ಜಗದ ಸೃಷ್ಟಿ ಲಯಕ್ಕೆ ಕಾರಣ ಶ್ರೇಯೇ ಅಮೃತ ನಾರಾಯಣ ಪರಮ ಪಾವನ ನಿನ್ನ ಚರಣ ನಮ್ಮೆಲ್ಲ ಕಾಯಕಕ್ಕೆ ಪ್ರೇರಣ ಬಿಟ್ಟು ಇಲ್ಲೇನೋ ಕೈಕಾಲಾಡ್ತಾ ನಿಂತಿದ್ಯಾ? ಸ್ಕೂಲ್ಗೆ ಹೋಗೋದಕ್ಕೆ ದುಡ್ಡು. ಅಯ್ಯೋ, ನಿನ್ನ ಬೆಳಿಗ್ಗೆನೆ ಕೊಟ್ನಲ್ಲೋ. ನನ್ಗಲ್ಲ ಮಮ್ಮಿ, ತುಳಸಿಗೆ ಬಸ್ ಪಾಸ್ ರಿನಿವಲ್ ಮಾಡ್ಸಕ್ಕೆ ದುಡ್ಡು ಬೇಕಂತೆ. ಹಾ, ದುಡ್ಡ? ಯಾವ ದುಡ್ಡು ಕೊಟ್ಟಿದಾಳಂತೆ ನನ್ನ ಹತ್ರ ತೆಗೆದುಕೊಡೋದಕ್ಕೆ? ಇವ್ರಪ್ಪ ಮನೇಲಿ ಏನ್ ಬಾಕಿ ಉಳಿಸಿದ್ದಾನೆ ಅಂತ. ಇವ್ರ ಅಣ್ಣ ತರೋ ಸಂಬಳ ಮನೇಲಿರೋ ದಂಡ ಪಿಂಡಗಳಿಗೆ ತಿನ್ನೋಕ್ ಸಾಕಾಗ್ತಾ ಇಲ್ಲ. ಇನ್ನಿ ಮಾತಾಯಿ ಓದಿ ಉದ್ಧಾರ ಮಾಡೋದಕ್ಕೆ ಎಲ್ಲಿಂದ ತಗೊಂಬಂದ್ ಕುಕ್ಕಿ? ಬಸ್ ಚಾರ್ಜ್ ಆದ್ರೆ ಕೊಡಮ್ಮ. ಮುಚ್ಚ ಬಾಯಿ, ಸಾಕು. ಏನೇ ನಾಚಿಕೆ ಆಗೋದಿಲ್ಲ ನಿನ್ ಜನ್ಮಕ್ಕೆ? ಮನೇಲಿ ಒಂದ್ ಹೊತ್ತಿಗಿದ್ರೆ ಇನ್ನೊಂದ್ ಹೊತ್ತಿಗಿಲ್ಲ. ಕಂಡು ಕಾಣದ್ ಬಿನ್ನಾಣಿಗಿತ್ತಿ ಹಾಗೆ ಕಾಸು ಕಾಸು ಅಂತ ಡ್ರೈವರ್ ಬಿಡ್ತೀಯನೆ. ನೀನ್ ಕಲ್ತು ಕಡ್ದು ಕಟ್ಟೆ ಹಾಕೋದ್ ಅಷ್ಟೆಲ್ಲ ಇದೆ ಲಕ್ಷ್ಮಣ, ಮನೇಲಿ ಬಿದ್ದಿರು. ಅದಕ್ಕೆ ನಾನು ಕಾಲೇಜ್ಗೆ ಹೋಗೋದು ಬೇಡ, ಓದೋದು ಬೇಡ. ಮರ್ಯಾದೆಯಾಗಿ ಯಾವನಾದ್ರೂ ಕಟ್ಕೊಂಡು ಇಲ್ಲಿಂದ ಹೋಗೋದ್ ನೋಡು. ನೋಡು, ಇವತ್ತು ಕನಕ್ಪುರದಿಂದ ಯಾರು ನಿನ್ನ ನೋಡಕ್ ಬರ್ತಿದ್ದಾರೆ. ಸ್ವಲ್ಪ ಲಕ್ಷಣವಾಗಿ ಗಂಭೀರವಾಗಿ ಅಲಂಕಾರ ಮಾಡ್ಕೊಂಡು ರೆಡಿ ಆಗಿರು. ಬಂದವ್ರ ಮುಂದೆ ಗಿಲ್ಕಿ ಲೇಡಿ ತರ ಗಿರ್ಗಿಟ್ಲೆ ಆಡ್ಬೇಡ, ತಿಳಿತಲ್ಲ? ಆದಷ್ಟು ಬೇಗ ನಿನ್ನ ಸಾಕ್ ಹಾಕಿ ಪುಣ್ಯ ಕಟ್ಕೋತೀನಿ. ಅದು ಯಾವ ಸೀಮೆಗಿಲ್ಲ ದೊಡ್ಡ ಕಾದಿದಾನೋ ನಿನ್ ಕುತ್ತಿಗೆ ಕಟ್ಟಕ್ಕೆ. ಸ್ವಲ್ಪ ತಲೆ ಎತ್ತಮ್ಮ, ನೋಡೋಣ. ಇಲ್ಲಮ್ಮ, ಸ್ವಲ್ಪ ಎದ್ದು ನಿಂತ್ಕೋ. ಸರಿ ಹೋಗಮ್ಮ. ತಾಯಿ, ಹೆಣ್ಣು ಒಪ್ಪಿಗೆ ಆಯ್ತಾ? ಹುಡುಗಿ ಲಕ್ಷಣವಾಗಿದ್ದಾಳೆ. ವರದಕ್ಷಿಣೆ ಎಷ್ಟು ಕೊಡ್ತೀರಾ? ಹೌದು, ವರದಕ್ಷಿಣೆ ಎಷ್ಟು ಕೊಡ್ತೀರಾ? ಒಂದೈದು ಸಾವಿರ ರೂಪಾಯಿವರೆಗೂ ನಮ್ ಶಕ್ತಿ. ಇದೇನ್ ಪುರೋಹಿತ್ರೆ, 50,000 ರೂಪಾಯಿ ವರದಕ್ಷಿಣೆ ಇದ್ರೆ ಮಾತ್ರ ಮಾತಾಡಿ ಅಂತಲ್ವೇ ನಾವು ನಿಮ್ಗೆ ಹೇಳಿದ್ದು? ಅವರಿನ್ನೂ ಬರೀ ಸೂಟು ವಾಚಿನ ಬಾಪ್ತನ್ನ ಹೇಳ್ತಾ ಇದ್ದಾರೆ. ಅವ್ರು ಹೇಳಿ ತಾಯಿ, ನೀವ್ ಆತರ ಪಡಬೇಡಿ, ನಿಧಾನವಾಗಿ ಮಾತಾಡೋಣ. ನಿಧಾನವಾಗಿ ಮಾತಾಡ್ತಾ ಕೂತ್ರೆ ರಾಹುಕಾಲ ಹತ್ರ ಬಂದ್ಬಿಡುತ್ತೆ. 50,000 ರೂಪಾಯಿನಲ್ಲಿ 1 ರೂಪಾಯಿ ಕಡಿಮೆ ಆದ್ರೂ ನನಗೆ ಈ ಸಂಬಂಧ ಬೇಡ. 50,000 ರೂಪಾಯಿ ಅಂದ್ರೆ? ಸರಿಯಪ್ಪ, ಗೊತ್ತಾಯ್ತು. ನಿಮಗ್ ತೊಂದ್ರೆ ಕೊಟ್ಟಿದೀವಿ ಪುರೋಹಿತ್ರೆ, ಬರ್ತೀವಿ. ಎಲ್ಲಾ ಪಾಯಿಂಟ್ಗಳು ಸರಿ ಹೋಗ್ತಾ ಇದೆ. ಈ ವರದಕ್ಷಿಣೆ ಅನ್ನೋದೊಂದು ಸರಿ ಹೋಗ್ತಲ್ವಲ್ಲೇ?
ಎಲ್ಲ ಸರಿ ಹೋಗ್ಬೇಕಾದ್ರೆ ಮೊದ್ಲು ನಮ್ ಹಣೆ ಬರ ಸರಿಯಾಗಿರ್ಬೇಕು. ಅದೆಲ್ಲ ಕಾಂಬಿನೇಷನ್ ಮೇಲೆ ಆಗ್ಬೇಕು ಇವ್ರೇ. ಹ್ಮ್, ಒಂದ್ ಗಂಡು ಹೆಣ್ಣು ಜೋಡಿ ಕರೆಕ್ಟ್ ಆಗಿ ಕಾಂಬಿನೇಷನ್ ಆಗಿ ಒಂದು ಮದುವೆ ಸಲೀಸ ನಡೆಯೋದು ಅಂದ್ರೆ ರೇಸ್ ನಲ್ಲಿ ಜಾಕ್ಪಾಟ್ ವಿನ್ ಮಾಡ್ದಾಗೆ ಅಲ್ವರಾ. ಹೀಗೆ ಊಟಿಲಿ ಒಂದ್ಸಾರಿ ಕುದುರೆ ಜಾತುಗಳನ್ನೆಲ್ಲ ಕರೆಕ್ಟ್ ಆಗಿ ಕಾಂಬಿನೇಷನ್ ಮಾಡ್ಕೊಂಡು ನಾನು ರೇಸ್ ಆಡ್ದೆ. ಆಗ ಏನಾಯ್ತು ಅಂದ್ರೆ, ಸ್ವಲ್ಪ ಹೊತ್ತು ಬಾಯಿ ಬೀಗ ಬಡ್ಕೊಂಡು ಕೂತಿರ್ತೀರಾ? ಆಗೋ ಕೆಲ್ಸಕ್ಕೆ ಕಲ್ಲು ಹಾಕೋದಕ್ಕೆ ನಿಮ್ ಕುದುರೆ ಬಾಲನಲ್ಲಿ ಬಿಚ್ಚಬೇಡಿ. ನನ್ ಸೊಸೆದು ನನ್ನ ಮಗಂದು ಕಾಂಬಿನೇಷನ್ ಎಷ್ಟು ಕರೆಕ್ಟ್ ಆಗಿ ಕೂಡ ಬಂತು ಅಂತೀರಾ? ನಿಮ್ ಮಗನ್ ಮದ್ವೆಲಿ ಏನೇನ್ ಕೊಟ್ರು? ಹುಡುಗಿಗೆ 15 ತೊಲಾ ಬಂಗಾರ, ಹುಡುಗನಿಗೆ ಸೂಟು ವಾಚು ಉಂಗರ, ವರದಕ್ಷಿಣೆ ಕ್ಯಾಶ್ 75,000. ಅಷ್ಟೆಲ್ಲ ನಮ್ ತಂದೆ ಕೊಡ್ತೀವಿ ಅಂದ್ರೂ ನಮ್ ಮಾವನವ್ರು ದೊಡ್ಡ ಮನ್ಸ್ ಮಾಡಿ ಅದೆಲ್ಲ ಏನು ಬೇಡ ಅಂದ್ರು. ಈ ಕಾಂಬಿನೇಷನ್ ಮುಖ್ಯ ಅಲ್ವರ? ಏನಮ್ಮ ಹುಡುಗಿನ್ ಸ್ವಲ್ಪ ನಿಂತ್ಕೊಳ್ಳೋದಕ್ಕೆ ಹೇಳ್ತೀರಾ? ಹುಡುಗಿನ್ ಸ್ವಲ್ಪ ನಿಂತ್ಕೊಳ್ಳಕ್ ಹೇಳ್ತೀರಾ? ತುಳಸಿ ಸ್ವಲ್ಪ ಹೇಳಮ್ಮ. ಸ್ವಲ್ಪ ಆ ಕಡೆ ತಿರ್ಗಮ್ಮ, ಸ್ವಲ್ಪ ಆ ಕಡೆ ತಿರ್ಗಮ್ಮ, ಸ್ವಲ್ಪ ಈ ಕಡೆ ತಿರುಗು. ಒಂದ್ 4 ಹೆಜ್ಜೆ ಇಡು. ಸಾಕ್ ಹೋಗಮ್ಮ, ಸಾಕ್ ಹೋಗಮ್ಮ. ಏನಂತೀರಿ, ಹುಡುಗಿ ಒಪ್ಪಿಗೆನಾ? ಹುಡುಗಿ ನನಗ ಒಪ್ಪಿಗೆ ನೋಡಿ ಚಂದ್ರಪ್ಪನವ್ರೆ, ವರದಕ್ಷಿಣೆ ವರೋಪಚಾರ ಅದು ಇದು ಯಾವುದು ಬೇಕಾಗಿಲ್ಲ. ಒಡವೆ ವಸ್ತ್ರ ನಿಮ್ಮಿಷ್ಟ, ಬೇಕಿದ್ರೆ ಮದುವೆ ಖರ್ಚು ನಿಬ್ರು ಹಂಚ್ಕೊಳ್ಳೋಣ. ಶಾಸ್ತ್ರ ಹೋಗ್ತಾವ್ ಮದುವೆ ಆದ್ರೆ ಸಾಕು. ಒಟ್ಟು ಕಾಂಬಿನೇಷನ್ ಸುಮ್ಮನೆ ಇರ್ತೀರಾ ಸ್ವಾಮಿ? ಎಲ್ಲ ಆಗುತ್ತೆ, ಎಲ್ಲ ಆಗುತ್ತೆ, ಸುಮ್ಮನಿರಿ. ನಿಶ್ಚಿತಾರ್ಥ ಯಾವಾಗ ಇಟ್ಕೊಳ್ಳೋಣ ಅಂತೀರಾ? ನಾವು ಊರ್ಗೆ ಹೋಗಿ ಮಗನ ಜೊತೆ ಮಾತಾಡಿ ಮದುವೆ ತಾರೀಕು ಫಿಕ್ಸ್ ಮಾಡಿ ಕಾಗದ ಬರೀತೀವಿ. ಮದ್ವೆ ಆದ್ಮೇಲೆ 100 ತೆಂಗಿನಕಾಯಿ ಹೊಡ್ ಮುಗಿಸ್ಬಿಟ್ಟೆ ಕಣೆ. ಇನ್ನೇನ್ ಮದ್ವೆ ಆದ್ಮೇಲೆ ನಾನ್ 101 ತೆಂಗಿನಕಾಯಿ ಹೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದೀನಿ ಕಣೆ. ತುಳಸಿ ಏನೇ? ಏನೂ ಇಲ್ಲ ಕಣ, ಬಾ ಹೋಗೋಣ. ಬೇಡ್ವೋ? ಯಾಕೆ? ಎಂಜಲ್ ತಿಂದ್ರೆ ಬಾಯಿ ಬುಚ್ಚಲ್ ಬರುತ್ತೆ. ಹೋಗು. ತುಳಸಿ, ಏ ತುಳಸಿ, ತುಳಸಿ, ಏನೇ ಯೋಚನೆ ಮಾಡ್ತಾ ಇದೀಯಾ? ಏನೂ ಇಲ್ವೋ. ಹಾ ನಂಗ್ ಗೊತ್ತು, ಮಾವನ್ ನೆನ್ಸ್ಕೊಂತ ಇದೀಯಾ? ಚೇಚೆ ಇಲ್ಲಪ್ಪ. ಹಾ ನೆನ್ಸ್ಕೋ ನೆನ್ಸ್ಕೋ. ಮದ್ವೆಗ್ ಮುಂಚೆ ಗಂಡನ್ನ ಈ ರೀತಿ ಮನಸ್ಸನ್ನ ನೆನೆಸ್ಕೊಳ್ಳೋದು ತಪ್ಪು ಕಣೋ. ನೆನ್ಸ್ಕೊಂಡ್ರೆ ಏನ್ ತಪ್ಪಾಗಲ್ಲ, ಶ್ರೀದೇವಿ ಕಮಲಾಸನ್ ನೋಡಿಕೊಳ್ಳೆ, ಇವನೇ ನನ್ ಗಂಡ ಅಂತ ಕನ್ಸ್ ಕಾಣೋದಿಲ್ಲ ಸಿನಿಮಾದಲ್ಲಿ. ನಾನ್ ನನ್ ಗಂಡನ್ ಮುಖನ ಇನ್ನೂ ನೋಡೇ ಇಲ್ವಲ್ಲೋ. ಮುಂದ್ ಒಂದೊಂದಲ್ಲ ಕಣೆ ಕಷ್ಟ, ನಂದೊಬ್ಬಳದಲ್ಲ ಕಣೋ ಈ ಕಷ್ಟ. ಎಲ್ಲ ಹೆಣ್ಮಕ್ಳಿಗೂ ಇದೇ ಹಿಂಸೆ. ಅದೆಲ್ಲ ನಿಂಗ್ ಗೊತ್ತಾಗೋದಿಲ್ಲ ಕಣೋ. ಹೇಳು, ತಿಳ್ಕೊತೀನಿ. ಇದುವರೆಗೂ ನನ್ ನೋಡಕ್ ಬಂದವರೆಲ್ಲ ಇಲ್ಲದ ನೆಪ ಹೇಳಿ ಹೊರಟೋದ್ರು. ಒಬ್ಬೊಬ್ಬರನ್ನು ನನ್ ಮನಸ್ಸಿನಲ್ಲಿಟ್ಕೊಂಡು ನೆನೆಸ್ಕೊಂಡಿದ್ದಿದ್ರೆ ನನ್ ಮನಸ್ಸಿನ ಗತಿ ಏನಾಗ್ತಿತ್ತು ಗೊತ್ತಾ? ಏನಾಗ್ತಿತ್ತು? ನಿಂಗೆ ಹೇಗ ಉತ್ತರ ಹೇಳು? ಹೆಣ್ಣಿಗೆ ಏನೇನೋ ಬಂಧನಗಳಿವೆ. ಹರಳಿಗ ಹೂವು
ವರದಕ್ಷಿಣೆ ಬೇಡ, ಸೂಟ್ ಬೇಡ, ಬೂಟ್ ಬೇಡ ಅಂದವ್ರಿಗೆ ಜಾತಕ ಹಾಕ್ಬೇಕಂತೆ? ನಾವು ದರಿದ್ರಗೆಟ್ಟಿದೀವಿ ಅಂತ ದಾರಿಲಿ ಹೋಗೋ ಭಿಕಾರಿಗಳನ್ನೆಲ್ಲ ಕರ್ಕೊಂಡ್ಬಂದು ನಮ್ಮನ್ನ ತೆಗಿತಿರಲ್ಲ, ನಿಮಗಾದ್ರೂ ಸ್ವಲ್ಪ ಬುದ್ಧಿ ಬೇಡ ಪುರೋಹಿತ್ರೆ? ನಾನು ಗಂಡು ಹೆಣ್ಣನ್ ಬೇಕಾದ್ರೆ ಕೂಡಿಸ್ತೀನಿ, ಜಾತಕಾನೆ ಕೂಡದೆ ಹೋದ್ರೆ ನಾನು ಏನಮ್ಮ ಮಾಡ್ಲಿ? ಓ ಯು ಆರ್ ಕರೆಕ್ಟ್, ನಾವೇನು ಮಾಡಕ್ ಆಗಲ್ಲ. ಎಂತೆಂತ ಫೇವರೇಟ್ ಕುದುರೆಗಳೇ ಫೋಟೋ ಫಿನಿಶಿಂಗ್ ನಲ್ಲಿ ಸೋತೋಗ್ಬಿಡ್ತವೆ.
ನಮ್ ವಿನ್ನಿಂಗ್ ಕುದುರೆ ಮೂತಿ ತೂರ್ಸೋದ್ರೊಳಗೆ ಇನ್ನೊಂದ್ ವಿನ್ನಿಂಗ್ ಕುದುರೆ ಮೂತಿ ತೂರಿಸಿ ಗೆದ್ದು ಬಿಡುತ್ತಲ್ಲ. ನಿಮ್ಮಂತ ಜೂಜುಕೋರ್ರು ಮನೇಲಿ ಯಾವ ಮರ್ಯಾದಷ್ಟು ತಾನೇ ಸಂಬಂಧ ಬೆಳೆಸ್ತಾರೆ? ಎಲ್ಲಾದ್ರೂ ದೇಶಾಂತರ ಹಾಳಾಗಿ ಹೋಗುದ್ ಬಿಟ್ಟು ನಮ್ಮನ್ನ ಯಾಕೆ ಬೇಯಿಸ್ಕೊಂಡು ತಿಂತಾ ಇದ್ದೀರಾ? ಶಾಂತಮ್ಮ ಸ್ವಲ್ಪ ಸಮಾಧಾನ ಮಾಡ್ಕೊಮ್ಮ. ಏನ್ ಸಮಾಧಾನ ಮಾಡ್ಕೊಳ್ಳೋದು ಪುರೋಹಿತ್ರೆ? ಇಂಥ ಮನೆ ಹಾಳ್ರನ್ನ ಮನೆಗ್ ದೊಡ್ಡವರು ಅಂತ ಮಾಡಿದ್ರೆ ಮಕ್ಕಳು ಮರಿಯಲ್ಲೇ ಭಿಕ್ಷೆ ಬಿಡ್ಕೊಂಡು ತಿನ್ಬೇಕಾಗುತ್ತೆ ಅಷ್ಟೇ. ಹೆಣ್ಣು ಹೆತ್ತಿರೋ ತಂದೆ ಒಂದು ಜವಾಬ್ದಾರಿ ಅದ್ ಮಾತು ಬೇಡ. ಕಾಂಬಿನೇಷನ್ ಎಡವಟ್ಟಾದ್ರೆ ನಾನೇನ್ ಮಾಡಕ್ಕಾಗುತ್ತೆ? ನೀವೇನ್ ಮಾಡ್ತೀರಾ? ನೋಡಮ್ಮ, ಬೆಂಗಳೂರಿನಲ್ಲಿ ನನ್ಗೆ ತಿಳಿದಿರೋ ಒಂದು ಗಂಡಿದೆ. ಪುರೋಹಿತ್ರೆ, ದಯವಿಟ್ಟು ಇನ್ಯಾವ ಗಂಡು ಕರ್ಕೊಂಡ್ ಬರ್ಬೇಡಿ. ಯಾಕೆ ಬೇಡ ಅಂತಿದ್ಯಾ? ಯಾಕೆ ಬೇಡ ಅಂತಿದ್ಯಾ? ನೀನೆ ಯಾವನ್ನ ನೋಡ್ಕೊಂಡಿದ್ಯೇನು? ಇನ್ನು ಅಂಥ ತಪ್ಪು ಮಾಡಿಲ್ಲ ಅದ್ಕೆ. ಮತ್ ಯಾಕ್ ಬೇಡ ಅಂತಿದ್ಯಾ? ದಿವಸಕ್ಕೊಂದ್ ಗಂಡೆದ್ರಿಗೆ ಅಲಂಕಾರ ಮಾಡ್ಕೊಂಡು ಕೂತ್ಕೊಂಡು ಎದ್ದೇಳೋದು ನನ್ ಕೈಲಿ ಆಗ್ತಾ ಇಲ್ಲ ಅದ್ಕೆ. ಅದಕ್ಕಿಂತಲೂ ಏನೇ ದೊಡ್ಡ ಕೆಲಸ ನಿಂಗೆ? ನೀನ್ ಮದ್ವೆ ಆಗಿ ಪೀಡೆ ಕಳೆದು ಹೋಗ್ಲಿ ಅಂತ ಬಂದು ಕಷ್ಟನೆಲ್ಲ ನಾನು ಸಹಿಸ್ತಾ ಇಲ್ಲ. ಬರೀ ಗಂಡುಗಳೆದ್ರಿಗೆ ಕೂತ್ ಎದ್ದೇಳೋದಕ್ಕೆ ನಿನ ಕಷ್ಟ ಆಗೋಯ್ತೇನು? ನಿಮಗದೆಲ್ಲ ಸುಲಭ ಕಾಣ್ತಿರ್ಬೋದು ಅದ್ಕೆ, ಆದ್ರೆ ನಂಗೆ ತುಂಬಾ ಕಷ್ಟವಾಗ್ತಾ ಇದೆ. ದುಡ್ಡುಗೋಸ್ಕರ ಮೈ ಮಾಡ್ಕೊಳ್ಳೋ ಹೆಣ್ಣಿಗೂ ನನಗೂ ಏನ್ ವ್ಯತ್ಯಾಸ ಹೇಳಿ? ಅಲ್ಲವಳು ಪ್ರತಿದಿನ ಮೈ ಮಾಡ್ಕೋತಾಳೆ, ಆದ್ರೆ ಇಲ್ಲಿ ನಾನು ನನ್ ಮನಸ್ಸನ್ನು ಮಾಡ್ಕೋತಾ ಇದ್ದೀನಿ. ಏನಂದ್ರೆ ಮತ್ತೆ ಲೌಡಿ ಸುದ್ದಿ ಬಳಸಿ ನಾನು ನಿಮ್ಮಣ್ಣ ತಲೆ ಹಿಡಿದು ಅಂತ ಹೇಳ್ತಾ ಇದ್ದೇನೆ? ಬೇಡಿಯಮ್ಮ, ಅಮ್ಮ ತಲೆ ಹಿಡ್ಕ ನಾನಮ್ಮ, ನೀವ್ಯಾಕಾಗ್ತೀರಾ? ಅವಳು ಹೊಡಿಬೇಡಿ ತುಳಸಿ. ನನ್ನ ಅನುಭವದಲ್ಲಿ ನಾನು ವಧು ಪರೀಕ್ಷೆ ಮಾಡುವಾಗ ಪ್ರತಿಯೊಂದು ಹೆಣ್ಣಿನ ಕಣ್ಣಲ್ಲೂ ಇದೇ ನೋವು ಸಂಕಟಗಳನ್ನು ನೋಡ್ತಾ ಇದ್ದೀನಿ. ಈ ಮೂಕು ವೇದನೆನ ಯಾವ ಶಬ್ದಗಳಲ್ಲಿ ಹೇಳಬೇಕು ಅಂತ ನನಗೆ ಗೊತ್ತಿರಲಿಲ್ಲಮ್ಮ. ಆದರೆ ಇವತ್ತು ನಿನ್ನ ಬಾಯಲ್ಲಿ ಆ ಸಂಕಟದ ಅರ್ಥ ಏನು ಅನ್ನೋದು ನನಗೆ ಗೊತ್ತಾಯ್ತಮ್ಮ, ಇವತ್ತು ನನಗೆ ಗೊತ್ತಾಯ್ತು. ನೋಡಮ್ಮ, ನೀನು ಆ ನಿರಾಶೆನ ಬಿಡು. ನಿನ್ನ ತಂದೆ ಸ್ಥಾನದಲ್ಲಿ ನಿಂತು ನಾನು ನಿನ್ನ ಮದುವೆ ಮಾಡ್ತೀನಮ್ಮ, ನಾನು ನಿನ್ನ ಮದುವೆ ಮಾಡ್ತೀನಿ. ಇವ್ರ ತಂದೆ ನಾನು, ಕಳಸೆ ಕಂಠಸಿ ಅಪ್ಪ. ಇವ್ರ ತಂದೆಯವ್ರಿಗೆ ಏನ್ ಮಾಡ್ತಿದ್ದಾರೆ? ಅವ್ರು ಸತ್ತು ತೊಡಗಲಿದ್ದಾರೆ. ನನ್ಗೆ ಹಿಂದಿಲ್ಲ ಮುಂದಿಲ್ಲ, ಜೋಡಿ ಹುಡ್ಕೊಂಡ್ ಬಂದಿದ್ದೀನಿ. ನಮಸ್ಕಾರ. ನಮಸ್ಕಾರ. ಇವ್ರು ಯಾರು? ಇವರು ನೀವೀಗ ನೋಡಕ್ ಬಂದಿದ್ದೀರಲ್ಲ ಹುಡುಗಿ, ಅವರಪ್ಪ. ಓಹ್, ನಮಸ್ಕಾರ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ನನ್ನ ಹೆಸರು ಚಂದ್ರಪ್ಪ ಅಂತಾರೆ. ಈಗಿನ ಕಾಲದಲ್ಲಿ ನಮಗ್ ನಾವೇ ಇಂಟ್ರೊಡ್ಯೂಸ್ ಮಾಡ್ಕೊಳ್ದೆ ಹೋದ್ರೆ ನೀವ್ ಯಾರು ಅಂತ ನಮಗ್ ಗೊತ್ತಾಗೋಲ್ಲ, ನಾವ್ ಯಾರು ಅಂತ ಇವ್ರಿಗೆ ಗೊತ್ತಾಗೋಲ್ಲ. ನೋಡಿ, ಹೀಗೆ ಒಂದ್ಸಾರಿ ಏನಾಯ್ತು ಅಂದ್ರೆ ಡರ್ಬಿರ ಕಾಂಬಿನೇಷನ್ ನಲ್ಲಿ. ಈಗ ಕಾಫಿ ತಗೋತಿರೋ ಟೀ ತಗೋತಿರೋ? ಅದೆಲ್ಲ ಏನು ಬೇಡ. ನಿಮ್ಗೆ ಯಾಕೆ ಅಂದ್ರೆ ಜ್ಯೂಸ್ ಇಲ್ವಾ? ಏನಮ್ಮ, ಒಂದ್ ಒಳ್ಳೆ ಸೀರೆ ಉಟ್ಕೊಂಡ್ ಬರ್ಬಾರ್ದಾಗಿತ್ತ? ಪರವಾಗಿಲ್ಲ ಪರವಾಗಿಲ್ಲ, ವಿಶಾಂತಮ್ಮ ಬನ್ನಿ ಕೂತ್ಕೊಳ್ಳಿ. ನೀನು ಕೈಗಡೆ ಕೂತ್ಕೊಮ್ಮ. ಪರವಾಗಿಲ್ಲ, ಮೇಲೇನೆ ಕೂತ್ಕೋ. ಬಾ ಪ್ರಕಾಶ, ಬರ ಇಲ್ಲಿ. ತುಳಸಿ ಇಲ್ಲಿ ನೋಡಮ್ಮ. ಇವರು ರಾಜಶೇಖರ್ ಅಂತಮ್ಮ. ನಮಸ್ಕಾರ. ನಮಸ್ಕಾರ. ನಮ್ ತುಳಸಿದು ತುಂಬಾ ಒಳ್ಳೆ ಗುಣ ರಾಜಶೇಖರ್. ಅಷ್ಟೇ ಅಲ್ಲ, ಪಿ ಯು ಸಿ ಫಸ್ಟ್ ಇಯರ್ ಓದ್ತಾ ಇದ್ದೀನಿ. ನೀವೆಷ್ಟು ಓದಿದ್ದೀರೋ ಅದ್ ನನಗ್ ಬೇಕಾಗಿಲ್ಲ. ನೀವು ಕೇಳಿದಷ್ಟು ವರದಕ್ಷಿಣೆ ಕೊಡೋಕೆ ನಮಗ್ ಶಕ್ತಿ ಇಲ್ಲ. 5,000 ರೂಪಾಯಿ ವರದಕ್ಷಿಣೆ ಅಂತ ಕೊಡ್ತಾರೆ, ಖರ್ಚಿಟ್ಟು ಮದುವೆ ಮಾಡ್ತಾರೆ. ನೋಡಿ, ನನ್ ಕೈ ಕಾಲು ಕಣ್ಣು ಮೂಗು ಎಲ್ಲ ನೆಟ್ಗೆ ಇದೆ. ಸಂಸಾರದಲ್ಲಿ ಎಷ್ಟೇ ಕಷ್ಟ ಬಂದ್ರು ನಿಭಾಯಿಸ್ಕೊಂಡು ಹೋಗ್ತೀನಿ ಅನ್ನೋ ಧೈರ್ಯ ನನಗಿದೆ. ನಾನ್ ನಿಮ್ಗೆ ಒಪ್ಪಿಗೆ ಆಗಿದ್ರೆ ಹೇಳ್ಬಿಡಿ. ಎಸ್ ಅಂದ್ರೆ ಕೂತ್ಕೋತೀನಿ, ನಾ ಅಂದ್ರೆ ಹೊರಟು ಹೋಗ್ತೀನಿ. ಗುಡ್, ನಿಮ್ ಮಾತು ನನಗೆ ತುಂಬಾ ಹಿಡಿಸ್ತು. ಆದ್ರೆ ಗೊತ್ತಾಯ್ತು ಬಿಡಿ. ಒಂದ್ ನಿಮಿಷ ನೋಡಿ, ನೀವು ನನಗೆ ತುಂಬಾ ಹಿಡಿಸಿದೀರ, ಆದ್ರೆ
ನಾನ್ ನಿಮ್ಗೆ ಹಿಡಿಸಿದ್ನೋ ಇಲ್ವೋ ಅಂತ ನನಗೆ ಗೊತ್ತಾಗದ್ ಬಿಡವಾ? ನನಗೆ ತಂದೆ ತಾಯಿ ಯಾರು ಇಲ್ಲ, ನಾನು ಒಬ್ಬಂಟಿಗ. ಎಂ ಕಾಂ ಮುಗಿಸ್ಕೊಂಡು ಒಂದು ಫ್ಯಾಕ್ಟರಿಯಲ್ಲಿ ಕ್ಯಾಶಿಯರ್ ಆಗಿದ್ದೀನಿ. ವರದಕ್ಷಿಣೆ ಐ ಹೇಟ್ ಇಟ್. ಮದುವೆ ನಾನೇ ಗ್ರ್ಯಾಂಡ್ ಆಗಿ ಖರ್ಚಿಟ್ ಮಾಡ್ಕೊಳ್ತೀನಿ. ನೀವು ಸಂಸಾರ ಹೊರಗಿದ್ದಲ್ಲಿ ಆ ಸಾಲದ ಹೊರಗೆ ಹೊರಗಿದ್ರೆ ನಂದೇನು ಅಭ್ಯಂತರಿಲ್ಲ. ಆಡಂಬರವಾಗಿ ಬೇಡ ಅಂದ್ರೆ ಯಾವ್ದಾದ್ರು ದೇವಸ್ಥಾನದ ತಾಳಿ ಕಟ್ತೀನಿ. ಈ ಎರಡರಲ್ಲಿ ನಿಮ್ಗೆ ಯಾವ್ದಿಷ್ಟ ಹೇಳ್ಬಿಟ್ಟು ಕೂತ್ಕೊಳ್ಳಿ. ನೋಡಿ, ನನಗೆ ದೇವಸ್ಥಾನದಲ್ಲಿ ಒಂದ್ ಅರಿಶಿನದ ಕೊಂಬ್ ಕಟ್ಟಿದ್ರೆ ಅಷ್ಟೇ ಸಾಕು. ಏ ಮರಿ ಬಾಯಲ್ಲಿ, ಮುಹೂರ್ತ ಫಿಕ್ಸ್ ಮಾಡಿ. ಬೇಡ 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 ಬೇಡ, ಸ್ವಲ್ಪ ಹಾಕಿ. ಪರವಾಗಿಲ್ಲ, ಊಟ ಮಾಡಿ. ಏನಿದು, ನನ್ನ ಬಕಾಸುರ ತಿಳ್ಕೊಂಡ್ರ? ನಾಚ್ಕೋಬೇಡಿ, ಚೆನ್ನಾಗಿ ಊಟ ಮಾಡಿ. ಮಾವನ ಮನೆ ತಯಾರಿಗಳಲ್ಲಿ ತುಂಬಾ ಸ್ವಾರ್ಥ ಇರುತ್ತೆ. ನೀವು ತಿಂದು ಗಟ್ಟಿಯಾಗಿದ್ರೆ ತಾನೇ ಅವ್ರಿಗೆ ನಿದ್ದೆ ಬರೋದು. ನೀವು ಜಮಾಯಿಸಿ ಅವ್ರ ಮಾತು ಕೇಳಿದ್ರೆ ಡಾಕ್ಟರ್ ಕಾಂಬಿನೇಷನ್ ತಗೊಳ್ಳೇಬೇಕಾಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಊಟ ಮಾಡ್ಕೊಳ್ಳಿ. ಕುದುರೆ ಜಾಸ್ತಿ ಆದ್ರೆ ಉರುಳಿ ಓಡ ಉರುಳಿ ಜಾಸ್ತಿ ಆದ್ರೆ ಕುದುರೆ ಓಡೋದು ಕಷ್ಟಪ್ಪ. ನೋಡ್ದ ನಿಮ್ಮ ಅಪ್ಪನ ಕುದುರೆ ಬುದ್ದಿನ ಕೈ ತೊಳ್ಕೊಳ್ಳಿ ಮಾವ. ನೀನ್ ಸುಮ್ಮನೆ ಕೈ ತೊಳೆದು ಹೇಳೋ, ನಿಮ್ಗೆ ಸಾಕಾದ್ರೆ ಹೇಳಿ. ತುಳಸಿ ಅದೇ ತಟ್ಟೆಲಿ ಊಟ ಮಾಡ್ತಾಳೆ. ಎಂಜಲ್ ಕಂತಾದೇನೆ ಕಾಣಿಸ್ತಿಲ್ವಾ? ತೂ ಅಸಹ್ಯ ಆಗಲ್ಲ? ಅಸಹ್ಯ ಯಾಕೋ? ನಮ್ಮ ಯಜಮಾನ್ರ ತಿಂದ್ಬಿಟ್ಟಿದ್ದೆ, ನಾನ್ ತಿಂತಾ ಇದ್ದೀನಿ. ಬೇರೆಯವ್ರು ಎಂಜಲ್ ತಿಂದ್ರೆ ಬಾಯಿ ಬಸ್ಲು ಬರ್ತಕಣೆ. ಬರ್ಲಿ ಬಿಡು, ಗಂಡ ಬಿಟ್ಟಿದ್ದನ್ನ ಹೆಂಡತಿ ತಿನ್ಬೇಕು ಅನ್ನೋದು ಶಾಸ್ತ್ರ, ಗೊತ್ತಾಯ್ತಾ? ಗೊತ್ತಾಯ್ತು ಗೊತ್ತಾಯ್ತು. ಈ ಶಾಸ್ತ್ರ ಏನೇನು ಚೆನ್ನಾಗಿಲ್ಲ. ಥೂ. ನೀನ್ ಮೊದ್ಲು. ಅರೆ ಮರ್ತೇ ಬಿಟ್ಟಿದ್ದೆ. ಏನ್ ಮರ್ತಿ? ಏನದು? ಸರಿ ಕೊಡಿ. ನೀನಕ ಬಂದೆ ಇಲ್ಲಿ? ಕಟ್ಟಿದ್ರಿ ಅದು ಶಾಸ್ತ್ರ ಕಣೋ. ಅದೇ ಶಾಸ್ತ್ರ. ನಿಮ್ ಮತ್ತೆ ಇನ್ಮೇಲೆ ನನಗೆ ಭೋಜೇಶು ಮಾತಾ, ಸಲಹೇಶು ಮಂತ್ರಿ, ಕಾರ್ಯೇಶು ದಾಸಿ, ದಯೇಶು ಧರಣಿ, ರೂಪೇಶು ಲಕ್ಷ್ಮಿ, ಆ ಶಯನೇಶು ವೇಶ್ಯ. ಈ ಶಾಸ್ತ್ರ ತುಂಬಾ ಹೊಪ್ಪಳ ಶಾಸ್ತ್ರ. ಆ ದೀರ್ಘ ಸುಮಂಗಲೀ ಭವ. ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ, ಚೆನ್ನಾಗಿರಮ್ಮ. ಬರ್ತೀನಣ್ಣ. ತುಳಸಿ ನೀ ಚೆನ್ನಾಗಿರಮ್ಮ, ಹೋಗ್ಬಿಟ್ಟು ಬರ್ತೀನಿ. ಅದಕ್ಕೆ ತುಳಸಿ, ನನ್ನಿಂದ ತಪ್ಪಾಗಿದ್ರೆ ಕ್ಷಮಸಮ್ಮ. ಹೆಣ್ಮಕ್ಳಿಗೆ ಆಗ್ಬೇಕಾದ ವಯಸ್ಸಲ್ಲಿ ಮದ್ವೆ ಆದ್ರೇನೆ ಅಮ್ಮ ಎಲ್ಲ ಸುಖವಾಗಿರೋದು. ಹುಟ್ಟಿದ ಮನೆಗಿಂತಲೂ ಮೆಟ್ಟಿದ ಮನೆಯಲ್ಲಿ ನೀನೆಷ್ಟು ಜಾಣತನದಿಂದ ಸಂಸಾರ ನಡೆಸ್ತೀಯ ಅನ್ನೋದು ಮುಖ್ಯ. ಹೋಗು, ಸುಖವಾಗಿ ಬಾಳು. ಪ್ರಕಾಶ ಬರ್ತೀನೋ? ನಾನು ನನ್ನ ಜೊತೆ ಬರ್ತೀನಿ ಕಣೆ. ನೀನ್ ಎಲ್ಲಿಗಯ್ಯ ಹೋಗ್ತೀಯಾ? ಅವಳು ಎಲ್ಲಿಗೆ ಹೋಗ್ತಾಳೋ ಅಲ್ಲಿಗೆ ಹೋಗ್ತೀನಿ. ಅವಳು ಅವಳ ಗಂಡನ ಮನೆಗೆ ಹೋಗ್ತಿದ್ದಾಳೆ. ಅವಳ ಗಂಡನ ಮನೆಗೆ ನಾನು ಹೋಗ್ಬಾರ್ದು ಅಂತ ಏನಾದ್ರೂ ಶಾಸ್ತ್ರ ಇದೆಯಾ? ಹಾಗಂತ ಯಾವ ಶಾಸ್ತ್ರನೂ ಇಲ್ಲ, ಆದ್ರೆ ಕೊಟ್ಟು ಹೆಣ್ಣು ಕುಲಕ್ಕೆ ಹೊರಗು ಅಂತ ಶಾಸ್ತ್ರ ಇದೆ. ಕುಂತ್ರ ಶಾಸ್ತ್ರ, ನಿಂತ್ರ ಶಾಸ್ತ್ರ, ಬೇಡದಕ್ಕೆಲ್ಲ ಶಾಸ್ತ್ರ ಮಾಡಿದೀರಾ? ನನಗ್ ಬೇಕಾಗಿದ್ದಕ್ಕೆ ಶಾಸ್ತ್ರ ಇಲ್ಲ. ಶಾಸ್ತ್ರ ಅಂತ ಶಾಸ್ತ್ರ. ನಮಸ್ಕಾರ ಗೋವಿಂದ. ನಮಸ್ಕಾರ. ಏನ್ ಯಜಮಾನ್ರೆ ಆರೋಗ್ಯವ? ಎಲ್ಲ ದೇವ್ರ ದಯ. ಅಮ್ಮ ಚೆನ್ನಾಗಿದ್ದೀರಾ? ಯಾವಾಗ ನಿಮ್ ಯಜಮಾನ್ ರಿಟೈರ್ಮೆಂಟ್? ಸರ್ವಿಸ್ ಮುಗಿದ್ಮೇಲೆ. ಓಹೋ, ತಗೊಳ್ಳಿ ಅಮ್ಮ. ಇಲ್ಲಿ ಕೊಡಿ,
ಯಾಕೆ ನೀವು ಮುಡ್ಕೋತೀರಾ? ಇಲ್ಲ ಇಲ್ಲ, ಆಕೆ ಮಡಿ. ಓಹೋ, ಏನ್ ಯಜಮಾನ್ರೆ, ರಿಟೈರ್ಡ್ ಆದ್ಮೇಲೆ ನೀವು ಹಳ್ಳಿಗೆ ಹೋಗ್ಬಿಡ್ತೀರಂತೆ? ಇನ್ನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ನಾನು ಯೋಚನೆ ಮಾಡ್ಬೇಕಲ್ಲ. ನಿಮ್ಗೆ ಯಾಕೆ ಯೋಚನೆ? ನೀವು ಖಾಲಿ ಮಾಡಿದ್ಮೇಲೆ ಇನ್ನೊಬ್ಬರು ತಂದು ಇಲ್ಲಿ ತುಂಬೇಕಲ್ಲ, ಅದಕ್ಕೆ. ಓಹೋ, ತಗೊಳ್ಳಿ ಸ್ವಲ್ಪ ತಡೀರಿ. ಹಾ, ಈಗ ಇದೇನಿದು? ನಾನು ಮಡೀರಿ. ಓ, ಏನ್ರಿ ನೀವು ಈ ತರ ತಲೆ ತೆಗೆಸ್ಕೊಂಡು ನಿಂತ್ಕೊಂಡ್ರೆ ಏನ್ರಿ ನಿಮ್ ಕತೆ? ಅಲ್ಲ, ಒಂದ್ ನಿಮಿಷ ಸ್ವಲ್ಪ ಒಳಗಡೆ ಬರ್ತೀರ ನೋಡಯ್ಯ. 8 ತಿಂಗಳ ಒಳಗ್ ಕರೆದ್ ಕೂರಿಸಿ ಮಾತಾಡಿಸಿ ಬಾರಿಗೆ ಕೊಡದೆ ಬರಿ ಕೈಯಲ್ಲ ವಾಪಸ್ ಕಳಿಸ್ತಾ ಇದೀಯಾ ಇಲ್ಲ ಇವನ ಮತ್ತೆ ತಲೆ ಕರಿತಾರಲ್ಲ ಇವನು. ಅಲ್ಲಯ್ಯ, ಚೆನ್ನಾಗಿ ಕುದುರ್ಕೊಂಡು ಸಂಸಾರ ಮಾಡ್ಕೊಂಡು ನಗ್ನಾಗ್ತಾ ಇದ್ದೆ, ಏಕ್ದಮ್ ಹಿಂಗ್ಯಾಕೆ ಮುದುರ್ಕೊಂಬಿಟ್ಟೆ? ಅದು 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 ಈ ತಿಂಗಳು 8 ತಿಂಗಳದ ಕಾದು ನಾನ್ ತಗೊಳಗೋದೆ. ಇವತ್ ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು. ತಗೋ ಏನಯ್ಯ ನಾಜಕಯ್ಯ, ಈ ಮನೆ ಖಾಲಿ ಆಗತ್ತೆ, ನೀವ್ ಈ ಮನೆ ಬರ್ತೀರಾ? ಅಯ್ಯೋ ವೇಣು, ನಮ್ ಲೆವೆಲ್ ಗೆ ಇದು ಹೈ ಲೆವೆಲ್ ಆಗೋಯ್ತು. ಅವತ್ತೊಂದು ಅವತ್ತೊಂದು ತಿನ್ನೋ ಲೆವೆಲ್ ಅಲ್ಲಿ ಇದೀವಿ, ಇಲ್ಲಿಗ್ ಬಾ ಅಂತ ಹೇಳು. ಬಂದ್ರೆ ತಪ್ಪೇನಯ್ಯ, ನಾವೇನ್ ತಿರುಕು ಅಂತ ಬೋರ್ಡ್ ಹಾಕೊಂಡಿದೀವ ನಿನ್ನ? ಇಡೀ ಮಾವ ನಡಿಯಯ್ಯ, ಲೆವೆಲ್ ನಿನ್ ದೊಡ್ಡ ಮನ್ಸ ಮಾಡ್ಬೇಕು ಅಂತ ನಾನಿದ್ರೆ ಈ ವಾಟರ್ದಲ್ಲಿ ನನ್ ಮನ ತೆಗೆ ನಿನ್ ಲೆವೆಲ್ ತೋರಿಸ್ತಿಲ್ಲ ನೋಡಿ. ಅಡಿಯಯ್ಯ ಏನಪ್ಪಾ ಮಾಡಿ, ಯಾರು ತಂದ್ ತುಂಬಲಿ ಈ ಮನೆಗೆ ನಾನು? ಅದು ಈ ತಿಂಗಳಲ್ಲಿ ಸುಮ್ಮನಿರಯ್ಯ, ಇಲ್ದಿರೋ ಕತೆ ಎಲ್ಲ ಮಾತಾಡೋಣ. ಕೃಷ್ಣ ಗೊತ್ತೇನಯ್ಯ ನಿನಗೆ? ಅದೇ ಆ ಕಡೆ ಮನೇನು ಅವನಲ್ಲಯ್ಯ, ಮಹಾಭಾರತ ಬರ್ತಾನ ಶ್ರೀಕೃಷ್ಣ ಪರಮಾತ್ಮ. ಗೊತ್ತು, ಶಿಶುಬಾಲ ಗೊತ್ತಾ? ಗೊತ್ತು. ಅವನ್ ಎಷ್ಟು ತಪ್ಪು ಮಾಡ್ದ? 101. ಅದ ಕೃಷ್ಣ ಏನ್ ಮಾಡ್ದ? ಚಕ್ರ ಬಿಟ್ಟ ಅವನ್ ಕುತ್ತಿಗೆನ ತೆಗ್ದ. ನಿಂದು 102 ಆಗಿದೆ, ಯೋಚನೆ ಮಾಡಿ ನೋಡು. ಸುಶೀಲಮ್ಮ, ಸುಶೀಲಮ್ಮ. ನಮಸ್ಕಾರ. ಚೆನ್ನಾಗಿದೆಯಮ್ಮ, ತಗೋ ತಗೊಳ್ಳಿ ಚೆಕ್. ಏನಮ್ಮ ಈ ಚೆಕ್ ಕೊಟ್ಟು ನನ್ನ ಪರಾಡಿ ತೆಗಿತೀರಾ? ಇದನ್ ಕ್ಯಾಶ್ ಮಾಡ್ಸಕ್ ನಾನು ಹೊಸೂರುಗುಡಿ ಕೊನೆ ಹೋಗ್ಬೇಕು. ಅರ್ಥ ಆಯ್ತು, ಇನ್ನ ಅರ್ಥ ಇಲ್ಲಿ ಕೃಷ್ಣಪ್ಪ ಇಲ್ವೇ? ಓಹೋ, ನಮಸ್ಕಾರ ನಮಸ್ಕಾರ ಪೈಲ್ವಾನ್ ಗೋವಿಂದ. ಎಲ್ಲ ಆರೋಗ್ಯನ ಆಗಿದ್ದೀನಿ. ತಗೊಳ್ಳಿ, ನಿಮ್ದು ಚೆಕ್ ಯಶವಂತಪುರ, ಇದನ್ನು ತಗೊಳಕ್ ನಾ ಕೊನೆಗೆ ಹೋಗ್ಬೇಕು. ಏನ್ರಿ ಗಂಡ ಹೆಂಡತಿ ಇಬ್ರು ಒಂದೇ ಅಕೌಂಟ್ ಓಪನ್ ಮಾಡ್ಬಾರ? ನೋಡಿ ಆ ನಂಜುಂಡಪ್ಪನ ಮನೆ ಖಾಲಿ ಆಗತ್ತೆ, ನೀವ್ ಅಲ್ಲಿ ಬಂದ್ಬಿಡ್ತೀರಾ? ಗೋವಿಂದಪ್ಪನವ್ರೆ, ನಮ್ಗೆ ಯಾಕಷ್ಟು ದೊಡ್ಡ ಮನೆ ಅಂತ? ನಮ್ಗೆ ಮಕ್ಕಳಿಲ್ಲ, ಮರಿ ಇಲ್ಲ. ಎರಡು ಚೆಕ್ ಒಂದಾದ್ರೆ ಮಕ್ಕಳಾಗತ್ತೆ. ನೋಡಿ ಸುಮ್ನೆ ಆ ಮನೆ ಬಂದ್ಬಿಡಿ, ಮಕ್ಕಳು ಆಗತ್ತೆ ಮರಿಯೂ ಆಗತ್ತೆ. ಖಂಡಿತವಾಗ್ಲೂ ಬೇಡ ಗೋವಿಂದಪ್ಪ. ಗೋವಿಂದಪ್ಪನವ್ರೆ, ನಂದು ಈವ್ನಿಂಗ್ ಬ್ಯಾಂಕ್. ನನ್ ಮಾರ್ನಿಂಗ್ ಬ್ಯಾಂಕ್. ಈ ಎರಡು ಚೆಕ್ ಕ್ಯಾಶ್ ಆಗ ಹೊತ್ತು ಒಂದೊತ್ತು ಊಟ ಬಿಡ್ಬೇಕಾಗತ್ತೆ. ನೋಡಿ ಕೃಷ್ಣಪ್ಪನವ್ರೆ, ಈ ಮಹಾಭಾರತದಲ್ಲಿ ಬರ್ತಾನಲ್ಲ ಜರಾಸಂದ, ಅವನ ಗೊತ್ತಾ ಜರಾಸಂದ? ಗೊತ್ತೇಳಿ, ಅವನ್ ದೇಹನ್ ಸೆಳಿ ಎರಡು ಭಾಗ ಮಾಡಿದ್ರು ಮತ್ತೆ ಸೇರ್ಕೊಂಡ್ಬಿಡ್ತಿತ್ತಂತೆ. ಆ ವರ ನನಗಿದ್ದಿದ್ದೆ ಎಷ್ಟೋ ಚೆನ್ನಾಗಿರ್ತಿತ್ತು. ಯಾಕೆ? ಒಂದ್ ಚೆಕ್ ನ ಕ್ಯಾಶ್ ಮಾಡಕ್ ಅರ್ಧ ದೇಹನ ಯಶವಂತಪುರ ಕಳಿಸ್ಬೋದಾಗಿತ್ತು, ಇನ್ನ ಅರ್ಧನ ಬಸವನಗುಡಿ ಕೊನೆ ಕಳಿಸ್ಬೋದಾಗಿತ್ತು. ಬಹಳ ದೊಡ್ಡ ಮನುಷ್ಯ ಕಣಯ್ಯ ನೀನು. ಟೋಪಿ ಹಾಕೊಂಡಿರೋ ನನಗೇನೆ ಟೋಪಿ ಹಾಕ್ತಿದ್ಯಲ್ಲ, ಬೇರೆ ಯಾರು ಸಿಗ್ಲಿಲ್ವಾ ನಿನಗೆ? ಇದೇನೆ ಕೋಟಾಲಕ್ಷ್ಮಿ ಕೊಡ್ತಾ ಇದೀಯಾ ರೇ ಸ್ವಾಮಿ? ಇದು ಕೋಟಾಲಕ್ಷ್ಮಿ ಅಲ್ಲ ರೀ, ಒರಿಜಿನಲ್ ಒರಿಜಿನಲ್ ಇದಲ್ರಿ. ಒರಿಜಿನಲ್ ಲಕ್ಷ್ಮಿ ಒಳಗಿದ್ದಾಳೆ, ಕರೀರಿ ಒಳಗೆ. ನಿಮ್ ಹೆಂಡ್ತಿನ ಕರೀರಿ, ಎಲ್ಲಿ ಮದುವೆ ಕರೆದ್ರೆ ಅಕ್ಕಿ ಖರ್ಚಾಗತ್ತೋ ಅಂತ ಸದ್ದಿಲ್ದೆ ಕತ್ತಂದು ಒಳಗಿಟ್ಟಿದ್ರಲ್ಲ ಆ ಮಹಾಲಕ್ಷ್ಮಿ ಕರೀರಿ. ಓ ತುಳಸಿ, ತುಳಸಿ, ಇವ್ರು ಗೋವಿಂದರಾಜು ಅಂತ, ಇವಟ ಯಜಮಾನ್ರು, ಇವಳೆ ನನ್ನ ಹೆಂಡತಿ ತುಳಸಿ ಅಂತ. ನಮಸ್ಕಾರ, ಚೆನ್ನಾಗಿರು ತಾಯಿ. ಏನಮ್ಮ ನಿನಗೆ ರಾವಣಾಸುರ ಗೊತ್ತಾ? ಕಂಸ ಗೊತ್ತಾ? ಕೀಚಕ, ಬಕಾಸುರ, ಅದೆಲ್ಲ ನನ್ನ ಹಿಂದಿನ ಜನ್ಮಗಳು ತಾಯಿ. ಈ ಕಲಿಯುಗದಲ್ಲಿ ಈ ವಟಾರದ ಓನರ್ ಆಗಿ ಹುಟ್ಟಿದ್ದೀನಿ. ನಾನು ಗಟ್ಟಿಯಾಗಿ ಬಾಡಿಗೆ ಕೇಳಿದ್ರೆ ನೀವು ಅನ್ನೋದೇ ಹಾಗೆ ತಾನೆ, ರಾಕ್ಷಸ ನನ್ನ ಮಗ ಅಂತ. ಏನಮ್ಮ ನಮ್ಮ ಮನೆ ಇಡಿಸಿದೀಯಾ? ನಮ್ಮ ಬಾವಿ ನೀರು ಸಿಹಿಯಾಗಿದೆಯಾ? ಹಿತ್ತಲಲ್ಲಿ ಟೂಲೆಟ್ಟು ಕಟ್ಕೊಂಡಿಲ್ಲ ತಾನೆ? ಅಲ್ಲ ಅಲ್ಲ, ಟಾಯ್ಲೆಟ್ಟು. ಹೀಗೆ ಮನೆ ಮಹಾಲಕ್ಷ್ಮಿ ನಗನಗ್ತಾ ಇರಬೇಕು. ತಗೊಮ್ಮ ತಗೊಳೆ. ನೋಡಿ ಯಜಮಾನ್ರೆ, ಪಾಪ ನಂಜುಂಡಪ್ಪನವರು ಸ್ವಲ್ಪ ಮುದುರ್ಕೊಂಡ್ಬಿಟ್ಟಿದ್ದಾರೆ, ನೀವೀಗ ಕುದುರ್ಕೊಂಡಿದ್ರಿ, ಅವ್ರು ಈ ಮನೆ ಬಂದ್ಬಿಡ್ಲಿ, ನೀವು ಆ ಮನೆಗೆ ಹೊರಟೋಗ್ತೀರಾ, ಏನಂತೀರಿ? ಅದ ಅದು ಯೋಚನೆ ಮಾಡಿ ಹೇಳ್ತೀನಿ.
ಸ್ವಲ್ಪ ನೋಡ್ಕೊಂಡು ಹೋಗ್ಬಾರ್ದೇನಮ್ಮ, ಪೂಜೆ ಗಣಿ ಮಾಡ್ತಾ ಇರೋದು ಕಾಣಿಸ್ತಾ ಇಲ್ಲ? ನೋಡ್ಲಿಲ್ಲಮ್ಮ, ಕ್ಷಮಿಸಿ. ತುಳಸಿ ಕಟ್ಟೆನೇ ನೋಡದೆ ಹೋಗೋಳು, ಜೀವನದಲ್ಲಿ ಇನ್ನೇನ್ ನೋಡ್ತೀಯಮ್ಮ ನೀನು? ತಪ್ಪಾಯ್ತು, ಮಡಿಯಿಲ್ಲ ಮೈಲಿಗೆ ಇಲ್ಲ. ನೀವು ನಮ್ಮನೆಗೆ ಬರ್ತಿದ್ದೀರಂತ ಹೌದಾ? ನಮ್ಮ ಯಜಮಾನರಿಗೆ ಬೇಡ ಅಂದೆ. 500 ರೂಪಾಯಿ ಬಾಡಿಗೆ ಜಾಸ್ತಿ ಆಗುತ್ತೆ ಅಂದ್ರೆ ಅವ್ರು ನನ್ನ ಮಾತೆ ಕೇಳಲ್ಲ. ನೀವು ನಮ್ಮನೆಗೆ ಬರ್ತಿದ್ರಂತೆ ಹೌದಾ? ಹೌದು ರೀ, ನಮ್ಗೆ ಸ್ವಲ್ಪ ಕಷ್ಟ ಇದೆ. ಓ, ಈ ಹಗ್ಗ ನಿಮ್ದ? ಅಲ್ಲಲ್ಲ, ಜಯಲಕ್ಷ್ಮ ಮುಂದು. ಎಷ್ಟು ಸಣ್ಣಗಾಗೋಗಿದೆ ಊಕಣ ಹೇಳಕ್ಕ? ಸಣ್ಣಗಾಗ ಹೋಯ್ತದ? ನಮ್ಮ ಯಜಮಾನ್ರು ಅವ್ರಿಟ್ಟ ಹಗ್ಗ ಕೇಳ್ಬಿಡ ಜಯಲಕ್ಷ್ಮಿ ಅಂತ 30 ರೂಪಾಯಿ ಕೊಟ್ಟ ಹಗ್ಗ ತಂದು 3 ತಿಂಗಳಾಗ್ಲಿಲ್ಲ. ಅದ್ರುಟ್ ನೋಡು ಹೆಂಗದೆ. ಈ ಗಟಾರದಾಗಿರೋ ನೀರ್ ಸೇದಕ್ಕೆ ಒಟ್ಟಾರದಾಗಿರೋರ್ಗೆಲ್ಲ ನನ್ನ ಹಗ್ಗನೇ ಆಗಬೇಕು. ಅಲ್ಲ, ಎಲ್ರು ನನ್ನ ಹಗ್ಗಕ್ಕೆ ಜ್ವಾಟ್ ಬಿದ್ರೆ ಸಣ್ಣಗಾಗದ ಹೋಯ್ತದ ನನಗೆ ಹಗ್ಗ. ನಾಳೆ ನಮ್ಮ ಯಜಮಾನ್ರಿಗೆ ಹೇಳಿ ಒಂದ್ ಹೊಸ ಹಗ್ಗ ತರಿಸ್ತೀನಿ, ಸುಮ್ನಿರಿ ಜಯಲಕ್ಷ್ಮಮ್ಮ. ಅಯ್ಯ, ಸುಮ್ನೆ ಇರ್ತೀನಿ ಹೇಳಕ್ಕ? ಈ ವಟಾರದಾಗಿರೋ ಶ್ರೀಮತಿಗಳೆಲ್ಲ ಇದೇ ಮಾತ್ನ ಹೇಳರು, ರಾತ್ರಿ ಉಂಡ್ ಮಲಗಿದ ಕೂಡ್ಲೆ ಈ ಹಗ್ಗ ದಿವಸ ಮರ್ತು ಬೆಳಗಾಗ ನನ್ ಹಗ್ಗಕ್ಕೆ ಬರ್ತಾರೆ. ಇಷ್ಟೇ ಏನಮ್ಮ? ಅಷ್ಟೇ ಕಣಪ್ಪ. ಅದನ್ನ ತಗೊಂಡ ಒಳಕಿಟ್ಬಿಟ್ಟು ಅವ್ರೆಕಾಳ ಗೊಂಡ್ಸಿದ ಉಪ್ಪಿಟ್ಟು ಮಾಡಿದೀನಿ, ಹೂಕೋಸ್ ಪಲ್ಯ ಅದ, ನಿಂಗೆ ಎಷ್ಟ್ ಬೇಕೋ ಅಷ್ಟ ಹಾಕೊಂಡ್ ತಿಂದು ಡ್ಯೂಟಿಗೆ ಹೋಗಪ್ಪ. ಏನ್ ಕೆಲ್ಸ ಮಾಡ್ತಾನೆ ನಿಮ್ ಹುಡ್ಗ? ವರ್ಕ್ ಸಾಪ್ಕೋಯ್ತಾನಕ್ಕ. ನಿಮ್ ಯಜಮಾನ್ರು? ಮನೆ ಬೋಕ್ರು. ನಿಮ್ ಯಜಮಾನ್ರ ಮನೆ ಕೊಡ್ಸಿದ್ ನಮ್ ಯಜಮಾನ್ರ ಅಲ್ವಾ? ಲೇ ಜೋಕ್ರ, ನೀವ್ ಒಳಕಿಕ್ಕೋ. ಲೇ ಜೋಕ್ರ, ನಿಮ್ ಅಪ್ಪನಿಗೂ ಉಪ್ಪಿಟ್ಟ ಕೊಟ್ಟು ಒಲೆಯಿಂದ ಬಟ್ಲ ತುಪ್ಪ ಮಾಡಿದ್ರೆ ಇಬ್ರು ಹಾಕೊಂಡ್ ತಿನ್ರಿ. ಅಪ್ಪ ಏನೋ ಎಂದಳ್ಳಿ ನನ್ ಮಗನೇ, ಅವರೆಕಾಳು ಉಪ್ಪಿಟ್ಟು ಹೂಕೋಸ್ ಕೂಟು ಬಟ್ಲಲ್ಲಿ ತುಪ್ಪ ಅಂತ ಹೊರಗಡೆ ರೈಲ್ ಬಿಡ್ತಾಳಲ್ಲ ನಿಮ್ ಅಮ್ಮ. ರೈಲು? ನೀನು ಇಂಜಿನ್ ಡ್ರೈವರ್? ನೀನ್ ಕಲ್ಲಿದ್ರ? ಅಲ್ಲ, ಕೈ ಮರ. ಏ, ಅದೃಷ್ಟ ಮಾಡಿ ನಿಮ್ ಅಮ್ಮನ ಹೊಟ್ಟೆಲ್ ನೀನೊಬ್ನೇ ಹುಟ್ಟಿದ್ಯೋ? ನಿನಗೇನಾರು ತಮ್ಮ ಹುಟ್ಟಿದ್ರೆ ಆ ನನ್ ಮಗನ ಕಾಲ್ನಾಗ ಒದಿಸ್ತಿದ್ದೆ ಮಗನೇ. ನಾನು ಯೋಚನೆ ಮಾಡ್ತಾ ಇದ್ದೀನಿ, ಯಾರಾದ್ರೂ ಒಬ್ಳು ಮಾಡಿದ್ರೆ ಮಗನೇ ನನ್ನೇ ಕತ್ಕೊಂಡು ಗಡ ಇಟ್ಬಿಡ್ತೀಯಲ್ಲಿ. ಕಾಣಿಸ್ತಾನೆ ಇಲ್ವಲ್ಲ? ಏನು ಅಮ್ಮ ಅವರು ಯಾಕೆ ಶತ್ರು ಪಾತ್ರ ಇಡಿಸ್ತಾ ಇಲ್ವಾ? ಅದಲ್ಲ ರೀ. ನೋಡೆ, ನಾಳೆ ಒಂದು ಗಾಡ್ರೇಜ್ ಬ್ಯೂರೋ ಕೊಡಿಸ್ತೀನಿ, ಅದನ್ನೆಲ್ಲ ಪಾತ್ರ ಇಟ್ಕೊಳ್ಳುವಂತೆ. ಸರಿನಾ? ನೀವೇನು ಸರಿನಾ ಸರಿನಾ ಅನ್ಕೊಂಡ್ ಮೆಲ್ಲಕ್ ಸರಿತಾ ಇದೆಯಲ್ಲ, ಕೈ ಬಿಡ್ರಿ. ಇದರಲ್ಲಿ ಏನೋ ಒಂದ್ ತಪ್ಪಿಸ್ಕೊಂಡು ನನ್ನ ತಲೆ ಕೆಡಿಸ್ತಾ ಇದೆಯಲ್ಲ. ಅದಿಲ್ಲಿದೆ. ಎಲ್ಲಿದೆ? ಬಿಡ್ರಿ, ಬಂತು. ನಿಮ್ ಕ್ಯಾರಿಯರ್ ಕಾಣಿಸ್ತಾ ಇಲ್ಲ. ಕ್ಯಾರಿಯರು? ಅದ್ ಯಾವ ಕ್ಯಾರಿಯರ್? ದಿನ ನೀವ್ ಆಫೀಸ್ ಗೂಟ ತಗೊಂಡೋಗ್ತಿರ್ಲಿಲ್ವಾ? ಆ ಕ್ಯಾರಿಯರು ಕಾಣಿಸ್ತಾನೆ ಇಲ್ಲ. ಎಲ್ಲಿ ಎಲ್ಲ ಇರ್ಬೇಕು ನೋಡ. ಇಲ್ಲ ರೀ, ಕಾಣಿಸ್ತಾನೆ ಇಲ್ಲ. ಅದಕ್ ನೀನ್ ಯಾಕೆ ಹೇಳ್ತೀಯ? ಅಯ್ಯೋ, ಅದೆಷ್ಟ್ ಚೆನ್ನಾಗಿತ್ತು ಗೊತ್ತೇನ್ರಿ. ಲೇ, ಬೇರೆ ಅಂತದ್ ಏನೊಂದ್ ತಂದ್ರ ಆಯ್ತ್ಬಿಡೆ. ಅಯ್ಯೋ, ನಿಮ್ಗೆ ಇಂತ ಆಸೆ ಅಂತ ತಂದಿದ್ರಿ ಅದು? ಲೇ, ಸಣ್ಣ ಕ್ಯಾರಿ ಹೋಗಿದ್ದಕ್ಕೆ ಇಷ್ಟು ಅರ್ಥ ಇದೆಯಲ್ಲ. ನಾನು ನನ್ನ ಮಗನ ಕ್ಯಾರಿ ಮಾಡಿ ನನ್ನ ಕೈ ಎತ್ಕೊಳ್ಬೇಕಾದ್ರೆ ಅದೆಷ್ಟ್ ಅಳ್ತೀಯೋ? ಅದಕ್ಕೆ ಯಾಕೆ ಅಳ್ತೀನ್ರಿ, ಅದ್ ನಿಮ್ ಮಗು ತಾನೆ. ಹಲೋ ರಾಜು. ಹಲೋ ರವಿ. ಹನಿಮೂನ್ ಎಲ್ಲೂ ಹೋಗ್ಲಿಲ್ಲ ವಿನಯ. ಮನೆ ಮುರಿದ ತಾನೆ ಹನಿಮೂನು, ಮನೆಯಲ್ಲೇ ಎಲ್ಲ ಮುಗಿಸ್ಬಿಟ್ಟೆ. ತಗೋ, 2000 ರೂಪಾಯಿ ಇದೆ. ಥ್ಯಾಂಕ್ಸ್. ನೀನ್ಯಾಕೆ ಥ್ಯಾಂಕ್ಸ್ ಹೇಳ್ಬೇಕು? ಹೇಳ್ಬೇಕಾದವ್ ನಾನು. 1,000 ರೂಪಾಯಿ ಬೇಕಾಗಿತ್ತು. ಅಡ್ಜಸ್ಟ್ ಮಾಡ್ಕೋ, 1ನೇ ತಾರೀಕು ವಾಪಸ್ ಕೊಡ್ತೀನಿ. ಲೋ, ಆಫೀಸ್ ದುಡ್ಡಿದ್ದು ತೊಂದರೆ ಇದಕ್ಕೆ ಕೊಟ್ಟೆ, ಮತ್ತೆ ಕೇಳ್ತಾ ಇದೆಯಲ್ಲ. ಅಡ್ಜಸ್ಟ್ಮೆಂಟ್ ತಾನೇ. ತಗೋ, ಇದನ್ನ ನೀನೇ ಇಟ್ಕೋ. ನೀನ್ ತೊಂದರೆ ಎಲ್ಲ ಪೂರ್ತಿ ಮುಗಿಸ್ಕೊಂಡು 1ನೇ ತಾರೀಕು ಒಳಗಡೆ ನನ್ ಕೊಟ್ಬಿಡು, ಆಯ್ತಾ? ಶೂರ್. ಹ್ಮ್, ತಗೋ. ಇನ್ನೊಂದ್ 1,000 ಕೊಟ್ಟಿದ್ರೆ ನಿನ್ ಹೇಳಿ ಅರ್ಥ ಆಗಲ್ಲ. ಇಷ್ಟೇ ಸಾಕ್ಬಿಡು, 1ನೇ ತಾರೀಕು ಒಳಗೇನೆ ಅಡ್ಜಸ್ಟ್ ಆದ್ರೆ ಕೊಟ್ಬಿಡ್ತೀನಿ. ಅಷ್ಟೊಳಗೆ ಕೊಟ್ಟು ಮತ್ತೆ ಕೇಳ್ಬೇಡ. ನೋಡಿ, ನಾನ್ ನಿಮ್ಗೊಂದ್ ಮಾತು ಕೇಳ್ತೀನಿ. ನೀವು ಕೋಪ ಮಾಡ್ಕೊಳ್ಳೋದಿಲ್ಲ ತಾನೇ? ಕೋಪನ? ಹಾಗಂದ್ರೇನೆ? ಹೆಂಗಸಿನ ವಯಸ್ಸು ಕೇಳ್ಬಾರ್ದು ಅಂತಾರೆ, ಗಂಡಸಿನ ಸಂಬಳ ಕೇಳ್ಬಾರ್ದು ಅಂತಾರೆ, ಅಷ್ಟೇ ತಾನೆ? ಲೇ, ನಿನ್ನ ಗಂಡನ ಸಂಬಳ ಕೇಳೋದಕ್ಕೆ ನಿನಗೆ ಯಾಕೆ ಸಂಕೋಚ? ನನಗೆ 2,500 ರೂಪಾಯಿ ಸಂಬಳ ಬರುತ್ತೆ. ಹೌದಾ? ನೀವು ಸಿಗರೇಟ್ ಸೇತೀರಾ? ಇಲ್ಲಪ್ಪ. ಏ, ಸುಳ್ಳು ಹೇಳ್ಬಾರ್ದು.
ನಿನ್ನ ಆಣೆಗೂ ಇಲ್ಲ. ಯಾಕೆ ಹಾಗೆ ಹೇಳ್ತಾ ಇದೀಯಾ? ಯಾಕೆಂದ್ರೆ ಸಿಗರೇಟ್ ಸೇದಿದ್ರೆ ತುಟಿ ಕಪ್ಪಗಾಗತ್ತೆ, ಅದಕ್ಕೆ. ನಿನಗೆ ಬೀಡಿ ಸಿಗರೇಟ್ ಸೇದೋರ್ ಕಂಡ್ರೆ ಆಗೋದಿಲ್ವಾ? ನಿಮ್ಗೆ ಅಭ್ಯಾಸ ಇರಬಾರ್ದು, ಅದೇ ನನ್ನ ಆಸೆ. ನೋಡೆ, ನಾನು ಸಿಗರೇಟ್ ಸೇದೋದಿಲ್ಲ, ಕುಡಿಯೋ ಚಟ ಇಲ್ವೇ ಇಲ್ಲ, ಇಸ್ಬಿಟ್ಟು ರೇಸು ಜೂಜು ಕಲ್ತೇ ಇಲ್ಲ. ಇನ್ನು ಇದ್ರ ವಿಷಯ ಗೊತ್ತಾಗಿತ್ತು ನಿನ್ನಿಂದಾನೆ. ನನ್ನ ಆಸೆ ಏನ್ ಗೊತ್ತಾ? ನಿಮಗೆ ಬರೋ ಸಂಬಳದಲ್ಲಿ ಚಿಕ್ಕದಾಗಿ ಚೊಕ್ಕವಾಗಿ ಸಂಸಾರ ಮಾಡಬೇಕು. ನಮಗ್ ಹುಟ್ಟೋ ಮಕ್ಕಳ ಭವಿಷ್ಯದ ಬಗ್ಗೆ ನಾವೀಗಲಿಂದಲೇ ಏನಾದರೂ ಯೋಚನೆ ಮಾಡಬೇಕು. ಸಾಲ ಮಾಡಿ ಆಡಂಬರ ಮಾಡೋದು ಬೇಡ, ಇದ್ದಿದ್ರಲ್ಲೇ ಉಳಿಸಿ ನೆಮ್ಮದಿಯಿಂದ ಜೀವನ ಮಾಡಬೇಕು. ಸರಿ ತಾನೇ ರೀ? ಸಾಲ ಮಾಡೋದು ಬೇಡ ಅಂತ ಈಗ ಹೇಳ್ತಾ ಇದೆಯಲ್ಲ, ಹೊಸ ಮನೆ ಹೋಗೋದಕ್ಕೆ ಫರ್ನಿಚರ್ಸ್ ಎಲ್ಲ ಆರ್ಡರ್ ಮಾಡಿಬಿಟ್ಟೆ. ಇನ್ನು ಮುಂದೆ ಮಾಡೋದು ಬೇಡ, ಸರಿನಾ? ಸರಿ, ಬೇಗ ಮಕ್ಕಳನ್ನ ಹೇರೆ. ಎಷ್ಟು ಮಕ್ಕಳು ಬೇಕು ನಿಮ್ಗೆ? ಒಂದೆರಡು ಮೂರು ಆಗ. ಒಂದು ಮೂರ್ ನಾಲ್ಕು ವರ್ಷ ಟೈಮ್ ಕೊಡಿ. ತುಳಸಿ ಪೂಜೆ ಮಾಡಿದ ಮೇಲೆ ಬರೀ ತೀರ್ಥ ಕೊಡಬಾರ್ದಪ್ಪ. ಎರಡು ತುಳಸಿ ದಳ ತೀರ್ಥದಲ್ಲಿ ಹಾಕಿ ಆ ಪೋಷಣೆ ತಗೊಂಡ್ರೇನೆ ಅದ್ರ ಫಲ ಸಿಕ್ಕೋದು. ಗೊತ್ತಾಯ್ತಮ್ಮ, ಇರು ಬರ್ತೀನಿ. ನೀನು ದೀರ್ಘ ಸುಮಂಗಲಿಯಾಗಿ ಬಾಳಮ್ಮ. ಇಂಥ ಒಳ್ಳೆ ಹುಡುಗಿನ ನಾನು ಎಷ್ಟೊಂದು ತಪ್ಪು ತಿಳ್ಕೊಂಡ್ಬಿಟ್ಟೆ. ಆ ತುಳಸಿ ಮಾತೆ ನಿನ್ನ ಕಾಪಾಡ್ಲಮ್ಮ. ನಿನ್ನ ಹೆಸರೇನಮ್ಮ? ತುಳಸಿ. ತುಳಸಿ? ನಿನ್ನ ಹೆಸರು ತುಳಸಿನ? ಆ ತುಳಸಿ ತಾಯಿ ನಿನ್ನ ಕಾಪಾಡ್. ಇವತ್ತು ಶಿವರಾತ್ರಿ ಹಬ್ಬ, ಉಪವಾಸ ಮಾಡಿ ಜಾಗರಣೆ ಮಾಡಿದ ಪುಣ್ಯ ಬರುತ್ತಮ್ಮ. ನಾನು ಇವ್ರ ಜೊತೆ ದೇವಸ್ಥಾನಕ್ಕೆ ಹೋಗ್ಬಿಟ್ ಬರ್ತೀನಿ. ಏನು ರಾತ್ರಿ ಜಾಗರಣೆ ಅಲ್ಲೇನಾ? ಇಲ್ಲಪ್ಪ, ಬೇಗ ಬಂದ್ಬಿಡ್ತೀವಿ. ಸರಿ, ಬರ್ಲ? ಬೇಗ ಬಂದ್ಬಿಡ. ಶಿವರಾತ್ರಿ ದಿವಸ ಉಪವಾಸ ಬೇಕಾದ್ರೂ ಇರ್ಬೋದು, ಆದ್ರೆ ರಾತ್ರಿ ಎಲ್ಲ ಸುಮ್ನೆ ಕುತ್ಕೊಂಡು ಜಾಗರಣೆ ಮಾಡೋದು ನನಗೆ ತುಂಬಾ ಕಷ್ಟ. ಬಹಳ ಕಷ್ಟ. ಮಿಸ್ಟರ್ ರಾಜು, ನಿಮ್ಗೆ ಇಷ್ಟು ಬಿಟ್ಟು ಬರ್ತಾ? ಇಷ್ಟ ಬನ್ನಿ, ನಮ್ಮನೇಲಿ ಆಡೋಣ. ಬನ್ನಿ ರಾಜು. ಸರಿಯಾಗಿ ಆಡಕ್ ಬರೋದಿಲ್ಲ. ಬರೋದಿಲ್ವ? ನಾವಿಲ್ಲ, ಇಲ್ಲಿ ಕಸ್ ಬರ್ತೀವಿ. ಬೇಕಾದ್ರೆ ಕಂಪ್ನಿ ಕೊಡ್ತೀನಿ. ಕಂಪ್ನಿ ಅಂತಂದ್ರೆ ಕಂಪ್ನಿ, ಡ್ರಾಮಾ ಕಂಪ್ನಿ. ನೋಡ್ರಿ, ಶಿವರಾತ್ರಿ ಹಬ್ಬ ಮಾಡಿರೋದೆ ಹೆಂಗಸರಿಗೆ ಪೂಜೆ, ಗಂಡಸರಿಗೆ ಚೂಜು ಮೋಜು. ನಾನು ಇಸ್ಪೀಟ್ ಭೂತ, ಇಸ್ಪೀಟ್ ಚಟದ ರಾಜ. ಎಲ್ಲರನ್ನೂ ನನ್ನ ಗುಲಾಮರನ್ನಾಗಿ ಮಾಡ್ಕೋತೀನಿ. ನನ್ನ ಬಲೆಗೆ ಬಿದ್ದವ್ರು ಯಾರು ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ನಾನು ಯಾರ ಕಣ್ಣಿಗೂ ಕಾಣೋದಿಲ್ಲ, ಆದರೆ ನಿಮಗೆ ಮಾತ್ರ ಕಾಣಿಸ್ಕೊಳ್ತೀನಿ. Thank you.
ಶಿವಮುಖ ಪ್ರಿಯ ಸೋಮೇಶ್ವರ ಸುರಗಣ ವಂದಿತ ಜಯ ಜಗದೀಶ್ವರ ನಂದಿ ವಾಹನ ದುರಿತ ಹರ ಗಂಗಾ ಗೌರಿ ಚಂದ್ರಧರ ನಂದಿ ವಾಹನ ದುರಿತ ಹರ ಶಿವಪುರಾಣ ಓದ್ತಾ ಕೂತಿದ್ದೆ. ನಾನ್ ಬರ್ತೀನಮ್ಮ. ತುಳಸಿ ಬಾಮ್ಮ, ಇಲ್ಲಿ ನಿಮ್ ಯಜಮಾನ್ರು ನಾಜುಕೈನ್ ಮನೇಲಿದ್ದಾರೆ, ನೀ ಬಂದ್ರೆ ಈ ಬೀಗದ ಕೈ ಕೊಡು ಅಂತ ಹೇಳಿದ್ರು. ಬರ್ತೀನಿ. ಸರಿಮ್ಮ. Thank you.
ತುಳಸಿ, ಕಣ್ಣು ಬಿಟ್ಟುಕೊಂಡ ನಿದ್ರೆ ಮಾಡ್ತಾ ಇದೀಯಾ? ಇಲ್ಲ, ಜಾಗರಣೆ ಮಾಡ್ತಾ ಇದ್ದೀನಿ. ಜಾಗರಣೆ? ಬೆಳಕ್ ಹರಿದ್ಮೇಲೆ ಅದಂತ ಜಾಗರಣೆ ಮಾಡ್ತಾ ಇದೀಯೇ? ಬೆಳಕ್ ಹರಿತಾ? ನಂಗೆ ಯಾಕೋ ಇನ್ನೂ ಕತ್ಲ ಕಳೆದಿಲ್ಲ ಅನ್ಸತ್ತೆ. ತುಳಸಿ, ಏ ತುಳಸಿ, ಏನೇನೋ ಮಾತಾಡ್ತಿದ್ದೀಯಲ್ಲ. ಜಾಗರಣೆ ಪ್ರಭಾವನ ಎದ್ದೇಳು, ಸ್ನಾನ ನೀಡು, ಸ್ನಾನ ಮಾಡ್ಬೇಕು. ಬರೀ ಸ್ನಾನ ಮಾಡ್ಬಿಡ್ರಿ, ಎಣ್ಣೆ ಸೀಗೆಕಾಯಿ ತಿಕ್ಕಿ ಚೆನ್ನ ಸ್ನಾನ ಮಾಡಿ ಮೈಗಣ್ಕೊಂಡಿರೋ ಕೊಳೆ ಎಲ್ಲ ಹೋಗ್ಬೇಕು. ನನ್ ನಂಬಿಕೆ ಎಲ್ಲ ಸುಳ್ಳಾಗೋಯ್ತ್ರಿ. ಯಾಕೆ, ಏನಾಯ್ತೆ? ಅವತ್ ಪ್ರಮಾಣ ಮಾಡಿ ಹೇಳಿದ್ರಿ ನಂಗ್ ಯಾವ ಕೆಚ್ಚಟಾನು ಇಲ್ಲ ಅಂತ. ಆದ್ರೆ ಇವತ್ತು? ಓ, ಅದಕ್ಕ ನೀವ್ ತಲೆಗೆಸ್ಕೊಂಡಿರೋದು? ಅಯ್ಯೋ ಹುಚ್ಚಿ, ರಾತ್ರಿ ಜಾಗರಣೆ ಮಾಡೋದಕ್ಕೆ ನಂಜುಣ್ಣಪ್ಪನವರು ಬಲವಂತ ಕೂಡಿಸ್ಕೊಂಡ್ರು. ನನ್ ಲೈಫ್ ನಲ್ಲಿ ಫಸ್ಟ್ ಟೈಮ್ ಕಾಸ್ ಮುಟ್ಟಿದ್ದು ಅಂದ್ರೆ ನಿನ್ನೆ ರಾತ್ರಿನೇ ಕಣೆ. ಸತ್ಯವಾಗ್ಲು ನನಗೆ ಯಾವ ಕೆಟ್ಟ ಚಟ ಇಲ್ಲ ಕಣೆ. ಕೆಟ್ಟ ಚಟಗಳಿಗಿಂತಲೂ ದೊಡ್ಡದೊಂದು ಚಟ ಇದೆಯಲ್ರಿ. ಅದೇನೆ? ಸುಳ್ಳು ಹೇಳಿದ್ರು. ಇಷ್ಟೇನ ನಿನ್ನೆ ರಾತ್ರಿ ಮುಟ್ಟಿದ್ರಿ? ಸಿಗರೇಟ್ ನಿನ್ನೆನೆ ಮುಟ್ಟಿದ್ರ? ತುಳಸಿ, ನಿನ್ನ ಹತ್ರ ನಾನೇನು ಮುಚ್ಚಿಡ್ದಲ್ಲ ಕಣೆ. ಅಪರೂಪಕ್ಕೆ ಒಂದೇ ಒಂದು ಸಿಗರೇಟ್ ಸಿಕ್ತೀನಷ್ಟೆ. ಮತ್ತಿಲ್ಲ ಅಂತ ಸುಳ್ಳು ಪ್ರಮಾಣ ಯಾಕೆ ಮಾಡಿದ್ರಿ? ತುಳಸಿ, ನಿನ್ ಮನಸ್ಸು ಮೆಚ್ಚಿಸೋಕ್ಕೋಸ್ಕರ ಒಂದೇ ಒಂದು ಸಣ್ಣ ಸುಳ್ಳು ಹೇಳ್ದೆ ಕಣೆ. ಐ ಆಮ್ ವೆರಿ ಸಾರಿ. ತುಳಸಿ, ಇನ್ಮೇಲೆ ನಾನು ಯಾವತ್ತೂ ಇಂಥ ತಪ್ಪು ಕೆಲಸ ಮಾಡೋದಿಲ್ಲ ಕಣೆ. ಸರಿನಾ? ಕಮ್ ಆನ್ ಸ್ಮೈಲ್, ಸ್ಮೈಲ್ ಡಾರ್ಲಿಂಗ್. ತುಳಸಿ, ಆ ನಂಜುಂಡಪ್ಪ ನಾಜುಕನವ್ರ ಹತ್ರ ಎಷ್ಟೊಂದು ದುಡ್ಡು ಗೆದ್ದೀನಿ ನೋಡೆ. ಆ ನಂಜುಂಡಪ್ಪನವ್ರಿಗೆ ಬಾಡ್ಗೆ ಕೊಡೋದಕ್ಕೂ ಶಕ್ತಿ ಇಲ್ಲ. ಇಷ್ಟೊಂದು ದುಡ್ಡು ಅವ್ರಿಗೆ ಹ್ಯಾಕ್ ಬಂತು? ಅದಾ, ನಿನಗಿನ್ನೂ ಆ ನಂಜುಂಡಪ್ಪನ ವಿಷಯ ಗೊತ್ತಿಲ್ಲ ಕಣೆ. ಅಯ್ಯೋ ಹೌದೇನ್ರಿ, ರಾತ್ರಿ ಹೋಗ್ತಾರೆ ಅಂತ ನಾನು ಊಟ ಕೂಡ ಕೊಟ್ಟು ಕಳಿಸ್ತಿದ್ನಲ್ರಿ. ಈ ತಿಂಗಳೊಳಗೆ ನೀವ್ ಅವ್ರಿಗೆ ಬುದ್ಧಿ ಹೇಳಿ ಕೆಲಸ ಕಳಿಸ್ದೆ ಹೋದ್ರೆ ಅವ್ರ ಕೆಲ್ಸಾನೆ ಹೋಗುತ್ತಂತೆ ಕಣ್ರಿ. ಅಯ್ಯೋ ದೇವ್ರಿ. ನೋಡಿ ಕಾವೇರಮ್ಮ, ಗಂಡಸರನ್ನ ಹಿಡಿತದಲ್ಲಿ ಇಟ್ಕೋಬೇಕ್ರಿ. ಅವ್ರಿಗಿರೋ ಕೆಟ್ಟ ಚಟಗಳನ್ನೆಲ್ಲ ಬಿಡಿಸಿ ನಮ್ ದಾರಿಗೆ ತರ್ಬೇಕ್ರಿ. ಆಗ್ಲೇ ಸಂಸಾರ ಸರಿ ಹೋಗೋದು. ನೀವ್ ಹೀಗೆ ಕಣ್ಣೀರ್ ಹಾಕ್ತಾ ಇದ್ರೆ ನಿಮ್ ಮಕ್ಕಳು ಮರಿ ಎಲ್ಲ ಕಣ್ಣೀರಲ್ಲೇ ಕೈ ತೊಳಿಬೇಕಾಗತ್ತೆ. ಇದೆಲ್ಲ ನಿಮ್ ಯಜಮಾನ್ರು ಇಸ್ಪೀಟ್ ಮೇಲೆ ಸೋತಿರೋ ದುಡ್ಡು ತಗೊಳ್ಳಿ. ನಿನ್ನೆ ರಾತ್ರಿ ನಿಮ್ ಯಜಮಾನ್ರು ನಮ್ ಮನೆಯವ್ರನ್ನ ಬಲವಂತ ಮಾಡಿ ಇಸ್ಪೀಟ್ ಆಡ್ಸಿದ್ರಂತೆ. ಇದು ಸರಿನಾ? ನೀವೇ ಹೇಳಿ. ಒಂದನೇ ತಾರೀಕಿಗೆ ದುಡ್ಡು ವಾಪಸ್ ಕೊಡ್ಬೇಕು ಅಂತ ಹೇಳಿದ್ದೆ, ಆದ್ರೆ ಒಂದನೇ ತಾರೀಕು ಭಾನುವಾರ ಬರ್ತೆ ಅಂತ ಇಬ್ಬರಿಗೆ ಗೊತ್ತಾಗ್ಲಿಲ್ವಲ್ಲ. ನಾಳೆ ಆಫೀಸ್ಗೆ ತಂದು ಕೊಟ್ರಾಯ್ತು ಅನ್ಕೊಂಡಿದ್ದೆ. ಬೇಡಮ್ಮ, ಆ ದುಡ್ಡನ್ನ ಬೆಳಗ್ಗೆನೆ ಬ್ಯಾಂಕ್ ಕಟ್ಬೇಕು, ಅದಕ್ಕೆ ನಾನೇ ಇಸ್ಕೊಂಡು ಹೋಗಂತ ಬಂದೆ. ಸಿಂಧೂರಿ, ಆ ಬೀರುನಲ್ಲಿ ಇಟ್ಟಿರೋ ದುಡ್ಡಲ್ಲಿ ಒಂದೆರಡು ಸಾವಿರ ರೂಪಾಯಿ ತಗೊಂಡ್ ಬಾ. ನಮಸ್ಕಾರ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ. ಎಣಿಸ್ಕೊಳ್ಳಯ್ಯ. ಸರಿಯಾಗಿರುತ್ತೆ ಬಿಡು. ರವಿ, ಈ ಮನೆ ನಿಮ್ಮ ಮಾವ ಕೊಡ್ಸಿದ್ದ? ಅಲ್ಲ, ಇವರದ್ದೆ, ಇವರೇ ಕಟ್ಸಿದ್ದು. ನಿನಗ್ ಬರೋ ಸಂಬಳದಲ್ಲಿ ಇಷ್ಟು ದೊಡ್ಡ ಮನೆ ಅಂದ್ರೆ? ಬಿಸ್ನೆಸ್, ಸೈಡ್ ಬಿಸ್ನೆಸ್. ಸೈಡ್ ಬಿಸ್ನೆಸ್? ಬಾಲಾಜಿ ರಿಕ್ರಿಯೇಷನ್ ಕ್ಲಬ್ ನಲ್ಲಿ ಇವ್ರದ್ದು ಪಾರ್ಟ್ನರ್ಶಿಪ್ ಇದೆ. ಅಂದ್ರೆ ಸ್ಪೀಡ್ ಬಿಸ್ನೆಸ್? ಅರೆ, ಅದರಲ್ಲೇನೆಯ ತಪ್ಪು? ಗೌರ್ಮೆಂಟ್ ಲೈಸೆನ್ಸ್ ತಗೊಂಡೇ ನಡೆಸ್ತಾ ಇರೋದು. ಈಗ ಇಸ್ಪೀಟ್ ಆಡೋದಾಗ್ಲಿ ಕ್ಲಬ್ ಬಿಡೋದಾಗ್ಲಿ ಲೀಗಲೈಸ್ ಆಗೋಗಿದೆ. ಹೌದಾ? ನಿನ್ಗೂ ಇಸ್ಪೀಟ್ ನಲ್ಲಿ ಒಳ್ಳೆ ಲಕ್ ಇದೆ ಅಂತ ನಂಜುಂಡಪ್ಪ ಹೇಳ್ತಾ ಇದ್ರು. ಒಂದ್ಸಾರಿ ಟ್ರೈ ಮಾಡಿ ನೋಡು. ಲಕ್ ತಿರುಗಿದ್ರೆ ನೀವು ನಿಮ್ ಹೆಂಡತಿ ಸುಖವಾಗಿರ್ಬಹುದು. ಕಾರು, ಬಂಗ್ಲೆ ಎಲ್ಲ ತಗೋಬಹುದು. ನಮಸ್ಕಾರ. ಏನ್ ನೋಡ್ತಾ ಇದೀಯ? ಬಾಳೆಯ? ಹಾ ರಾಜು, ಇಲ್ನೋಡು ಇವರು ಡಾಕ್ಟರ್ ವೆಂಕಟರಾಮ್ ಅಂತ, ಪ್ರೊಫೆಸರ್ ಆಫ್ ಸರ್ಜರಿ. ಹಲೋ ಹಲೋ. ರಾಜಶೇಖರ್. ಇವರು ಲಾಯರ್ ಚಂದ್ರಕಾಂತ್. ನಮಸ್ಕಾರ. ಇವರು ಜೋಶಿ ಅಂತ. ನಮಸ್ಕಾರ. ನಮ್ಮ ACS ಕಾಲೇಜ್ನಲ್ಲಿ ಸಂಸ್ಕೃತ ಪಂಡಿತರು. ಹಾ ಬಾರಯ್ಯ, ಹೋಗೋಣ. ಹಾ ರಾಜು, ಐದ್ ನಿಮಿಷ ಕೂತಿದ್ರು, ಈಗ ಬಂದ್ಬಿಡ್ತೀನಿ. ನಿಂಗು ಇಸ್ಪೀಟ್ ನಲ್ಲಿ ಒಳ್ಳೆ ಲಕ್ ಇದೆ ಅಂತ ನಂಜುಂಡಪ್ಪ ಹೇಳ್ತಾ ಇದ್ರು. ಒಂದ್ಸಾರಿ ಟ್ರೈ ಮಾಡಿ ನೋಡು. ಲಕ್ ತಿರುಗಿದ್ರೆ ನೀವು ನಿಮ್ ಹೆಂಡತಿ ಸುಖವಾಗಿರ್ಬಹುದು. ಕಾರು, ಬಂಗ್ಲೆ ಎಲ್ಲ ತಗೋಬಹುದು. ಡಾಕ್ಟರು, ಲಾಯರು, ಪಂಡಿತರು ಎಲ್ಲ ಇಸ್ಪೀಟ್ ಆಗ್ಬೇಕಾದ್ರೆ ನಾನೇ ಕಾಡ್ಬಾರ್ದು. ತುಳಸಿಗೆ ಬೇಕಾದ ಒಡವೆ ವಸ್ತುಗಳನ್ನ ಕೊಡಿಸ್ಬಹುದು, ಅವಳ ಸುಖ ಸುಪ್ಪತಿ ನೀಡಬಹುದು. ಅವಳ ಸುಖ ಸಂತೋಷಕ್ಕಾದ್ರೂ ನಾನು ಆಡ್ಲೇಬೇಕು.
ಏನ್ ಗುರು ಯೋಚನೆ ಮಾಡ್ತಿದ್ಯ? ನಡಿ ಗುರು, ಒಂದ್ ಕೈ ನೋಡೇ ಬಿಡೋಣ. ಏನಿಲ್ಲಿ, ಸುಮ್ನೆ ಬಂದೆ. ಕೂತ್ಕೊಳ್ಳಿ. ಇಲ್ಲ ಪರವಾಗಿಲ್ಲ, ಅರೆ ಕೂತ್ಕೊಳ್ಳಿ. ಮಿಸ್ಟರ್ ರಾಜಶೇಖರ್, ಇವರು ಮಿಸ್ಟರ್ ಗಂಗಾಧರ್, ಫಿಲಂ ಪ್ರೊಡ್ಯೂಸರ್. ಇವರು ಡಾಕ್ಟರ್ ದಿಗಂಬರ್ ಅಂತ. ಹಲೋ. ಅಂದ್ರೆ ಇವರು ನನ್ನ ನೈಬರ್ರು ರಾಜಶೇಖರ್. ಇವ್ರಿಗೆ ಒಂದ್ ಕೈ ಯಾಕೆ ಬೇಡ? ನಾನು ಸರಿಯಾಗಿ ಅಡಕ್ ಬರೋದಿಲ್ಲ. ಅಡಕ್ ಬರಲ್ಲ, ಯಾರ ಹತ್ರ ಹೇಳ್ತೀಯ? ಮೊನ್ನೆ ಶಿವರಾತ್ರಿಲಿ ನಮ್ ಜೇಬಿಗೆಲ್ಲ ಮಂಗಳಾರತಿ ಮಾಡ್ದೆ ಅಂತ ಹೇಳ ಎಲ್ಲಾರ್ಗೂ. ಆಡ ಆಡ ಓಯ್, ಟೋಕನ್ ತಂದ್ಕೊಡು. ಚಾಲಾಗ ಆಡ್ತಾನೆ, ಕಟ್ ಮಾಡ. ಸರ್ ಟೋಕನ್ ಸರ್ ಕೊಡು, 300 ರೂಪಾಯಿ. ಥ್ಯಾಂಕ್ ಯು ಸರ್. ಆಡು ಗುರು, ನಾಲಿದ್ದೀರಿ, ಆಡು. ಕೈಯಲ್ಲಿ ಡೀಲ್ ಶೋ ಆಗಿದೆ, ಮಡುಗು ಗುರು. ಓ ಮಡುಗು, ಕೆಳಗಡ. ಏನ್ರಿ, ನಿಮ್ ಫ್ರೆಂಡ್ ಓಪನಿಂಗ್ ಡೀಲ್ ಶೋ ಇಟ್ಬಿಟ್ರು. ಈ ಸ್ಪೀಟ್ ನಲ್ಲಿ ಇವ್ರಿಗೆ ಒಳ್ಳೆ ಅದೃಷ್ಟ ಇದೆ. ಏನೇ ರಾಜು, ಆಡೋ ಕೂತ್ ಹೋಗೋಣ. ಆಡು ಆಡು, ಇನ್ಮೇಲೆ ನೀನು ನಮ್ ಕ್ಲಬ್ ಮೆಂಬರ್. ಯಾರು ಯಾರು? ನೆನ್ನೆ ಆ ತುಳಸಿ ಗಂಡ ಇಸ್ಪೀಟ್ನಲ್ಲಿ 4,000 ಗೆದ್ದಂತೆ ನೋಡೆ. ನೀನು ಇದೆಯಲ್ಲ ಭೂಮಿಗೆ ಭಾರವಾಗಿ, ನಿನ್ ಜೇಬಲ್ಲಿ ಒಂದಿನ ಆದ್ರೂ 100 ರೂಪಾಯಿ ನೋಟ್ ನೋಡ್ಲಿಲ್ವಲ್ಲಪ್ಪ. ಕ್ಲಬ್ ನಲ್ಲಿ ಹೋಗಿ ಇಸ್ಪೀಟ್ ಆಡಕ್ಕೆ ಬಂಡವಾಳ ಬೇಕು ಕಣೆ, ಬಂಡವಾಳ. ನೋಡಯ್ಯ, ಇಸ್ಪೀಟ್ಗೆ ಬೇಕಾದ್ರೆ ಮೂಗ್ರತ್ ಮಾರಿ ದುಡ್ಡು ತಂದು ಕೊಡ್ತೀನಿ, ಗೆದ್ಕೊಂಬತ್ತೀಯ? ಒಟ್ ನೋಡೆ, ಗೆಲ್ದೆ ಇದ್ರೆ ನಿನ್ ಹಳೆ ಮೆಟ್ನಾಗ ಹೊಡೆ. ನಿನ್ ತರಿ ಇದ್ರ ಕೈಗೇನ್ ಕೊಟ್ರು ಅಷ್ಟೇ. ಯಾರಾದ್ರೂ ಅದೃಷ್ಟವಂತ ಕೈನವ್ರ ಹತ್ರ ಹೋಗಿ ಸಾಲ ಮಾಡಾಡು, ಅವಾಗಾದ್ರೂ ಗೆಲ್ತೀಯ ನೋಡೋಣ. ಹೌದು ಕಣಯ್ಯ, ಆ ತುಳಸಿ ಗಂಡನ ಕೇಳಯ್ಯ. ನಮ್ ರಾಜುದು ಒಳ್ಳೆ ಅದೃಷ್ಟದ ಕೈ ಎಷ್ಟು ಬಂತಯ್ಯ ಇವತ್ತು? 4,000 ಚಿಲ್ರೆ ಬಂತು. ಅಲ್ಲ, ಎಂತೆಂತ ಪಂಟ್ರಸ್ಸೆಲ್ಲ ಪಲ್ಟಿ ಹೊಡ್ಸ್ಬಿಟ್ಟಲ್ಲ ನೀನು. ಲಕ್ ಅಂದ್ರೆ ಹಾಗಿರ್ಬೇಕು. ಯಾಕ ಹಾಗೆ ಇಟ್ಕೊಂಡ್ ಕೂತಿದ್ಯಾ? ಕುಡಿಯೋ? ನನಗೆ ಅಭ್ಯಾಸ ಇಲ್ಲ. ಬೇಡ, ಕುಡುತ್ತೆ ಅಂತಾನ? ಒಂದ್ ಜರ್ದ ಬೇಡ ಹಾಕೊಂಡು ಹೋಗು, ಏನು ಗೊತ್ತಾಗೋದಿಲ್ಲ. ಹಾಗ 12 ವರ್ಷದಿಂದ ನನ್ನ ಹೆಂಡತಿಗೆ ಇದು ವಾಸನೆ ಗೊತ್ತಾಗ್ದಾಗ ನಾನು ಮೇಂಟೈನ್ ಮಾಡ್ತಿಲ್ವಾ? ಹೌದಾ? ಏನಂದ್ರೆ ಏನಂದ್ರೆ ಈ ಜರ್ದ ಬೇಡ ಅಂದ್ರೆ ಏನು ಅಂತ ಗೊತ್ತಿದೆಯಾ ನಿಮ್ಗೆ? ಗೊತ್ತಿದೆ ಗೊತ್ತಿದೆ. ಹಾಗಂದ್ರೆ ಏನು? ಈ ಎಲ್ಲಡಿಕೆ ಜೊತೆಲಿ ಕಡ್ಡಿ ಪುಡಿ ಹೊಗೆ ಸೊಪ್ಪು ಅದೆಲ್ಲ ಹಾಕೊಳ್ಳಲ್ವೆ, ಅದನ್ನ ಈ ಸಿಟಿಗಳಲ್ಲಿ ಜರ್ರ ಬೀಡ ಅಂತ ಕರೀತಾರೆ. ಅದರಲ್ಲಿ ಬನಾರಸ್, ಕಲ್ಕತ್ತಾ 120, 220, 240 ಅಂತ ವೆರೈಟಿಗಳಿದ್ದಾವೆ. ಸೇದೋಕ್ ಬೀಡಿ, ಸಿಗರೇಟು ಚುಟ್ಟ, ಮೂಗಿಗೆ ನಶ್ಯ, ಅಗಿಯೋಕ್ ಜರ್ದ, ಹೀಗೆ ನಾನಾ ಉಪಯೋಗಕ್ಕೆ ಬರುತ್ತೆ ಈ ಹೊಗೆ ಸೊಪ್ಪು. ಹೌದು, ನೀವ್ಯಾಕೆ ಇದನ್ನೆಲ್ಲ ವಿಚಾರಿಸ್ತಾ ಇದ್ದೀರಾ? ನಿನ್ನೆ ರಾತ್ರಿ ನಮ್ ತುಳಸಿ ಯಜಮಾನ್ರ ಹತ್ರ ಏನೋ ವಿಚಿತ್ರ ವಾಸನೆ ಬರ್ತಿತ್ತಂತೆ. ಏನು ಅಂತ ಈಕೆ ಕೇಳಿದಾಳೆ. ಅದಕ್ಕಾಯಪ್ಪ ಜರ್ದ ಬೇಡ ತಿಂದೆ ಕಣೆ ಅಷ್ಟೇ ಅಂದಿದ್ದಾನೆ. ಪಾಪ, ಜರ್ದ ಅಂದ್ರೆ ಏನು ಅಂತ ನನ್ ಕೇಳಕ್ ಬಂದಿದ್ದಾಳೆ. ಅದೇನು ಅಂತ ನನ್ಗೆ ಗೊತ್ತಾಗಿದ್ದು ಈಗ್ಲೇ. ನೋಡಮ್ಮ ತುಳಸಿ, ನಿನ್ ಗಂಡನಿಗೆ ಅಂಥದನ್ನೆಲ್ಲ ಅಭ್ಯಾಸ ಮಾಡ್ಕೋಬೇಡ ಅಂತ ಹೇಳಮ್ಮ. ನಮ್ ಕಡೆ ಒಂದ್ ಮಾತು ಹೇಳ್ತ, ಜರ್ದ ತಿನ್ನೋನು ನಾ ಮರ್ದ ಅಂತ. ನಿಮ್ ಜೇಬ್ನಲ್ಲಿ ಇದ್ದ ದುಡ್ಡನ್ನ ಟೇಬಲ್ ಮೇಲೆ ಇಟ್ಟಿದ್ದೆ, ಎತ್ಕೊಂಡ್ರ? ಯಾವ್ದದು ಅಷ್ಟೊಂದ್ ದುಡ್ಡು? ಅದ ಆಫೀಸ್ ದುಡ್ಡು ಕಣೆ. ಆಫೀಸ್ದಾ? ಆಫೀಸ್ ದುಡ್ಡನ್ನ ಮನೆಗೆ ಯಾಕೆ ತರ್ತೀರಾ, ತಪ್ಪಲ್ವಾ? ಮೊನ್ನೆನೆ ಬ್ಯಾಂಕ್ ಕಟ್ಬೇಕಾಗಿತ್ತು, ಮರ್ತ್ ಬಿಟ್ಟೆ. ಈಗ ಹೋಗ್ತಾ ಬ್ಯಾಂಕ್ ಕಟ್ಬಿಟ್ಟು ಹೋಗ್ತೀನಿ. ನೋಡಿ,
ಇನ್ಮೇಲೆ ಆ ಹೊಗೆ ಸೊಪ್ಪು ತಿನ್ನೋ ಅಭ್ಯಾಸ ಮಾಡ್ಕೋಬೇಡಿ. ಏನು ಹೊಗೆ ಸೊಪ್ಪ? ಅದೇ ಆ ಜರ್ದ ಬಿಡ. ಜರ್ದ ಬಿಡ ತಿನ್ಕೊಂಡ್ ಬಂದೆ, ಜರ್ದ ಬಿಡ ತಿನ್ಕೊಂಡ್ ಬಂದೆ ಅಂತ ಆಳ್ ಹೆಂಡನೋ ಸರಾಯನೋ ಕುಡ್ಕೊಂಡ್ ಬಂದು ನನ್ನ ಏ ಮರಸಿದ್ರಲ್ರಿ. ನಿಮ್ ಸಂಸಾರ ಹಾಳಾಗಿದ್ ಸಾಲ್ದು ಅಂತ ಬೇರೆಯವ್ರ ಸಂಸಾರನ ಯಾಕ್ರಿ ಹಾಳ್ ಮಾಡ್ತೀನಿ? ನೋಡಿ, ನಿನ್ನ ಹತ್ರ ನಾನೇನು ಮುಚ್ಚಿಡೋದಿಲ್ಲ. ಈ ಸ್ವೀಟ್ ಆಡ್ತೀನಿ, ಕುಡಿತೀನಿ, 4 ತಿಂಗಳಿಂದ ಕೆಲಸಕ್ಕೆ ಹೋಗಿಲ್ಲ. ಇನ್ನೊಬ್ಬರು ಸಂಸಾರ ಹಾಳ್ ಮಾಡ್ತೀನಿ ಅಂತ ಹೇಳಿದ್ರೆ ಹೇಳ್ತಿಂತೀಯ? ಆ ತುಳಸಿ ನನಗಿಂತ ಎಷ್ಟು ಚಿಕ್ಕವಳು, ಅವಳ ಕೈಯಲ್ಲಿ ನನ್ ಬುದ್ಧಿ ಹೇಳಿಸ್ಕೋಬೇಕೇನ್ರಿ? ನಿಮ್ ಯಜಮಾನ್ರು ನಮ್ ಯಜಮಾನ್ರನ್ನ ಬಲವಂತ ಮಾಡಿ ಇಸ್ಪಿಟ್ ಆಟ ಕೂರ್ಸಿದಾರೆ. ಇದ್ ಸರಿನಾ ಅಂತ ಆಕೆ ಕೇಳೋವಾಗ ನನ್ನ ಹೊಟ್ಟೆ ಎಷ್ಟು ಉರಿದಿರ್ಬೇಕು. ಮತ್ ಅದೇ ಹೇಳಿ ಹೇಳಿ ನನಗೆ ಕೋಪ ಬರ್ಸ್ಬೇಡ. ನಿನ್ನೆ ರಾತ್ರಿ ನಮ್ ಕ್ಲಬ್ಗೆ ಬಂದು ಇಸ್ಪಿಟ್ ಆಡಿ 4,000 ರೂಪಾಯಿ ಗೆದ್ದ. ನಾನ್ ಬಾ ಅಂತ ಹೇಳದ್ನ, ರಾತ್ರಿ ಬೇಡ ಬೇಡ ಅಂದ್ರು ಬ್ರಾಂದಿ ಕುಡಿದು ಮಜಾ ಮಾಡ್ದ. ನಾನ್ ಕುಡಿ ಅಂತ ಹೇಳದ್ನ, ಅವನು ಕುಡಿದ್ರೆ ವಾಸನೆ ಬರುತ್ತೆ ಅಂತ ಜರ್ದ ಬಿಡ ಹಾಕು ಅಂತ ನಾನು ಹೇಳಿದ್ದು ತಪ್ಪಾಗೋಯ್ತಾ? ಅದೆಲ್ಲ ಯಾಕೆ, ಅವ್ನ ಮನೇಲಿ ಇದಾನಲ್ಲ, ನಡಿ ನಾನೇ ಕೇಳ್ತೀನಿ. ರಾಜಣ್ಣವ್ರೆ, ರಾಜಣ್ಣವ್ರೆ, ನಿಮ್ಮಿಂದ ಒಂದ್ ಸಣ್ಣ ಸಹಾಯ ಆಗ್ಬೇಕಾಗಿದೆ. ನನ್ನ ಹೆಂಡತಿ ನನ್ನ ನರ್ಸಿಂಗ್ ಹೋಮ್ಗೆ ನನ್ನ ಹೆಂಡತಿ ತಂಗಿನ ನರ್ಸಿಂಗ್ ಹೋಮ್ ಸೇರಿಸಿದ್ದಾರೆ. 1,000 ರೂಪಾಯಿ ಇದ್ರೆ ಕೊಡ್ತೀರಾ? ನಿಮ್ಗೆ ಪುಣ್ಯ ಬರುತ್ತೆ, ವಾಪಸ್ ಕೊಟ್ಬಿಡ್ತೀನಿ. ಕೊಡ್ತೀನಿ ಬನ್ನಿ. ನೀನ್ ತಗೋದ್ ನನ್ ಕೊಡು. ಅದಕ್ಕೇನ್ ತಗೊಳಯ್ಯ? ನಿನ್ನೆ ಆಟದಲ್ಲಿ ಒಂದ್ ಕಾರ್ಡು ಸರಿಯಾಗಿ ಬೀಳಿಲ್ಲ, ತಲೆನೇ ಕೆಟ್ಟೋಗ್ಬಿಟ್ಟಿದೆ. ಅರೆ, ಮೊನ್ನೆ ಎಲ್ಲ ಒಳ್ಳೆ ಗೇಮ್ ಮಾಡ್ದಿಯಲ್ಲಯ್ಯ. ಅದೇನಯ್ಯ ಒಳ್ಳೆ ಗೇಮು? ಮೊನ್ನೆ ಆಟದಲ್ಲಿ 1,000 ಚಿಲ್ಲರೆ ಬಂತು, ನಿನ್ನೆ ಅದಕ್ಕೆ 2 ಡ್ರೆಸ್ ಹೋಯ್ತು. ನೀ ಏನೇ ಹೇಳು, ಈ ತಿಂಗಳ ಸಂಬಳದಲ್ಲಿ ಮನೆ 1 ರೂಪಾಯಿ ಕೊಡಕ್ ಆಗೋದಿಲ್ಲ. ಇದನ್ನೇ ಆಯ್ತು, ಇದ್ರಲ್ಲಿ ಕಾಗದ ಇದೆ. ನೀವು ಬಿಟ್ಟಿದ ಅನ್ನ ತಿನ್ಕೊಂಡ್ ಬಿದ್ದಿರೋಳ್ ನಾನು. ನನ್ ಪೂರ್ತಿ ಮರ್ತು ಹೋದ್ರ ಬೆಳಕ್ಕೆ ಹೋಗ್ತೀರಾ, ಕುಡಿದ್ ಮಧ್ಯರಾತ್ರಿ ಬರ್ತೀರ. ನಮ್ ಸಂಸಾರದ ವಿಷಯ ಮಾತಾಡೋಕೆ ನನಗೆ ಹೆದರಿಕೆ ಆಗ್ತಿದೆ. 4 ತಿಂಗಳಿಂದ ಇದಕ್ ಕಾರಣ ಹುಡುಕ್ತಾ ಇದ್ದೀನಿ. ಯಾಕೆ ಹೀಗ್ ಮಾಡ್ತಾ ಇದ್ದೀರಾ? ನನಗೋಸ್ಕರ ಇವತ್ತು 1 ದಿವಸ ಕೆಲಸ ಮುಗಿದ್ ಕೂಡ್ಲೆ ಮನೆಗೆ ಬರ್ತೀರಾ? ಬರೋದಕ್ ಸಾಧ್ಯನಾ? ಬಾರೇಲಿ ಬಾರೇಲಿ. ನಾಲ್ಕು ತಿಂಗಳಾಯ್ತಲ್ಲ ನೀವು ನನ್ನ ಹತ್ರ ಮಾತಾಡಿ, ನಾನೇನ್ ತಪ್ಪು ಮಾಡಿದ್ದೀನಿ ಅಂತ ನನಗೆ ಈ ಶಿಕ್ಷೆ ಕೊಡ್ತಿದ್ದೀರಾ? ತುಳಸಿ, ಮಾತು ಹೇಳ. ಸುಳ್ಳು ಮಾತ್ರ ಹೇಳ್ಬೇಡಿ. ಇಲ್ಲ ಕಣ, ನಿಜ ಹೇಳ್ತೀನಿ. ತಪ್ಪು ಮಾಡಿರೋದು ನಾನೇ. ನಿನ್ನ ಹತ್ರ ಮಾತಾಡೋದಕ್ಕೆ ನನಗೆ ನಾಚಿ ಆಗ್ತಾ ಇದೆ. ಆ ಹಾಳಾದ ಕ್ಲಬ್ಗೆ ಹೋಗ್ಬಾರ್ದು ಅಂತ ಎಷ್ಟೊಂದು ಗಟ್ಟಿ ಮನಸ್ಸು ಮಾಡ್ತೀನಿ ಗೊತ್ತಾ? ನನಗೆ ಅದೇನಾಗ್ತಾ ಇದೆಯೋ ನನಗೆ ಗೊತ್ತಾಗ್ತಾ ಇಲ್ಲ. ಇಷ್ಟ ದಿನ ನಡೆದಿದ್ದೆಲ್ಲ ಕನಸು ಅಂತ ಮರ್ತೋಗಿ. ಚೂಚಾರಿಗೆದ್ದವರು ಯಾರಿದ್ದಾರೆ ಹೇಳಿ? ನಮ್ ತಂದೆ ಹಾಳಾಗೋದಕ್ಕೂ ಅದೇ ಕಾರಣ? ಇಲ್ಲ ಕಣೆ, ನಿನ್ನ ಹಣೆಗೂ ನಿನ್ಮೇಲೆ ಹಾಳಾದ ಕ್ಲಬ್ ಹೋಗೋದಿಲ್ಲ, ಸರಿನಾ? ಸತ್ಯವಾಗಿಯೂ ಗಾಡ್ ಪ್ರಾಮಿಸ್. ನಾನ್ ನಿಮ್ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು. ನನ್ನೆಲ್ಲಾದ್ರೂ ಹೊರಗೆ ಕರ್ಕೊಂಡು ಹೋಗ್ತೀರಾ? ಇಲ್ಲಿ ಯಾರೇ ಇದ್ದಾರೆ ಅದೇ ಹೇಳ್ಬೇಕು ಹೇಳು. ಯಾಕೆ ನನ್ ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ ನಿಮ್ಗಿಷ್ಟ ಇಲ್ವಾ? ನಿಮ್ ಯಜಮಾನ್ರು ಎಲ್ಲೂ ನಿಮ್ಮನ್ ಕರ್ಕೊಂಡು ಹೋಗೋದೇ ಇಲ್ವಾ ಅಂತ ವಠಾರದ ಹೆಂಗಸರೆಲ್ಲ ಕೇಳ್ತಾರೆ ಗೊತ್ತಾ? ಸರಿ, ನಾಳೆ ಸಂಡೇ ಹಾಲಿಡೇ, ಸಾಯಂಕಾಲ 4 ಗಂಟೆಗೆ ಲಾಲ್ಬಾ ಹೋಗೋಣ, ಅಲ್ಲೇ ಕುತ್ಕೊಂಡು ಆನಂದವಾಗಿ ಮಾತಾಡೋಣ. ನೀವು ಅದೇನ್ ಹೇಳ್ಬೇಕು ಅಲ್ಲೇ ಹೇಳು. ಹಾಗೆ ಬರ್ತಾ ಒಂದೊಳ್ಳೆ ಪಿಕ್ಚರ್ ಹೋಗ್ಬರೋಣ. ಯಾವ್ದು ಗೊತ್ತಾ? ತಾಯಿಯ ಹೊಣೆ ಅಂತ, ತುಂಬಾ ಚೆನ್ನಾಗಿದೆ ಅಂತೆ. ಒಂದು ಚೂರ್ ನನಗೆ ಕಣ್ಣು ಮಾರಿ ಕಣ್ಣು ನಾಯಿ ಕಣ್ಣು ನರಿ ಕಣ್ಣು ಬಾಂತಿ ಕಣ್ಣು ಬಸಿ ಕಣ್ಣು ಅವಳು ಕಣ್ಣು ಇವಳು ಕಣ್ಣು ಈ ಪರ್ಕೆ ತುದ ಹೋಗ್ಲಿ. ತಾಯಿಯ ನನ್ ಕುಬೇರು ಪುರುಷ ಬೆಳಗಾಗೆದ್ದು ಯಾರ ಮಠ ನೋಡ್ದಪ್ಪ, 1,000 ರೂಪಾಯಿ ದುಡ್ಕೊಂಡ್ ಬಂದಿದ್ಯಲ್ಲ ನನ್ ರಾಜ್ಯ. ನಿನ್ ಮೂತಿನ ಕಿಲ ಕಿಲ
ಇವತ್ ರಾತ್ರಿಗಾದ್ರು ಅನ್ನ ಮಾಡ್ತೀಯ? ಬರ್ರಿ ಅನ್ನ ಏನಯ್ಯ? ಕೋಳಿ ಪಲಾವ್ ಮಾಡ್ತೀನಿ, ಹಂಗೆ ಮೂರ್ ಬಾಟ್ಲು ಬಿರಾಂದಿನ ತರ್ಸ್ಕೊಡ್ತೀನಿ. ನಳಕ್ಕಾಕ್ಯದಿಲ್ಲ, ಆಗ್ಲೇ ಸರಾಯಿಂದ ಬ್ರಾಂಡಿಂಗ್ ಹೊಂಟೋದ್ಯ ನೀನು. ಕುಡಿಲಿ ಬಿಡ ದುಡಿಯೋ ಗಂಡ್ಸು, ನಿನ್ನಂಗೆ 10 ರೂಪಾಯಿ ಗಿರಾಕಿನ ನನ್ನ ಗಂಡ. ಎಷ್ಟು ಬೇಗ ನಿನ್ ಕಂತ್ರಿ ಬುದ್ಧಿ ತೋರಿಸ್ತೀಯ ನೋಡು. ಇಷ್ಟು ದಿವಸ ನನಗ್ ನಾಯಿ ತೊಡ್ದಿದ್ದಾಯ್ತು, ಈಗ ಇವನಗ. ಮಗನೇ, ನೋಡಿದ್ರೆ ನಾಣ್ಯ ಇಲ್ಲ ಇದ್ರೆ ಪೀಣ್ಯ. ನಿಮ್ಮಪ್ಪನಿಗೆ ಕಾಸ್ ಕೋಸ್ಕರ ನಾಯಿ ಸುಡಿಬೇಕೇನೋ? ಇನ್ನೊಂದ್ ಗಂಡ್ ಮಗ ಹಾಕೊಡೆ, ಇನ್ನ ನನ್ ಮಗನ್ ಮೈ ಮುಳೆ ಮುರ್ಸ್ ಹಾಕ್ಬಿಡ್ತೀನಿ. ಬರ್ತಾ ಬರ್ತಾ ನನ್ ಭಯಾನೇ ಹೊರಟಾಯ್ತ್ ನಿಂಗೆ. ತಗೊಳ್ಳಿ ತರಂಗ ಓದ್ತಾರೆ. ಗೊತ್ತಾ ಇಲ್ವಾ? ಇದನ್ನು ಓದ್ರಿ, ಬೇಗ ತಿಂಡಿ ಮಾಡ್ಬಿಡ್ತೀನಿ. ಅಯ್ಯೋ ಕೈ ಬಿಡ್ರಿ, ಪಠಾರ ಜನ ಎಲ್ಲ ನೋಡ್ತಾರೆ. ನೋಡ್ಲಿ ಬಿಡೆ, ಈ ನಮ್ಮ ಅವರು ಬೆಳಗ್ಗೆಯಿಂದ ಒಳ್ಳೆ ಹಬ್ಬ ಮಾಡ್ತಿರೋಗಿದೆ. ಏನ್ ಸಮಾಚಾರ? ರಜಾ ದಿವಸ ಗಂಡ ಮನೇಲಿರೋದು ಪ್ರತಿಯೊಬ್ಬರ ಮನ್ಲು ಹಬ್ಬನೇ ಕಣ್ರಿ. ಎಲ್ಲ ಹೆಂಗಸರು ಇದನ್ನೇ ಆಸೆ ಪಡೋದು. ಇದು ಸಂಸಾರಸ್ಥರ ಲಕ್ಷಣ, ಗೊತ್ತಾಯ್ತಾ? ಇಷ್ಟು ದಿನ ಎಂಥ ತಪ್ಪು ಮಾಡಿದೆ, ಅನ್ಯಾಯವಾಗಿ ಅವಳು ಮನಸ್ಸು ನೋಯಿಸ್ದೆ. ಇನ್ಮೇಲೆ ಅವಳು ಸುಖವಾಗಿರ್ಬೇಕು, ಒಂದೆರಡು ಸೀರೆ ಕೊಡಿಸ್ಬೇಕು, ಅವಳು ನಗನಗ್ತಾ ಇರ್ಬೇಕು. ನಡಿಯಯ್ಯ, ನಿನ್ನ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ ಕಣೆ, ನನ್ನ ದೂಟದ ಜಯಲಕ್ಷ್ಮಿ. ಯೋ ಮೊಲ್ಲು ಡ್ಯೂಟಿಗ್ ಹೋಗ್ಬಾಯ, ನಿನ್ಮಲ್ ನಿನ್ ಯಾರ ಕೈಲಿ ಹಿಡಿಯಕಾಗತ್ತೆ? ಜೇವ್ ತುಂಬಕೋಮ ಅಂತ ಆಶೀರ್ವಾದ ಮಾಡೆ. ಕಣಯ್ಯ ನನ್ ಕಾಲಕ್ ಬೀಳ್ಬಾರ್ದು. ದುಡ್ಡು ಸಿಗುತ್ತೆ ಅಂದ್ರೆ ಜನ ಕತ್ತೆ ಕಾಲು ಹಿಡ್ತಾರೆ, ನಾನ್ ನಿನ್ ಕಾಲು ಹಿಡಿದ್ರೆ ತಪ್ಪೇನೆ? ಕಾಲಕ್ ಬೀಳ್ತಿರೋದ್ ಯಾಕೆ ಅಂತ ನನಗ್ ಗೊತ್ತು. ಏ ಕೆಳಗ್ ನೋಡಪ್ಪ. ಆಹೋ ಎನ್ನ ಕ್ಲಬ್ ಹೋಗುವಾಗ ಸರಿಗಿರ ಶಕುನ ಹೀಗಿತ್ತು. ಏನಯ್ಯ? ಶಕುನ ಶಕುನ ದುಡ್ಡು ಗೆಲ್ಲಕ್ಕೆ ಎಲೆ ಒಂದ್ಸಲ ನಗು ಕಿಲ ಕಿಲ ಬಾ ಬಾಗ್ಲೋರ್ಗು ಬಾ ಬಾ ಬಾ. ನೋಡಯ್ಯ ಕ್ಲಬ್ ಹೋಗಿ ಗಬ್ಬೆಲ್ಲ ತಿನ್ಬಿಡ, ಕೋಳಿ ಪಲಾವ್ ಮಾಡ್ತೀನಿ. ಹೋಗ್ ಬರ್ಲೇನೆ, ಕ್ಷೇಮವಾಗಿ ಹೋಗಿ ಲಾಭ ಹೋಗ್ಬಾರ. ಅಯ್ಯೋ ನಿನ್ನ ಶಕುನೇ ಮರಿತಿಯಲ್ಲೇ, ನೆನ್ನೆ ಹೇಳ್ದಾಗ ಹೇಳೆ. ನೆನ್ನೆ ಹಂಗಯ್ಯ ಹೇಳ್ದೆ ನಾನು. ಅದೇ ಮಾ ನಿನ್ ಮಾಮೂಲಿ ಸ್ಟೈಲ್, ಸೀರೆ ಸಿಕ್ಕಿಸ್ಕೊಂಡಿದ್ಯಲ್ಲ ಅದು. ಹೋಗಯ್ಯ ಶಕುನ ದುಡ್ಡು ದುಡ್ಡು. ನೀನೇ ನಾವ್ ಇವತ್ ದುಡ್ಡು ಬರ್ಲಿಲ್ಲ ಅಂದ್ರೆ ನಿನ್ನ ಏನೇ ಮಾಡ್ತೀಯ? ಹೋಗಪ್ಪ ನಾಟ್ಕೆ ಇಲ್ಲ ಕಿಲೋ ಬರ್ಲ ಬರ್ಲ. ದಾಸರಾ ಮೆರವಣಿಗೆ ಹೊರಡಿಸ್ದಂಗ ಆಯ್ತು. ಹೋಗಯ್ಯ. ಇದ್ರಲ್ಲಿ ಯಾರಪ್ಪ ಯಾರ ಮಗ ಆ ದೇವ್ರಿಗೆ ಗೊತ್ತಾಗ ಬರ್ಲ. ರೇ ನಾಚುಕನವ್ರೆ, ಅಯ್ಯಪ್ಪ ರೇ ನಾಚುಕನವ್ರೆ ಸ್ವಲ್ಪ ನಿಲ್ರಿ. ಕೂಗಿದ್ರು ಕಳ್ಳ ಹೋದ ಹೋಗ್ತಾನೆ, 1000 ಎಸ್ಕೊಂಡು ತಿಂಗಳಾಯ್ತು. ಗುರು ಆ ನಾಜು ಕೈಯ ಸೀದಾ ಕ್ಲಬ್ ಹೋಗಿರ್ತಾನೆ ಗುರು. ನಾಡಿ ಗುರು ಒದ್ ವಸೂಲಿ ಮಾಡು. ಯಾಕೆ ಗುರು ಯೋಚನೆ ಮಾಡ್ತಿದ್ಯಾ? ನಿನ್ ಹೆಂಡತಿಗೆ ಕ್ಲಬ್ ಹೋಗಲ್ಲ ಇಸ್ಪೇಟ್ ಆಡೋಲ್ಲ ಅಂತ ಮಾತು ಕೊಟ್ಟಿದ್ದಕ್ಕ ನಾನೆಲ್ಲಿ ನಿನ್ನ ಇಸ್ಪೇಟ್ ಮುಟ್ಟು ಅಂದೆ ಗುರು? ನಿನ್ ಬರ್ಬೇಕಾಗಿರೋ ಬಾಕಿ ನಾ ಒದ್ ವಸೂಲಿ ಮಾಡು ಅಂದೆ. ಎದೇಳು, ಹ್ಞೂ ಹೇಳು, ಶರ್ಟ್ ಹಾಕೋ. ಯಾಕ್ರಿ ಬಟ್ಟೆ ಹಾಕೋತೀರಾ? ಇಲ್ಲಿ ಸ್ವಲ್ಪ ರವಿ ಮನೆ ಹತ್ರ ಹೋಗಿ ಬರ್ತೀನಿ. ನಾನು ಆಫೀಸ್ ನಲ್ಲಿ ಸಿಗ್ತಾರಲ್ಲ. ಇಲ್ಲ ಕಣೆ, ನನಗೆ ಒಂದ್ ದುಡ್ಡು ಕೊಡ್ಬೇಕು. ಈಗ ದುಡ್ಡು ಯಾಕ್ರಿ ಬೇಕು? ನೀನು ಸಂತೋಷದ ದಿನ ಒಂದ್ ಹೊಸ ಸೀರೆ ಕೊಡ್ಸೋದ್ ಬೇಡವಾ? ನೋಡಿ ನನ್ ಮಾತ್ ಕೇಳಿ, ಸೀರೆನು ಬೇಡ ಏನು ಬೇಡ, ದಯವಿಟ್ಟು ಇವತ್ತೊಂದ್ ದಿವಸ ಮನೇಲಿ ಇರ್ರಿ. ಓಹೋ ನಾನು ಕ್ಲಬ್ ಹೋಗ್ತಿರೋದು ಭಯನಾ? ಖಂಡಿತ ಹೋಗಲ್ಲ ಕಣೆ. ನೋಡು ಇದರಲ್ಲಿ ಒಂದ್ ಒಳ್ಳೆ ಕಥೆ ಇದೆ, ನೀನು ಓದ್ ಮುಗಿಸೋಷ್ಟರಲ್ಲಿ ಬಂದ್ಬಿಡ್ತೀನಿ. ಓನ್ಲಿ 15 ಮಿನಿಟ್ಸ್ ಡಾರ್ಲಿಂಗ್. ಓಕೆ ಮಾತಾಡಿ ಆಮೇಲೆ ಆಟ ಆಡ್ರಿ. ಏನೇ ಅದು ಗಲಾಟೆ ಕಾಡ್ಬಿಡು. ಸ್ವಲ್ಪ ಇರಿ, ಎಲೆ ಕೊಟ್ಟು ಆಮೇಲೆ ಮಾತಾಡ್ತೀನಿ. ಯಾವತ್ ಹೇಳಿ? ಓ ಇವತ್ ಬೆಳಿಗ್ಗೆನಾ? ಹೇಳಿ. ಅದೆಲ್ಲ ಮಾತಾಡ, ಒಂದ್ ದುಡ್ಡು ಕೊಡಿ.
ಯಾವ ದುಡ್ಡು? ಸಾಲ ತಗೊಂಡಿದ್ದು 1,000 ಮರ್ತ್ಬಿಟ್ರ? ಓ ಅದ ಮುಂದಿನ ತಿಂಗಳು ಕೊಟ್ಬಿಡ್ತೀನಿ. ನಮ್ ತಾಯಿಗೂ ಈ ತಿಂಗಳು ತುಂಬಾ ತೊಂದರೆಲಿದ್ದೀನಿ ರಾಜಣ್ಣವ್ರೆ. ಏಯ್, ನಾವು ತೊಂದರೆಲೆ ಬಂದಿರೋದು ನಿಮಗೇನ್ ರಾಜಣ್ಣವ್ರೆ? 3 ರೌಂಡ್ ಕಾರ್ಡ್ ಎಳೆದ್ರೆ ಸಾಕು, 1,000 ಸಂಪಾದನೆ ಮಾಡ್ತೀರ. ನಿಮ್ ಕೈ ಅದೃಷ್ಟದ ಕೈ. ಹಾ ಇಲ್ಲ ಅಣ್ಣ, ಶೋ ಆಯ್ತು. ಹಾ ಹಾಕ್ರೆ ಎಲ್ಲ. ₹200 ಹೊಜೆ ಹಾಕಳಿ ರಾಜಣ್ಣ. ಏನು ಬರೀ 200? ಕೋಪ ಮಾಡ್ಕೋಬೇಡಣ, ನನ್ ಗಂಟೆ ಇಲ್ಲೇ ಇದ್ರೆ ಇನ್ನು ₹200 ಅಡ್ಜಸ್ಟ್ ಮಾಡಿ ಕೊಡ್ತೇನೆ. ಆಟದ ಮಧ್ಯೆ ಕೊಟ್ರೆ ಕೈ ಮುರಿದು ಹೋಗುತ್ತೆ ಅಂತಾರೆ, ಆದ್ರೂ ಕೊಡ್ಲಿಲ್ಲ. ಟೋಕನ್ ತಗೊಂಡು ಕ್ಯಾಶ್ ಕೊಡಿ. 1 ನಿಮಿಷ ಕೊಟ್ಟೆ ಸರ್. ಏನ್ ಗುರು, ನಿನ್ ಹೆಂಡತಿಗೆ 2 ಸೀರೆ ಕೊಡಿಸ್ಬೇಕು ಅನ್ಕೊಂಡಿದ್ದೆ, ಜುಜುಬಿ ₹200 ಸಾಕಾಗತ್ತ ಗುರು? ಒಂದ್ ಆಟ ಹೇಳದ್ ನೋಡು, ಲಕ್ ಹೊಡೆದ್ರೆ ಸೀರೆ ಏನು, 2 ಎಳೆ ಚಿನ್ನದ ಚೈನೆ ಮಾಡ್ಸ ಹಾಕ್ಬೋದು. ಹೋಯ್ತು ಅಂದ್ರೆ ಒಂದ್ ಸಿನಿಮಾ ತೋರಿಸಿ ಬೆಚ್ಚಿಗೆ ಮಲಗಬಹುದು. ಎಷ್ಟು ಸರ್ ಟೋಕನ್? ಚಿನ್ನ ಮಕ್ಕಳು ಏನ ಬಾಗಲ್ ತೆಗೆದು ಕತ್ಲಲ್ಲಿ ಹಾಕುತ್ತಿದ್ದೀಯಾ? ತುಳಸಿ, ನನ್ನ ಕೋಪನ ನೋಡು, ಇವತ್ ಒಂದಿನ ನನ್ನ ಕ್ಷಮಿಸ್ಬಿಡು. ನಾಳೆ ಆಫೀಸ್ ರಜಾ ಆಗ್ಬಿಟ್ಟು ನೀ ಅದ್ ಎಲ್ಲಿ ಹೇಳ್ತೀಯೋ ಅಲ್ಲಿ ಕರ್ಕೊಂಡು ಹೋಗ್ಬಿಡ್ತೀನಿ. ಓಕೆ ನೋಡು, ನಿನಗೇನ್ ತಗೊಂಡ್ಬಂದಿನಿ ನೋಡು. ನೋಡು ಇದು ಇದು ಸೀರೆ ನಿನಗೆ. ಇದು ನಿನ್ ತುಂಬಾ ಚೆನ್ನಾಗಿ ಕಾಣುತ್ತೆ ಕಣೆ. ನಾನಿಲ್ಲಿ ಬಂದು ನಿನ್ ಕರ್ಕೊಂಡು ಹೋಗೋಸಲ್ಲಿ ಎಲ್ಲಿ ಶಾಪ್ಸ್ ಎಲ್ಲ ಕ್ಲೋಸ್ ಆಗ್ಬಿಡುತ್ತೆ ಅಂತೇಳಿ ನಾನೇ ತಗೊಂಬಂದ್ಬಿಟ್ಟೆ. ಸಾರಿ ನೋಡ, ಇದು ಈ ಸೀರೆ ಎಲ್ಲ ಎಲ್ಲೆಲ್ಲ ಹುಡ್ಕೊಂಡ್ಬಿಟ್ಟು ತಗೊಂಬಂದಿನಿ ಗೊತ್ತಾ? ಈ ಸೀರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಕಣೆ. ಇದೆಲ್ಲ ಯಾಕ್ತರ ಹೋದೆ? ನಿಮ್ ದುರಭ್ಯಾಸಗಳನ್ನೆಲ್ಲ ಮತ್ತೆ ಮನೆ ಒಳಗೆ ತಂದಿದ್ದೀರಲ್ಲ, ಅಷ್ಟೇ ಸಾಕು. ನೋಡ ತುಳಸಿ, ನಾಳೆ ಖಂಡಿತವಾಗ್ಲು ನಿನ್ನ ಪಿಕ್ಚರ್ ಹೋಗ್ತೀನಿ. ಓಕೆನಾ? ನಾನಿವತ್ ನಿಮ್ಮನ್ ಮನೇಲಿ ಇರೋದಕ್ಕೆ ಹೇಳಿದ್ದು ನಿಮ್ ಜೊತೆ ನಾಲ್ ಬಾಕ್ ಸುತ್ತಬೇಕು ಅಂತಲ್ಲ, ತಾಯಿಯ ಹೊಡೆ ಸಿನಿಮಾ ನೋಡ್ಬೇಕು ಅಂತಾನು ಅಲ್ಲ. ನಾನು ನಿಮ್ ಮಗುವಿನ ತಾಯಿ ಆಗೋದಕ್ಕೆ ಹೊರಟಿದ್ದೀನಿ. ಈ ತಾಯಿ ಮಗುವಿನ ಹೊಣೆ ನಿಮ್ಮದು ಅಂತ ಹೇಳೋದಕ್ಕೆ ಗೊತ್ತಾಯ್ತಾ? ತುಳಸಿ, ತುಳಸಿ, ಈ ವಿಷಯ ನನಗೆ ನಿನ್ನನ್ನ ಯಾಕೆ ಹೇಳಿಲ್ಲ? ಹೇಳಿದ್ರೆ ಏನ್ ಮಾಡ್ತಾ ಇದ್ವಿ? ನನ್ ಮೇಲೆ ಹೂವಿನ ಮಳೆನೇ ಸುರಿಸ್ತಿದ್ರ? ಈಗ ವಿಷಯ ಗೊತ್ತಾಯ್ತಲ್ಲ, ನಾನೀಗ 4 ತಿಂಗಳು ಬಸರಿ, ನೀವ್ ಇನ್ನೊಂದ್ 5 ತಿಂಗಳಲ್ಲಿ ಅಪ್ಪ ಆಗ್ತೀರಾ. ಎಲ್ಲಿ ಈ ಸಂತೋಷದ ಸುದ್ದಿ ಕೇಳಿ ಅದೆಷ್ಟು ಸಂತೋಷ ತೋರಿಸ್ತಿರೋ ತೋರಿಸಿ ನಿಮ್ಮ ಮುಖದಲ್ಲಿ. ಮಕ್ಕಳಾಗತ್ತೆ ಅಂದ್ರೆ ನನಗ್ ಸಂತೋಷ ಆಗೋದಿಲ್ಲ ಅಂತ ಇದ್ರ ಅರ್ಥ? ಎಲ್ಲಿದೆ ತೋರಿಸಿ ನಿಮ್ಮ ಮುಖದಲ್ಲಿ ಸಂತೋಷ. ನೀನ್ ಈ ಅವತಾರಲ್ಲಿ ಹೇಳಿದ್ರೆ ಇನ್ ಯಾವನ ಮುಖದಲ್ಲಿ ತಾನೇ ಸಂತೋಷ ಬರುತ್ತೆ? ನೀವ್ ದಿನ ಹೀಗ್ ಹೆಂಡ ಕುಡ್ಕೊಂಡ್ ಬಂದ್ರೆ ಯಾವ ಸ್ವಾಭಿಮಾನಿ ಹೆಂಡತಿ ತಾನೇ ಇಂಥ ವಿಷಯ ಹೇಳೋದಕ್ಕೆ ಇಷ್ಟ ಪಡ್ತಾಳೆ? ತುಳಸಿ, ಇನ್ಮೇಲೆ ನಾನು ಸಾಕು, ಇನ್ಯಾವ ಆಣೆಗಳನ್ನು ಮಾಡ್ಬೇಡಿ. ಆಣೆ ಪ್ರಮಾಣಗಳು ನಮ್ಮನೇಲಿ ಪೊರಕೆ ಚಪ್ಪಲಿಗಳು ಬಿಡೋ ಜಾಗದಲ್ಲಿ ತಲೆ ತಗ್ಗಿಸ್ಕೊಂಡ್ ಕೂತಿದ್ದಾವ್ರಿ. ಪಾಪ, ಅವಕ್ಕೆ ಯಾಕೆ ಅವಮಾನ ಮಾಡ್ತೀರ? ಸಾಕುರಿ ಸಾಕು, ನನ್ ಸಂಸಾರ ಇನ್ ಮುಂದೆ ಹೇಗಿರ್ಬಹುದು ಅನ್ನೋ ದೃಶ್ಯ ನನ್ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ ರೀ, ಚೆನ್ನಾಗಿ ಕಾಣಿಸ್ತಾ ಇದೆ. ಇದ್ದಾಗೆ ಅವ್ನು ಹೊರಟೋದ. ಅದಕ್ಕೆ ಹೇಗಿದ್ದಾರೆ? ಅವಳಿಗೇನಮ್ಮ ಒಳ್ಳೆ ಜಾತಿ ಜಾಕಿ ಇದ್ದಾಗಿದ್ದಾಳಮ್ಮ. ಪ್ರಕಾಶ? ಅಯ್ಯೋ, ಒಳ್ಳೆ ಪ್ರಕಾಶಮಾನವಾಗಿದ್ದಾನಮ್ಮ. ಇಷ್ಟು ದಿನ ಎಲ್ರು ನನ್ ಮರ್ತೇ ಹೋಗಿದ್ರಿ ಅಲ್ವೇನಪ್ಪ? ಮರ್ತ್ ಹೋಗಿದ್ರ ನಾನ್ ಯಾಕಮ್ಮ ಇಲ್ಲಿಗೆ ಬರ್ತಿದ್ದೆ? ನಿನ್ನ ಚೊಚ್ಚಲ ಹೆರಿಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಆದ್ರೆ ನಿನಗೂ ನಿಮ್ಮ ಅತ್ತೆಗೂ ಕಾಂಬಿನೇಷನ್ ಸರಿ ಇಲ್ವಲ್ಲ, ನಾನೇನಮ್ಮ ಮಾಡ್ಲಿ? ತಾಯಿ ಇಲ್ಲದೆ
ತಬ್ಬಲಿಯಾದ ನನಗೆ ಅವ್ರ ಮನೆಯಲ್ಲಿದೆ, ಚೊಚ್ಚಲ ಬಾಣಂತನ ಎಲ್ಲಿದೆ? ಅದೇ ಈಗ ಅಮ್ಮನೇ ಇದ್ದಿದ್ರೆ ಮಾಡ್ಬಾರ್ದಮ್ಮ, ಹತ್ತು ಆಯಾಸ ಮಾಡ್ಕೋಬಾರ್ದಮ್ಮ. ಕುದುರೆ ಗರ್ಭದಲ್ಲಿದ್ದಾಗ ಅದನ್ನ ಗೋಳಾಡ್ಬಾರ್ದು ಅಂತಾರೆ. ನಾನ್ ಜಮ್ಶೆಡ್ಪುರ್ ಹೋದ್ಮೇಲೆ ನಿನ್ನ ನೋಡ್ತೀನೋ ಇಲ್ಲ ಹಾಗೆ ಸಾಯ್ತೀನೋ. ಹಾಗನ್ಬಿಡಪ್ಪ. ಅಮ್ಮ ನನಗೊಂದು ಉಪಕಾರ ಮಾಡ್ತೀಯ? ಅದೇನ್ ಹೇಳಪ್ಪ? ಅರ್ಜೆಂಟ್ ಆಗಿ ಒಂದ್ 250 ರೂಪಾಯಿ ಬೇಕಾಗಿತ್ತು, ಕೊಡ್ತೀಯ? ಯಾರೇ ಅವರು? ನಮ್ ತಂದೆಮ್ಮ. ಓಹೋ, ತವ್ರ ಮನೆ ಪಲ್ಲಕ್ಕಿನ ಅಮ್ಮವ್ರನ್ನ ಕರ್ಕೊಂಡು ಹೋಗೋದಕ್ ಬಂದಿದಾರ? ಇಸ್ಕೊಂಡು ಹೋಗಕ್ ಬಂದಿದ್ದಾರೆ. ಇಸ್ಕೊಂಡು ಹೋಗೋದಕ್ಕೆ? ಏನ್ ಇಸ್ಕೊಂಡು ಹೋಗೋದಕ್ಕೆ? ಕುದುರೆ ರೇಸ್ಗೆ 200 ರೂಪಾಯಿ ಬೇಕಂತೆ. ಅದ್ಯಾವ ತರ ಜೀವ ನಿಮ್ಮಪ್ಪಂದು? ಮಗಳು ಚೊಚ್ಚಲು ಬಸರಿ ತವ್ರ ಮನೆ ಕರ್ಕೊಂಡು ಹೋಗಿ ಶ್ರೀಮಂತನ ಬಾಣಂತನ ಮಾಡಿ ಕಳಿಸೋದಲ್ವೇ ಪದ್ಧತಿ? ಅಷ್ಟೊಂದು ಪುಣ್ಯ ಮಡು ಹುಟ್ಟಿದ್ದೀನಿ ನಮ್ಮ ನಾನು. ಯಾಕೆ ಹೇಳ್ತೀಯಮ್ಮ? ನೋಡು, ಅವ್ರು ಕರ್ಕೊಂಡು ಹೋಗದಿದ್ರೆ ಅಷ್ಟೇ ಹೋಯ್ತು, ನಾನಿಲ್ವೇನೆ? ನನ್ನೇ ನಿಮ್ಮಮ್ಮ ಅಂತ ತಿಳ್ಕೊಳ್ಳೆ. ತಿಳ್ಕೊಳ್ಳೋದೇನ್ ಬಂತಮ್ಮ? ನೀವೇ ನಮ್ಮಮ್ಮ, ನೀವೇ ನಮ್ಮಮ್ಮ. ತುಳಸಿ ಅಳ್ಬೇಡವೆ, ಅಳ್ಬೇಡಮ್ಮ, ಅಳ್ಬೇಡ, ಸಮಾಧಾನ ಮಾಡ್ಕೊಳ್ಳೆ, ಅಳ್ಬೇಡಮ್ಮ. ತುಳ್ಸವ, ಏ ತುಳ್ಸವ, ಲಗುನ್ ಬಾರೇ ಯವ್ವ. ಯಾಕ್ ಜೋಗವ್ವ ಹಾಕ್ ಕೂಗ್ತಾ ಇದೀಯಾ? ಯಾಕೆ ಬರಿಗೆ ಇಲ್ಲಿ ಬಂದಿದೀಯಲ್ಲ? ಹ್ಯಾಂಗ್ ಹೇಳವ್ವ, ಎರಡ್ ಗುಂಡ್ಗೆ ಧೈರ್ಯ ತಗೋ ನೋಡು. ಬಾಗ್ಲ ತೆಗಿ ಸುಂದ್ರಬಾಯಿ, ಬಾಗ್ಲ ತೆಗಿ. ನಾನು ಜೋಗವ್ವ ಬಂದಿನಿ, ಲಗುನ್ ಬಾಗ್ಲ ತೆಗಿ. ಏನಮ್ಮ ಯಾಕೆ ಹಿಂಗ್ ಪಡ್ಕೋತೀಯ? ಬೆಳಗ್ಗೆನೆ ನಿನ್ ಇನ್ಸ್ಟಾಲ್ಮೆಂಟ್ ದುಡ್ಡು ಕೊಟ್ನಲ್ಲ, ಏನ್ ನಿಂದು? ಇನ್ಸ್ಟಾಲ್ಮೆಂಟ್ ಅಲ್ಲವ್ವ, ಮೊದ್ಲು ಈಕಿ ಗಂಡನ್ನ ಹೊರಗ್ ಕಳ್ಸು. ಗಂಡನ? ಯಾರ್ ಗಂಡ? ಏನಾಗಿದೆ ನಿಂಗೆ? ಬಾಯಿಗ್ ಬಂದಂಗ್ ಮಾತಾಡಿದ್ರೆ ನೆಟ್ಗಿರಲ್ಲ. ಯವ್ವ ವೇ, ನಾನಿನ್ನು ಬಾಯಿಗ್ ಬಂದಂಗ್ ಶುರು ಮಾಡಿಲ್ಲ. ಶುರು ಮಾಡ್ದೆ ಅಂದ್ರೆ ನೀ ಓಡಿನೇ ಬಿಟ್ಟು ಓಡ್ ಹಾಕಿದಿ. ಲೇ ನೀನ ಸೀದಾ ನಿಲ್ಸ್ಬಿಟ್ಟೆನು. ಲೇ ಕರಿಯ ಹೊರಕಿ ಗಂಡನ. ಏ ಗಂಡನೂ ಇಲ್ಲ ಮಿಂಡನೂ ಇಲ್ಲ, ಬಾಯಿ ಮುಚ್ಕೊಂಡು ಹೋಗೋ ತಡ್ಕೋ. ಗಲಾಟೆ ಗಿಲಾಟೆ ಮಾಡಿದೆ ಪೊಲೀಸ್ ಕಳಿಸ್ತೀನಿ ಅಷ್ಟೇ. ನನ್ ಕೈ ಬಿಡು ಜೋಗವ್ವ, ನಿಂಗ್ ಸ್ವಂತ ಕೂಡ ತಿಳಿಯೋದೇ ಇಲ್ಲ. ಸಂಸಾರಸ್ಥರ ಮನೆ ಬಾಗಲ್ಗ್ ಹೋಗಿ ಹೀಗೆಲ್ಲ ಮಾತಾಡೋದು ಎಷ್ಟು ತಪ್ಪು ಗೊತ್ತಾ? ನಮ್ಮ ಯಜಮಾನ್ರ ಮೇಲೆ ನಿನ್ ಪೂರ್ತಿ ನಂಬಿಕೆ ಇದೆ. ತುಳಸವ್ವ ನಿಲ್ಲವ ಅಂದ್ರೆ ನನ್ ಮೇಲೆ ನಿನಗ್ ನಂಬಿಕೆ ಇಲ್ಲ ಅಂದಂಗಾತು. ಕುಂದ್ರ ಬರವ ತೋರಿಸ್ತೀನಿ, ಒಂದ್ 5 ನಿಮಿಷ ಕುಂದ್ರ ಬರವ ಇಲ್ಲಿ ತೋರಿಸ್ತೀನಿ, ನಾನ್ ಯಾರು ಅಂತ ತೋರಿಸ್ತೀನಿ. ಕುಂದ್ರವ ನೋಡವ್ವ, ಆ ಎಲ್ಲವೂ ನಾಣೆ. ನಿನ್ ಗಂಡ ಆ ಸೂಳಿ ಹೆಗಲ ಮೇಲೆ ಕೈ ಹಾಕೊಂಡು ಬರ್ತಿದ್ದನ್ನ ನಾನೇ ನನ್ನ ಎರಡು ಕಣ್ಣಿಂದ ನೋಡ್ದೆ ಕಣವ್ವ. ಅಮ್ಮ ತುಳಸಿ, ನಾನ್ ಕೇಳೋದು ನೋಡೋದು ಎಲ್ಲ ಸುಳ್ಳಾಗ್ಲಮ್ಮ. ಅವ್ರ ಮೇಲೆ ನಾನು ಇಟ್ಟಿರೋ ನಂಬಿಕೆ ನಿಜವಾಗ್ಲಮ್ಮ. ಹೋಗೋಣ, ಸ್ವಲ್ಪ ಇರವ. ನಾಳೆ ಬರ್ತೀವಿ, ಬೇಗ ಬರ್ಬೇಕು. ಬಾಯ್. ಏನೇ
ಸುರಸುಂದರಿ, ಹಗಲು ಹೊತ್ತಿನಲ್ಲಿ ಇಲ್ದಿದ್ದ ಮಿಂಡ ರಾತ್ರಿಯಲ್ಲಿಂದ ಬಂದೆ. ಬಿಡ ಕೈನ, ಬಿಡ ನಾಚಿಗೇಡಿ. ಏನಪ್ಪ ಜೋಕುಮಾರ, ಇಷ್ಟೊತ್ತು ಎಲ್ಲಿದ್ಯಪ್ಪ? ಇಲ್ನೋಡಪ್ಪ, ನನ್ ಮಗಳನ್ನ ಈಗಿಗಿಂತ ಬೇಕೇನಪ್ಪ ನಿನ್ಗ? ಅಲ್ಲಪ್ಪ, ನನ್ ಮಗಳ ಹತ್ರ ಸಿಗಲಾರದ್ದು ಅಂಥದ್ದೇನು ಕಂಡಿದ್ಯಪ್ಪ ಈಕೆ ಮಂಚಿದ ಕೆಳಗೆ? ನೋಡಪ್ಪ, ನನ್ ಮಗಳಿ ದ್ರೋಹ ಮಾಡಕ್ ಹತ್ತಿದಿ, ಇದು ಚಲೋ ಕಾಣೋದಿಲ್ಲ, ನಿನ್ ಚಲೋದಾಗೋದಿಲ್ಲ, ನಾನ್ ಹೇಳ್ತೀನಿ ನೋಡು. ಏನೇ ಜೋಗವನ್ ಮುಂದ ಸುಳ್ಳು ಹೇಳ್ತೀಯಾ? ಏನ್ ಅದೇ ಅವನು ಪೊಲೀಸ್ನವ್ ಕರ್ಸ್ತೀನಿ ಅಂತಿದ್ಯಲ್ಲ, ಕರ್ಸಾರ ಕರ್ಸು, ನಾನು ನೋಡೇ ಬಿಡ್ತೀನಿ ಒಂದ್ ಕೈ. ಇವತ್ತು ಭೀಮ್ನಮಾಸೆ ಅಂತೆ, ಗಂಡನ್ ಪೂಜೆ ಮಾಡೋ ಶ್ರೇಷ್ಠ ದಿನ. ಕಾವೇರಮ್ಮ ಹೋಳಿಗೆ ವಡೆ ತಂದ್ಕೊಟ್ಟಿದ್ದಾರೆ, ಎದ್ದೇಳಿ ಬಾಯಿ ಸಿಹಿ ಮಾಡ್ಕೊಳ್ಳಿ. ನನಗೆ ಹಸಿವಿಲ್ಲ. ಹಸಿವು ಹಿಂಗಿಸ್ಕೊಳ್ಳೋದಕ್ಕೆ ನಿಮಗ್ ಬೇರೆ ಜಾಗಗಳಿದೆಯಲ್ಲ, ಮನೇಲಿ ಹೇಗ್ರಿ ಹಸುವಾಗುತ್ತೆ? ನೋಡೇ, ಸುತ್ತಿ ಬಳಸಿ ಮಾತಾಡ್ಬೇಡ, ಅದೇನು ಕೇಳ್ಬೇಕಂತಿದೀಯೋ ನೇರವಾಗಿ ಕೇಳು. ನಿಮ್ಮ ಹಸುವಿನ ಬಗ್ಗೆ ಕೇಳೋಕೆ ನನಗೆ ಅಸಹ್ಯ ಆಗ್ತಾ ಇದ್ದೀರಿ, ಹೇಗ್ ಕೇಳಿ? ಆಗದಂದ್ರೆ ಬಿಡು, ಸುಮ್ನೆ ತಲೆ ಕರ್ಸ್ಬೇಡ. ನೀವ್ಯಾಕ್ ತಲೆ ಕೆಡಿಸ್ಕೊತೀರ? ಈ ಸಂಸಾರ ಕಟ್ಕೊಂಡು ನಿಮ್ಗೇನಾಗ್ಬೇಕಾಗಿದೆ? ಸಿಗರೇಟು, ಇಸ್ಪೀಟು, ಕುಡಿತ, ಹುಡುಗಿರು ಅಂತ ನಿಮ್ ಲೋಕದಲ್ಲೇ ನೀವಿದ್ದೀರಾ? ನೀವ್ಯಾಕ್ ತಲೆ ಕೆಡಿಸ್ಕೊತೀರಾ? ನೀವ್ ಬೀದಿಪಾಲ್ ಹಾಕ್ತಿದ್ದೀರಲ್ರಿ, ನಿಮ್ ಜೊತೆ ನನ್ನನ್ನು ನನ್ನ ಹೊಟ್ಟೆಲಿರೋ ಈ ಹೊರೇನು ಸೇರಿಸಿ ಬೀದಿಪಾಲ್ ಮಾಡೋದಕ್ಕೆ ಹೊರಟಿದ್ದೀರಲ್ರಿ. ನಿಮಗೇ ಬಿಡದೆ ಇರೋ ಸಂಸಾರ ಕಟ್ಕೊಂಡು ನಾನ್ ಯಾಕ್ರಿ ನರಳ್ಬೇಕು? ಅಂದ್ರೆ ಏನು ಈಗ ನನ್ ಜೊತೆ ಸಂಸಾರ ಮಾಡೋದಕ್ಕೆ ನಿನಗೆ ಇಷ್ಟ ಇಲ್ವಾ? ಆ ಪ್ರಶ್ನೆ ನನ್ನ ಯಾಕೆ ಕೇಳ್ತೀರಾ? ತಪ್ಪು ಮಾಡಿರೋರು ನೀವು, ನಾನಲ್ಲ. ನಾನು ನಿಮ್ಗೆ ಏನ್ ಕಡಿಮೆ ಮಾಡಿದ್ದೀನಿ ಅಂತ ಹೋಗಿ ಆ ಹಾದರದೋಳ್ ಮನೇಲಿ ನೀವು ಮಲಗಿದ್ರಿ. ನೋಡೇ, ನನ್ನ ಕಷ್ಟ ನಿನಗೆ ಅರ್ಥ ಆಗಲ್ಲ. ಮೈ ತುಂಬಾ ಸಾಲಗಳಿವೆ ಅಂತ ಒಂದ್ ಹತ್ತು ಸ್ವಲ್ಪ ಸಾಲ ಕೇಳಕ್ ಹೋಗಿದ್ದೆ. ಓ, ಸಾಲ ಕೇಳೋದಕ್ ಹೋಗಿದ್ರ? ಸಾಲ ಕೇಳೋದಕ್ ಹೋಗಿ ಅಲ್ಲಿ ನಿಮ್ ಶೀಲಾನೇ ಆಡ ಇಟ್ಬಿಟ್ ಬಂದ್ರ? ಹಾಗಾದ್ರೆ ಹೆಂಗಸು ಮಾತ್ರ ನಾ ಶೀಲ ಅನ್ನೋದಿರ್ಬೇಕದ್ದು, ಗಂಡಸಾದವನಿಗೆ ಶೀಲ ಇಲ್ದಿದ್ರು ಪರವಾಗಿಲ್ವಾ? ನೋಡಿ, ಶೀಲ ಅನ್ನೋದು ನಡತೆ ಕಣ್ರಿ. ನಿಮ್ಮಂಥ ನಡತೆ ಕೆಟ್ಟವರೆಲ್ಲ ಶೀಲ ಕೆಟ್ಟವರೆ ಕಣ್ರಿ. ಹೊಡಿರಿ ಹೊಡಿರಿ, ಹೊಡಿಯೋ ಹಕ್ಕಿರೋದು ನಿಮ್ಮಂತ ಗಂಡಸರಿಗೆ ತಾನೆ. ನೀವು ಗುಲಾಮರ್ ತಾನೆ ನಾವು, ಹೊಡಿರಿ. ನಿಮ್ ಎಂಜಲ್ ತಿಂದ್ ಬದುಕೋ ಹೆಂಡ್ತಿರಲ್ವಾ ನಾವು? ಹೂ, ಹೊಡಿರಿ. ಹಗಲು ರಾತ್ರಿ ನಿಮ್ ದಾರಿ ಕಾಯೋ ಜಾತಕ ಪಕ್ಷಿಗಳಲ್ವಾ ನಾವು? ನಿಮಗ್ ಸುಖ ಬೇಕಾದಾಗ ನಿಮ್ ಪಕ್ಕದಲ್ಲಿ ಮಲಗೋ ಗೊಂಬೆಗಳ ತಾನೆ ನಾವು? ನಿಮ್ ಪಿಂಡಗಳನ್ನ ಹೊತ್ತು ನಿಮ್ ವಂಶ ಉದ್ಧಾರ ಮಾಡೋ ಯಂತ್ರಗಳ ತಾನೆ ನಾವು? ಹೊಡಿರಿ ಹೊಡಿರಿ. ಸಾಯಿಸ್ಬಿಡ್ತೀನಿ ಈಗ. ಸಾಯಿಸ್ರಿ, ಅದಕ್ಕೂ ಒಂದ್ ಶಾಸ್ತ್ರ ಮಾಡಿದಾರಲ್ಲ, ಗಂಡನ್ ಕೈಯಲ್ಲಿ ಸತ್ರೆ ಮುಟ್ಟೈದೆ ಸಾವು ಅಂತ. ಸಾಯಿಸ್ರಿ, ಹೊಡದ್ ಸಾಯಿಸ್ರಿ. ಬೇಡ ತುಳಸಿ, ಕೂಪದ ಹೇಳ್ತಾ ಇದ್ದೀನಿ. ಯಾಕೆ? ನಿಮ್ ಮರ್ಯಾದೆ ಹೋಗುತ್ತೆ ಅಂತನ? ನೀವು ಮಾಡಿರೋ ಘನ ಕಾರ್ಯ ವಠಾರದಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ ಅಂತನ? ಕೂಗ್ತೇನೆ, ಬರೀ ಕೂಗಲ್ಲೊಟ್ಟೆ ಮನುಷ್ಯ ಅಂತ ತಿಳ್ಕೊಟ್ಟಿದ್ದಲ್ಲಯ್ಯ, ಇಷ್ಟೊಂದು ಕೂರಿ ಅಂತ ಗೊತ್ತಿರ್ಲಿಲ್ಲ. ಈಗ ಗೊತ್ತಾಯ್ತಲ್ಲ, ಹೋಗ ಆಚೆ ಹೋಗ್ತೀನಯ್ಯ, ಹೋಗ್ತೀನಿ. ಸ್ವಲ್ಪ ಮನುಷ್ಯತ್ವ ಇಟ್ಕೊಂಡು ಸಂಸಾರ ಮಾಡೋದ್ ಕಲಿ. ಪಾಪ ತುಂಬಿದ ಬಸ್ರಿ, ಅವಳ ಮೇಲೆ ಹೋಗಿ ಕೈ ಮಾಡ್ತಿದ್ಯಲ್ಲ, ನೀನು ಮನುಷ್ಯನಯ್ಯ. ಹೋಗ ಆಚೆ, ನಿಮ್ ಹೆಂಡತಿ ಮಕ್ಕಳಿಗೆ ಸರಿಯಾಗಿ ಎರಡು ತೂಟ ಹಾಕೋ ಯೋಗ್ಯತೆ ನಿನಗೆ? ನನಗ್ ಬುದ್ಧಿ ಹಾಕಿ ಬರ್ತೀಯ? ಹೋಗ ಆಚೆ. ಹಾಕ್ತೀನೋ? ಒಂದ್ ಹಾಕ್ತೀನಿ. ಇನ್ಮೇಲೆ ನಾನೇನಾದ್ರೂ ಇಸ್ಬಿಟ್ಟು ಎಂಡ ಮುಟ್ಟಿದ್ರೆ ನಾನ್ ನನ್ನ ಮಗಳು ಮುಟ್ಟಾಗೆ. ಏನ್ ಹೇಳ್ದೆ? ನನ್ನ ಮಗಳು ಮುಟ್ಟಾಗೆ. ನಾನ್ ಕಾರ್ಡ್ ಸಾಡಿರೋ ಸರ್ವಿಸ್ ನೋಡ್ತೀನಿ, ವಯಸ್ಸಾಗಿಲ್ಲ ನನಗೆ ಹೇಳ್ತೀಯ? ನಾನ್ ನನ್ನ ಸಂಸಾರನ ಸರ್ ಮಾಡೇ ತೋರಿಸ್ತೀನಿ. ನೀನು ಮುಖದ ಮೇಲೆ ಮೀಸೆ ಒತ್ ಗಂಟಿಸಿ ಆದ್ರೆ ಪಾಪ ಆ ಹುಡುಗಿ ಕಣ್ಣಲ್ಲಿ ನೀರ್ ಬರ್ದೇ ಇರೋ ನೋಡ್ಕೊಳ್ಳೋ. ಮಾತಾಡ್ತಾನೆ ನಡಿಯೆ, ಏನ್ ನೋಡ್ತಾ ಇದ್ದ ನಡಿಯೆ? ತೋರ್ಸೆ ಬಿಡೋಣ. ನನ್ ಗಂಡನ
ನನಗಿಂತಲೂ ದೊಡ್ಡವನು ಅಂತ ತಿಳ್ಕೊಂಡು ಪ್ರೀತಿ ಮಾಡಿದೆ, ಸೇವೆ ಮಾಡಿದೆ. ಒಂದು ಹೆಣ್ಣಿದೆ ತಪ್ಪು ಮಾಡಿದ್ದಿದ್ರೆ ಗಂಡ ಆದವನು ಅವಳನ್ನು ಕ್ಷಮಿಸ್ತಿದ್ನ? ನಾನು ಮನಸ್ಸಿರೋ ಮನುಷ್ಯಳ್ ತಾನೆ, ನಾನು ನನ್ನ ಗಂಡನ ಹ್ಯಾಕ್ ಕ್ಷಮಿಸ್ಲಿ? ಇಲ್ಲ, ನನ್ನ ಲಾಣೆ ಇನ್ಯಾವತ್ತು ಅವ್ರಿಗ್ ನನ್ ಸೆರ್ಗ್ ಹಾಸೋದಿಲ್ಲ. ತೀರ್ಥ ತಗೊಮ್ಮ. ತೇಜರಾಜ ನಾರಾಯಣ, ಯಾವ ಗ್ರಹ ದೋಷಗಳು ಕಾಡದೆ ಇರ್ಲಿ ನನ್ನ ಈ ಮುದ್ದು ಮೊಮ್ಮಗನಿಗೆ, ಅಲ್ವೇನ ರಾಜ? ಅಮ್ಮ. ಏನಮ್ಮ? ನಿಮ್ಮ ಋಣಾನ ನಾನು ಹೇಗೆ ತೀರಿಸ್ಲಮ್ಮ? ತಾಯಿ ಋಣ ಮಗಳು ತೀರ್ಸೋಕಾಗತ್ತೇನಮ್ಮ, ಮೊಮ್ಮಗ ತೀರಿಸ್ಬೇಕು. ಏನೋ ಮೊಮ್ಮಗನೇ, ಈ ಅಜ್ಜನ ಮರ್ತು ಬಿಡ್ಬೇಡ ಕಣಯ್ಯ. ಈ ಮಗು ಒಂದಿಲ್ದೇ ಇದ್ದಿದ್ರೆ ನಾನ್ ಯಾವತ್ತೋ ಸಾಯ್ತಿದ್ದೆಮ್ಮ. ಇನ್ನೊಂದ್ಸಲ ಸಾಯೋ ಮಾತಾಡಿದ್ರೆ ನನ್ ಮೇಲೆ ಆಣೆ. ಸತ್ತಿ ಏನ್ ಸಾಧಿಸ್ತೀಯೇ, ಬದುಕಿದ್ದು ಜಯಿಸ್ಬೇಕು. ಬದುಕೋ ಆಸೆನೆ ಸತ್ತು ಹೋಗಿದೆಯಲ್ಲಮ್ಮ. ನೋಡ್ ತುಳಸಿ, ಹೆಂಗಸು ಬದುಕೋದಕ್ಕೆ ಎರಡ್ ತರ ದಾರಿ ಇದೆ. ಒಂದು ಕಡೆ ಮನೆ ಸುಶೀಲನ್ ತರ, ಗಂಡ ಹೆಂಡತಿ ಇಬ್ರು ಕೆಲ್ಸಕ್ ಹೋಗ್ತಾರೆ. ಗಂಡನ ಸಂಪಾದನೆ ಗಂಡಿಗೆ, ಹೆಂಡತಿ ದುಡಿಮೆ ಹೆಂಡತಿಗೆ. ಇಷ್ಟ ಇದ್ರೆ ಇರು, ಕಷ್ಟವಾದ್ರೂ ಹೋಗು ಅಂತಾಳೆ. ನಮ್ಗೆ ನಮ್ ಗಂಡನ ಎದುರಿಸುವಷ್ಟು ಧೈರ್ಯ ಇಲ್ಲ. ಗಂಡ ಎಷ್ಟೇ ದ್ರೋಹ ಮಾಡಿದ್ರು ಅವನೇ ದೇವ್ರು ಅಂತ ನಾವು ತಿಳ್ಕೊತೀವಿ. ಇದು ಇನ್ನೊಂಥರ, ನಾವು ಬೆಳೆದು ಬಂದಿರೋ ದಾರಿ ಇದು. ಈ ದಾರಿಲೇ ಬಂದ ಕಷ್ಟನ ಎದುರಿಸ್ಬೇಕು ಕಣೆ. ನೋಡಮ್ಮ ತುಳಸಿ, ಆ ತುಳಸಿ ಮಾತೆ ಮೇಲೆ ಪೂರ್ತಿ ನಂಬಿಕೆ ಇಡೆ. ಇವತ್ತಲ್ಲ ನಾಳೆ ಎಲ್ಲ ಸರಿ ಹೋಗುತ್ತೆ. ಏಯ್, ಪಾತ್ರೆ ಕತ್ಕೊಂಡ್ಬಂದು ಒಳಗ್ ಸೇರ್ಕೊಂಡ್ಬಿಟ್ಟಿದ್ಯೋ ರಾಸ್ಕಲ್, ಬಾರೋ ಹೊರಗೆ. ಕಳ್ಳ ಅಂದಿದ್ದು ನಿನ್ ಮಗಂಗೆ ಕಣೆ, ಪರ್ಕೆ ಕಿತ್ತವರ್ಗು ಓಡಿದ್ದೀಯ. ಕಳ್ಳಗಿಲ್ಲ ಅಂತ ಅಂದ್ರೆ ಅವನ ಯಾರ ಮಗ ಅಂತ ತಿಳ್ಕೊಂಡಿದ್ಯೇ? ನಿನ್ನಂತ ಥರ್ಡ್ ಕ್ಲಾಸ್ ಹಿಂಗ್ಸಿನ್ ಮಗ ಅಂತ ತಿಳ್ಕೊಂಡಿದ್ದೀನಿ ಕಣೆ. ನನ್ನ ಥರ್ಡ್ ಕ್ಲಾಸ್ ಅಂತೇನೆ? ನಿಮ್ ಕ್ಲಾಸ್, ನಿಮ್ ಅಮ್ಮ ಥರ್ಡ್ ಕ್ಲಾಸ್, ನಿಮ್ ಅಜ್ಜ ಥರ್ಡ್ ಕ್ಲಾಸ್, ನಿಮ್ ಪೊಲೀಸ್ನ ಕರೀರಿ, ಬನ್ರಿ ಇಲ್ಲಿ. ಸಾಕು, ಪೊಲೀಸ್ನ ಕರಿತೀನ, ಪೊಲೀಸ್ನ ಕರಿಯೋದ್ ಯಾವನ್ನ ಕರಿತೀಯೋ? ಪೊಲೀಸನೇ ಬಾಲಾಜಿ ಕ್ಲಬ್ಗೆ ಪಾರ್ಟ್ನರ್ ಕಣೆ ನನ್ ಗಂಡ. ದಿನಕ್ಕೆ 500 ರೂಪಾಯಿ ದುಡಿತಾನೆ ಕಣೆ. ನಿನ್ ಜುಜುಬಿ ಚಂಪು ಕದ್ದು ಬಾಳ್ಬೇಕಾಗಿಲ್ವ ನನ್ನ ಮಗ? ನಿನ್ನ ಹತ್ರ ಜಗಳ ಬೇರೆ ಕೇಳು, ನನ್ನ ಹೋಗಿದ್ಯೇನೆ ನೀನ್ ಆದಾಯ ಬಂದ ಆಚೆಗೆ ನಡೆಯ ಒಳಗೆ ಈ ಮಾನ್ಗೆಟ್ಟ ಜಗಳದಲ್ಲಿ ನಮ್ಮಂತ ಮರ್ಯಾದಸ್ಸಿಗೆನ ಕೆಲ್ಸ? ಆ ಶಾಂತಪ್ಪನವ್ರಿಗೆ ರಿಟೈರ್ ಆಯ್ತದಂತೆ ಈ ತಿಂಗ್ಳ, ಅವ್ರ ಮನೆ ಖಾಲಿ ಮಾಡ್ಕೊಂಡು ಅವ್ರ ಊರ್ ಬೀಳ್ತಾರಂತೆ. ನನ್ ಕೆಲ್ಸದ ಬೆಳಗ್ಗೆ ಜಗಳ ಮಾಡಕ್ ಆಗೋದಿಲ್ಲ. ಇವಳು ನಾವು ಆ ಮನೆಗೆ ಹೋಗೋಣ, ಈ ಪಕ್ಕದ ಮನೆ ಪೀಡೆ ಸರ್ವಸನೆ ನಮಗ್ ಬೇಡ. ಅಷ್ಟೊತ್ತಿಗೆ ಈ ಮನೆ ಏನೇ ಇಡೀ ವಟಾರ ವಟಾರ ಕೊಂಡ್ಕೋತೀನಿ. ಒಂದೇ ಒಂದ್ ಚೆಕ್ ಟಕಾ ಚೆಕ್, ಈ ವಟಾರ ಕೊಂಡ್ಕೊಂಡು ಇವಳ ಖಾಲಿ ಮಾಡಿಸ್ತೀನಿ. ನಡೆಯವರೇ ಕೇಳ್ತೀನ ಪುಟ್ಟ, ನಿಮ್ಮ ಅಜ್ಜಿ ನಿಮ್ ಬಿಟ್ಟು ಹೋಗ್ತಾ ಇದಾರಂತೆ. ನಾನ್ ಯಾರು ಅವ್ರ ಯಾರು? ಹೊಟ್ಟೆಲ್ ಹುಟ್ಟಿದ ಮಗಳಿಗಿಂತಲೂ ಹೆಚ್ಚಾಗಿ ಪ್ರೀತಿ ಮಾಡಿದ್ರು, ಈಗ ಅವರು ನಮ್ಮನ್ ಬಿಟ್ಟು ಹೋಗ್ತಾರಂತೆ. ಎಲ್ರು ಕಳ್ಕೊಳ್ಳೋದೇ ನಮ್ ಹಣೆ ಬರ ಆಗೋಯ್ತು. ಏನಮ್ಮ ತುಳಸಿ, ಏನ್ ಮಾತಾಡ್ತಾ ಇದೀಯಮ್ಮ ಮಗನ ಹತ್ರ? ರಾಜಾ ಬರೋ ಬರೋ ಬರೋ, ನನ್ ರಾಜಾ, ನನ್ ಬಂಗಾರ. ನಿಮ್ಮಮ್ಮ ಏನ್ ಹೇಳಿದ್ಲು ನಿನ್ ಹತ್ರ? ನಿಮ್ಮಮ್ಮಂಗ್ ಹೇಳು. ಏನು ಹೆದರ್ಕೋಬೇಡಮ್ಮ, ನಾನಿದ್ದೀನಿ, ನಿನ್ ಹೂವಿನಲ್ಲಿಟ್ಟು ಸಾಕ್ತೀನಿ ಅಂತ ಹೇಳು. ನನ್ ರಾಜ, ನನ್ ಬಂಗಾರ. ನಿಮ್ಮಮ್ಮ ನಿನ್ ನಾಮಕರಣ ಯಾವಾಗ ಇಟ್ಕೋತಾಳಂತೆ? ನೀವ್ ಯಾವಾಗ ಹೇಳ್ತಿರೋ ಆವಾಗ ಅಂತ ಹೇಳೋ. ನನ್ಗೇನು, ಈಗಲೇ ಅಂತ ಹೇಳ್ತೀನಿ. ಮಾಡ್ತಾಳೇನೋ ಕೇಳು ನಿಮ್ಮಮ್ಮನ್ನ. ಅದಕ್ಕಿಂತಲೂ ದೊಡ್ಡ ಭಾಗ್ಯ ಯಾವ್ದಿದೆ ಅಂತ ಕೇಳು. ಕೇಳಿದೆ ನಿಮ್ಮಮ್ಮ ಹೇಳೋದು? ನಿನ್ನಂತ ಅದೃಷ್ಟವಂತ ಮೊಮ್ಮಗನಿಗೆ ಸುಮ್ಮನೆ ಹೆಸರಿಡಕ್ಕಾಗತ್ತಾ?
ನಿನಗೆ ತೊಟ್ಲು ಕಟ್ಟಬೇಕು, ತೋರಣ ಕಟ್ಟಿಸ್ಬೇಕು, ಈ ಸೊಂಟಕ್ಕೆ ನಾಲ್ಕೆಳೆ ಬೆಳ್ಳಿ ಉಡ್ದಾರ ಹಾಕ್ಬೇಕು, ಈ ಪುಟ್ಟ ಬೆರಳಿಗೆ ಚಿನ್ನದ ಉಂಗ್ರ ಹಾಕ್ಬೇಕು, ಮುತ್ತೈದೆಯರನ್ನು ಕರೆಸ್ಬೇಕು, ಗ್ರಾಮ್ ಫೋನ್ ಹಾಕಿಸ್ಬೇಕು, ಎಷ್ಟೊಂದು ಕೆಲಸ ಇದೆ. ಅದನ್ನೆಲ್ಲ ಮಾಡೋದಕ್ಕೆ ನಿಮ್ಮಮ್ಮಂಗೆ ಶಕ್ತಿ ಇಲ್ಲ ಅಂತ ಹೇಳೋ? ನಾನಿದ್ರೆ ಖಂಡಿತ ಮಾಡ್ತಿದ್ದೆ. ಏನ್ ಮಾಡ್ಲಿ, ನಾನಿರೋಲ್ವಲ್ಲ. ನೀವಿರೋವಾಗ್ಲೇ ನನ್ಗೊಂದು ಹೆಸರಿಟ್ಟು ಹೋಗಿ ಅಂತ ನಿಮ್ಮ ಅಜ್ಜಿ ಕೇಳು. ನಿನ್ ಹೆಸರಿಟ್ರೆ ನಿನ್ನ ನನ್ನ ಜೊತೆಲಿ ಕರ್ಕೊಂಡು ಹೋಗ್ಬಿಡ್ತೀನಿ ಅಷ್ಟೇ. ನಿನ್ನ ಕರ್ಕೊಂಡು ಹೋಗ್ತೀನಿ ಅನ್ನೋ ಅಜ್ಜಿನಾದ್ರೂ ನಿನಗೆ ಸಿಕ್ಕಿದ್ದಾಳೆ. ನಿಮ್ಮಮ್ಮನ ಹಾಗೆ ನಾನೇನು ಅನಾಥನಾಗಿಲ್ವಲ್ಲ. ತುಳಸಿ ಬಿಡ್ತು ಅನ್ನು, ಇನ್ನೊಂದ್ಸಾರಿ ಆ ಮಾತಾಡ್ಬೇಡ. ಈ ಪ್ರಪಂಚದಲ್ಲಿ ಯಾರೂ ಅನಾಥರಲ್ಲ, ಎಲ್ರಿಗೂ ಆ ದೇವ್ರೊಬ್ಬನಿದ್ದಾನೆ. ಈ ತಿಂಗಳು ಮನೆ ಖಾಲಿ ಮಾಡಿ ಊರ್ಗ ಹೋಗ್ತೀರಾ? ನನ್ನ ಭಾಗಕ್ಕೆ ದೇವ್ರು ಅನ್ನೋ ನಿಂತಿದ್ರೆ ನಿನ್ನಿಂದ ನನ್ನ ದೂರ ಮಾಡ್ತಿದ್ನಿ. ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ. ಈ ಮೆಣಸಿನ ಪುಡಿ ಕಾಳು ಬೇಳೆ ಎಲ್ಲ ನಮ್ ತುಳಸಿ ಕೊಡ್ಲೇನ್ರಿ? ನೋಡಿ ಯಜಮಾನ್ರೆ, ನೀವು ಆಗ್ಲಿಂದ ನನ್ನನ್ನು ಕೇಳ್ತಿರೋದು ಯಾತಕ್ಕೆ? ಅವಳು ನಮ್ಮ ಮಗಳಿದ್ದ ಹಾಗೆ ನಿಮ್ಗೇನೇನು ಕೊಡ್ಬೇಕು ಅನ್ಸುತ್ತೋ ಎಲ್ಲ ಕೊಡಿ, ನಂದೇನು ಅಭ್ಯಂತರ ಇಲ್ಲ. ಏನ್ ಕೊಟ್ರಿ ಏನ್ರಿ? ಆ ಹುಡುಗಿ ನನ್ನ ಪೂರ್ತಿ ಹಚ್ಕೊಂಡ್ಬಿಟ್ಟಿದ್ದಾಳೆ. ನಾವು ಊರಿಗೆ ಹೋಗ್ತೀವಿ ಅಂತ ಗೊತ್ತಾದಾಗ್ಲಿಂತೂ ಮಾತೇ ಕಡಿಮೆ ಮಾಡಿಬಿಟ್ಟಿದ್ದಾಳೆ. ನೀವೇನೇ ಹೇಳ್ರಿ, ಈ ಹಾಳು ಹೆಣ್ಣು ಜನ್ಮಕ್ಕೆ ಯಾರಿಲ್ಲ ಅಂದ್ರೂ ತಾಯಿ ಮಾತ್ರ ಇರ್ಬೇಕ್ರಿ. ಯಜಮಾನ್ರೆ, ಇಷ್ಟು ದಿವಸ ನೀವೇ ತಾಯಿ ಹೇಗೆ ಅವಳು ನೋಡ್ಕೊಂಡ್ರಲ್ರಿ, ಅದಕ್ಕಿಂತ ಇನ್ನೇನ್ ಬೇಕ್ರಿ? ಅವಳನ್ನು ಬಿಟ್ಟು ಹೋಗೋದಕ್ಕೆ ನನಗೆ ಇಷ್ಟು ಸಂಕಟವಾಗ್ತಾ ಇದೆ. ಪಾಪ, ಅದಿನ್ನೆಷ್ಟು ಸಂಕಟ ಪಡ್ತಿದೆಯೋ ಏನೋ. ಹೋಗಿ ಅವಳಿಗೆ ಧೈರ್ಯ ಹೇಳಿ ಸಮಾಧಾನ ಮಾಡಿ ಬನ್ನಿ. ತುಳಸಿ, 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 ಓ ಇಲ್ಲಿದ್ದೀಯಾ? ಏನ್ ಮಾಡ್ತಾ ಇದೀಯಮ್ಮ? ಬಟ್ಟೆ ಬದಲಾಯಿಸ್ತಾ ಇದೀಯಾ? ಬಾಗಿಲು ತೆಗಿಯಮ್ಮ. ಯಾಕೆ ಅಳ್ತಾ ಇದೀಯಾ? ಹೊರಗೆ ಬಾ ಅಮ್ಮ. ಅಲ್ಲಿ ಸುಮ್ಮಿರು. ತುಳಸಿ, ತುಳಸಿ, ಒಂದ್ಸಲ ನಿನ್ ಮುಖ ತೋರ್ಸೆ, ಬಾಗಿಲು ತೆಗಿ. ಕೊನೆಗೆ ನನ್ನ ಮೊಮ್ಮಗನ ಮುಖನಾದ್ರೂ ತೋರ್ಸೆ, ಬಾಗಿಲು ತೆಗಿ. ಕಿಟಕಿ ಬಾಗಿಲಾದ್ರೂ ತೆಗಿಯ ತುಳಸಿ, ತುಳಸಿ ಬಾಗಿಲು ತೆಗಿ. ಒಂದ್ಸಲ ನಿನ್ ಮುಖ ನೋಡ್ಕೊಂಡು ಹೋಗ್ತೀನಿ, ಬಾಗಿಲು ತೆಗಿ. ಯಾಕೆ ಹೀಗೆ ಹುಚ್ಚುಚ್ಚ ಹಠ ಮಾಡ್ತೀಯ? ದಯವಿಟ್ಟು ಬಾಗಿಲು ತೆಗಿಯ ತುಳಸಿ. ನನ್ ಬಂಗಾರ, ನನ್ ಬಂಗಾರ. ಅಳ್ಬೇಡ ಕಂದ, ಯಾಕೋ ಅಳ್ತೀಯ ಸುಮ್ಮಿರೋ. ನಿಮ್ಮ ಅಜ್ಜಿ ಊರ್ಗ ಹೋಗ್ತಾಳೆ ಅಂತ ಅಳ್ಬೇಡ ಕಂದ. ನಿಮ್ಮಮ್ಮ ಅಂತ ನನ್ ಮುಖ ತೋರಿಸ್ಲಿಲ್ಲ, ನೀನಾದ್ರೂ ನಗನಗ್ತಾ ನನ್ ಕಳಿಸ್ಕೊಡಯ್ಯ. ಒಂದ್ಸರ್ತಿ ಆದ್ರೂ ಅಳೋ ಮುಖ ತೋರಿಸಿದ್ರೆ ನೆಮ್ಮದಿಯಾಗಿ ಊರ್ಗ ಹೋಗ್ತಾ ಇದ್ದೆ. ಬಾರ ತುಳಸಿ, ಮುಖ ತೋರ್ಸೆ. ನಾನ್ ಬರೋದಿಲ್ಲ. ಯಾಕೆ ಮಗಳೇ, ನಾನೇನ್ ತಪ್ಪು ಮಾಡಿದ್ದೇನೆ? ತಬ್ಲಿ ಮಾಡ್ಬೇಕು, ನೀವು ದೂರ ಹೋಗ್ತಿದ್ದೀರಲ್ಲ. ನಾನು ಊರಿಗೆ ಹೋಗೋದು ಬೇಡವೇನೆ ಮಗಳೇ, ನೀವೇ ದಿಕ್ಕು ಅನ್ಕೊಂಡಿದ್ದೆ. ಈಗ ನೀವು ನನ್ನಿಂದ ದೂರ ಆಗಿ ಹೋಗೋದಿಲ್ಲ. ನನ್ನಿಂದ ನೋಡಕ್ಕಾಗಲ್ಲ, ನನ್ನಿಂದ ನೋಡಕ್ಕಾಗಲ್ಲ. ನೀವು ಹೋಗೋ ದೃಶ್ಯ ನನ್ ದೃಷ್ಟಿಗೆ ಬೀಳ್ಬಾರ್ದು. ನೀವು ಹೊರಟೋದ್ರು ಇಲ್ಲೇ ಇದ್ದೀರಾ ಅಂತ ನನ್ನ ಮನಸ್ಸು ಗಟ್ಟಿಯಾಗಿರ್ಬೇಕು. ಅಯ್ಯೋ ಗಟ್ಟಿಯಾಗಿರ್ಬೇಕು ಅಮ್ಮ. ನಮ್ಮ ಊರಿನ ವಿಳಾಸ ಕೊಟ್ಟಿದ್ದೀನಿ, ಕಾಗದ ಬರೀತೀಯ? ತುಳಸಿ ಕಟ್ಟೆ ಪೂಜೆ ಮಾಡೋದನ್ನು ಮಾತ್ರ ಮರಿಬೇಡಮ್ಮ. ಆ ತಾಯಿ ನಂಬು, ಕಡೆ ತನಕ ನಂಬು, ಖಂಡಿತ ಅವಳು ನಿನ್ನ ಕಾಪಾಡ್ತಾರೆ. ಅಳಬೇಡ್ವೋ ಕಂದ, ಅಳಬೇಡ್ವೋ ತುಳಸಿ. ಒಂದ್ಸಲ ನಿನ್ ಮುಖ ತೋರಿಸಿ ನಿನ್ ನೋಡ್ಕೊಂಡು ಹೋಗ್ತೀರಮ್ಮ. ಬರ್ಲೇನೆ.
ಮಾಡೋರೆ ಎಲ್ಲಿ ಸಾಮಾನು ಸಾರಾಜ ಬರಲಿಲ್ಲ ಅಂತ ಹೊಸ್ತಾ ಉಂದಿ ಏನ್ ಹಸ್ತಾ ಉಂದಿ ಅಂತಾರೆ ಬರ್ತಾ ಇದೆ ಅಂದ್ರು ಓಹೋ ತಗೊಳ್ಳಿ ಬೇಕು ಕೈ ಸೀರಿ ಬಾವಿ ಇದೆ ಜನರಲ್ ಬಾತ್ರೂಮು ನೆಮ್ಮದಿಯಾಗಿರಿ ಏನಮ್ಮ ಬಲಗಾಲಿಟ್ಟು ಹೋಗಿಯಮ್ಮ ಯಾಂಟ್ರ ಕುಡ್ಗಾಲ್ ಪೆಟ್ಟು ಪೋಮ ಅಂತ ಚೆಪ್ತಾರು ಅದ ಚೆಪ್ಪಿಂದಿ ಸಾರಿ ಇಲ್ಲ ಹಾಗೆ ಬಲಗಾಲ ಕುಡ್ಗಾಲು ಅಂತೀರೋ ಸುಶೀಲಮ್ಮ ಸುಶೀಲಮ್ಮ ಯಾರು ಬೇಕು ಸುಶೀಲಮ್ಮನವ್ರು ಇಲ್ವೇ ಇದ್ದಾಳೆ ಸ್ನಾನ ಮಾಡ್ತಾ ಇದ್ದಾಳೆ ಸುಶೀಲಮ್ಮನವ್ರು ಯಜಮಾನ್ರ ಇದಾರಾ ನಾನೇ ರೀ ಯಜಮಾನ ರೀ ನಾ ಹೇಳ್ತಾ ಇರೋದು ಅವ್ರ ಗಂಡನ್ನ ನಾನೇ ಯಾಕೆ ಗಂಡ ಏನ ಅಂತೀರ ಏನಾಗ್ಬೇಕು ಹೇಳ್ರಿ ರೈ ನಾ ಈ ವಟಾರದ ಯಜಮಾನ ಬಾಡಿಗೆ ವಸೂಲಿ ಬಂದಿದ್ದೀನಿ ಕರೀರಿ ಅವ್ರನ್ನ ಅಷ್ಟ ಹೇಳೋದ್ ಬಿಟ್ಟ ಅಂತಿದಿರ್ಲ ಸ್ವಲ್ಪ ಇರಿ ಕರಿತೀನಿ ಯಾವನಪ್ಪ ಹೊಸಬ ನನ್ನೇ ಆಡ್ಕೊಂಡು ಆ ಅಂತಾನೆ ತಗೊಳ್ಳಿ ನಾನೇನು ಹುಡುಗಿನ ನಿಮಗಲ್ರಿ ಸುಶೀಲ ಮನೆಗೆ ಅದೆಷ್ಟೊತ್ತೆ ಬೀಗ ಆಗ್ತೀಯ ನೋಡಿಯ ಏನ್ ನಾಜುಕಯ್ಯ ನಾಜುಕ ಡ್ರೆಸ್ ಮಾಡ್ಕೊಂಡು ಹೆಂಡತಿ ಮಕ್ಕಳು ಕರ್ಕೊಂಡು ಎಲ್ಲ ಹೊರಟು ಬಿಟ್ಟಿದ್ಯಾ ನನ್ನ ಹೆಂಡತಿನ ಸೌಂದರ್ಯ ಸ್ಪರ್ಧೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಚ್ಚರಿ ಈ ಮನೆ ಸಮಾಚಾರ ಏನು ಬದಲಾಗಿದೆಯಲ್ಲ ಮಾವ ಮತ್ತೆ ಅವಳ ಮೊದಲನೇ ಗಂಡನ ಡೈವರ್ಸ್ ಕೊಟ್ಟು ಇನ್ನೊಬ್ಬನ ಮದುವೆ ಮಾಡ್ಕೊಂಡವಳೆ ಸೆಕೆಂಡ್ ಸಂಸಾರ ಹೌದಾ ಅದಕ್ಕೆ ಚೆಕ್ಕು ಬ್ಯಾಂಕು ಎಲ್ಲ ಒಂದೇ ಆಗಿದೆ ನೀನ್ ಇಂತ ಗುಡ್ಸಟ್ಟೆಗಳಿಗೆಲ್ಲ ಈ ವಟಾರದಲ್ಲಿ ಮನೆ ಕೊಟ್ರೆ ಚೆನ್ನಪ್ಪ ನಿನ್ನ ಮನೆ ಸುತ್ತಿ ನೀ ಮಾತಾಡೋದ್ ಕಲಿ ನನ್ನ ವಟಾರದಲ್ಲಿ ಇನ್ನೊಬ್ಬರ ಮನೆ ಸುತ್ತಿ ಎತ್ತ ಮಾರು ಇಡಿ ಮಾವ ಮಾವ ನೀನ್ ದೊಡ್ಡ ಮನಸ್ ಮಾಡಿ ನಮ್ಗ ದೊಡ್ಡ ಮನೆ ಖಾಲಿ ಮಾಡಿಸ್ಕೊಡ್ ಮಾವ ಮನೆಯಲ್ಲಿ ಸಾಮಾನು ಸರಂಜಾಮು ಜಾಸ್ತಿ ಆಗೋಗಿ ಮಲ್ಕೊಂಡು ಕೈ ಕಾಲಿ ಆಡ್ಸಕ್ ಆಗ್ತಿಲ್ಲ ನಾವು ಬರೀ ನಿಮ್ ಕಷ್ಟನ ಹೇಳ್ಕೊತಿದಿರಲ್ಲ ತಾತ ನಂಗೊಂದ್ ಸಪ್ರೇಟ್ ರೂಮ್ ಬೇಕು ಮನೇಲಿ ನಮ್ಮ ಅಪ್ಪನ ಗಲಾಟೆ ಜಾಸ್ತಿ ಆಗೋಗ್ಬಿಟ್ಟಿದೆ ನಂಗ್ ನಿದ್ದನೆ ಇಲ್ಲ ಬಲೆ ಮಗ ಹುಟ್ಟಿದಿರ ನಿಮ್ ಅಪ್ಪನಿಗೆ ಈಗಲೇ ರೂಮ್ ಕೇಳ್ತೀಯ ದೊಡ್ಡವನಾದ ಮೇಲೆ ಇಡೀ ವಟಾರನೇ ಕೇಳ್ತೀಯನೋ ಹೋಗ ಬನ್ನಿ ಬರ್ತೀನಣ ಬರ ಹೋಣ ಲಕ್ಷ್ಮಮ್ಮ ತಗೊಂಬ ಥ್ಯಾಂಕ್ಸ್ ಇಂಗ್ಲಿಷ್ ಬೇರೆ ಕೇಳು ರಾಜಶೇಖರಪ್ಪ ರಾಜಶೇಖರಪ್ಪ ಏನ್ರಿ ನಿಮ್ ಕತೆ ಹತ್ತನೇ ತಾರೀಕೆಲ್ಲ ಏನ್ ಹತ್ತನೇ ತಾರೀಕು ವರ್ಷಕ್ಕೆ 56 ಸಾರಿ ಬರ್ತದೆ ಮೂರ್ ತಿಂಗಳದ ಅದ್ದಾಡ್ತಿದ್ಯಲ್ಲ ನಮಸ್ಕಾರ ಗೋವಿಂದರಾಜ್ ಅವ್ರಿಗೆ ಅಷ್ಟೇನಾ ಲಾಟ್ರಿ ಹೊಡಿತ ಇಲ್ಲ ಬುದ್ಧಿ ಬೆಳೀತು ಇದು ಈ ತಿಂಗಳ ಬಾಡಿಗೆ ಇದು ಹಿಂದಿನ ಬ್ಯಾಲೆನ್ಸ್ ಅಪ್ ಟು ಡೇಟ್ ತಿಳಿತಾ ನೋಡಿದ್ರ ಯಾಕ ಮುದುರ್ಕೊಂಡಿದ್ದವ್ರು ಕುದುರ್ಕೊಂಡ್ಬಿಟ್ರು ನೀವ್ ಚೆನ್ನಾಗಿ ಕುದುರಿದ್ರಿ ಯಾಕ ನೀವು ಮುದುರ್ಕೊಂಡ್ಬಿಟ್ರಿ ಛೇ ಈ ತರ ನೋಡಕ್ ನಮ್ ಬಹಳ ಸಂಕಟವಾಗತ್ತೆ ಯಾಕೆ ನಾನ್ ಕುದುರ್ಕೊಂಡಿರೋದ್ ನಿಮ್ ಸಂಕಟನ ನಿಮಗಲ್ರಿ ಇವರಿಗೆ ಕಾವ್ಯಾರಮ್ಮ ನೋಡ್ಕೊಟ್ಬಿಡ ಬರ್ತೀನಿ ನೋಡು ರಾಜಶೇಖರ್ ಬಾಡಿಗೆ ಕೊಡಕ್ ಶಕ್ತಿ ಇಲ್ದಿದ ಮೇಲೆ 500 ರೂಪಾಯಿ ಮನೆ ಬಾಡಿಗೆ ಯಾಕೆ ನೋಡಮ್ಮ ತುಳಸಿ ಆ ಜಯಲಕ್ಷ್ಮಮ್ಮ ಕುಟುಂಬ ಸ್ವಲ್ಪ ಕುದುರ್ಕೊಂಡಿದೆ ಅವ್ರು ಈ ಮನೆಗೆ ಬರ್ತಾರೆ ನೀವ್ ಆ ಮನೆಗೆ ಹೋಗ್ಬಿಡಿ 150 ರೂಪಾಯಿ ಬಾಡಿಗೆ ನಿಮಗೂ ಈಸಿ ಆಗುತ್ತೆ ನನಗೂ ಈಸಿ ಆಗುತ್ತೆ ಅಲ್ವೇ ಮನೆಗೇನೆ ಖಾಲಿ ಮಾಡಕ್ಕಾಗಲ್ಲ ಇವ್ರೆ ಒಂದ್ ತಿಂಗಳ ಟೈಮ್ ಕೊಡಿ ಎಲ್ಲ ಸೆಟಲ್ ಮಾಡ್ತೀನಿ ನಾನ್ ನಿಮ್ಮನ್ನ ಮನೆ ಖಾಲಿ ಮಾಡಬೇಕು ಅಂತ ಹೇಳಿಲ್ಲ ನಿಮಗಿರೋ ಕಷ್ಟಕ್ಕೆ ಚಿಕ್ಕ ಮನೆ ಆದ್ರೆ ಅನುಕೂಲ ಆಗತ್ತಲ್ಲ ಅಂತಂದೆ ಅಷ್ಟೇ ಏಕಾಏಕಿ ಖಾಲಿ ಮಾಡೋ ಅಂದ್ರೆ ಅದಕ್ಕೆ ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ವಾ ಹಾಗೆದೇ ಒಪ್ಕೊಂಡು ಮಾತಾಡ್ಬೇಡ ಮಗು ಈ ಗೋವಿಂದರಾಜ ಚಿಟ್ಕೆ ಓಡದ ಅಂದ್ರೆ ಸಾಕು ಹಿಂಗಾ ಪಿಂಗಾಡಿ ಸಾಮಾನ ಎಲ್ಲ ಕಾಪಾಡ ಹಚ್ಚಿ ಚೆಲ್ಲಾ ಪಿಲ್ಲಾ ಬಿದ್ದಿರ್ಬೇಕು ಗೊತ್ತಾ ಏನೋ ಹೆಣ್ಣು ಮಗಳು ಶಾಪ ನನಗೆ ತಟ್ಟಬಾರದು ಅಂತ ಅದನ್ನ ನೋಡ್ಕೊಂಡು ಸುಮ್ಮನಿದ್ದೀನಿ ನೋಡು ಚಾಪೆ ಇದ್ದಷ್ಟೇ ಕಾಲ್ ಚಾಚಬೇಕು ಅನ್ನೋದ ನನ್ನ ರೂಲ್ಸ್ ನನ್ನ ರೆಗ್ಯುಲೇಷನ್ ಗೊತ್ತಾ ಯಜಮಾನ್ರಿ ನೀವೇನು ಬೇಜಾರು ಮಾಡ್ಕೋಬೇಡಿ ನಾವ ಚಿಕ್ಕ ಮನೆಗೆ ಹೋಗ್ತೀವಿ ಅದಪ್ಪ ಬದುಕೋರ್ ಲಕ್ಷಣ ತಗೊಮ್ಮ ನೀನೇನ್ ಬೇಜಾರು ಮಾಡ್ಕೋಬೇಡ ಬೇಕಾದ್ರೆ ತಿಂಗಳ ಸಾಮಾನ ನಮ್ಮ ಮಳಿಗೆ ಅಂಗಡಿ ತಗೊಮ್ಮ ಬರ್ತೀನಿ ತುಳಸಿ ತುಳಸಿ ಬೇಗ ಬಾಗ ರೊಟ್ಟಿ ಮಾಡಿದ್ದೀನಿ ತಿಂತೀರಾ ಅನ್ನ ಮಾಡಿಲ್ವಾ ಅಕ್ಕಿ ಎಲ್ಲಿದೆ ಯಾವಾಗ ನಿಂದಿದೆ ಗೋಳು ರೊಟ್ಟಿ ತರ್ಲ ಬೇಡ ಬಟ್ಟೆ ಬಿಚ್ಚಲ್ವಾ
ಏನ್ ಬಟ್ಟೆ ಬಿಚ್ಚಿದ್ರ ಬಂದ್ ತಬ್ಕೊಂಡ್ಬಿಡ್ತೀಯ? ಆಮೇಲೆ ಆಫ್ ಮಾಡ್ತೀನಿ, ಮಗು ಇದ್ರೆ ಹಾಲ್ ಕೊಡ್ಬೇಕು. ಮೂಳತ್ತು ಆದ ನೋಡೋದೇ ಆಯ್ತಲ್ಲ ನಿನ್ ಕೆಲ್ಸ, ನೀನನ್ನ ಮರ್ತ ಬಿಟ್ಟಲ್ಲ ತುಳಸೆ. ನಿಮ್ಗೆ ಮನೆ ಜವಾಬ್ದಾರಿ ಅನ್ನೋದೇ ಮರ್ತೋಯ್ತಲ್ಲ. ಮನೆಯಲ್ಲಿ ಏನಂದ್ರೆ ಏನೂ ಇಲ್ಲ. ನಾಳೆ 1ನೇ ತಾರೀಕು ಕರೆಂಟು ಬಾಡಿಗೆ ಎಲ್ಲ ಒಟ್ಟಿಗೆ ಬಂದು ಕಾಡುತ್ತವೆ. ಇಷ್ಟು ದಿನ ನಾನೊಬ್ಳೇ ಇದ್ದೆ, ಈಗ ಈ ಮಗು ಒಂದು, ಇದಕ್ಕೆ 2 ಹೊತ್ತು ಹಾಲು ಹಂಚ್ಕೊಡೋಕೆ ನನಗ್ ಶಕ್ತಿ ಇಲ್ದಾಗೋಯ್ತು. ನಾಳೆ ಸಂಬಳದಲ್ಲಿ ಎಲ್ಲ ನೋಡೋಣ. ಹೆಸರ್ಗೊಂದ್ ಸಂಬಳ, ಬಂದಿದ್ದೆಲ್ಲ ನೆಟ್ಟ ಕ್ಲಬ್ಗೆ ಹೋಗುತ್ತೆ. ಗೌರ್ಮೆಂಟ್ನವರು ಅದನ್ ಸೀಸ್ ಮಾಡಿದ್ವಿ ಇದನ್ ಸೀಸ್ ಮಾಡಿದ್ವಿ ಅಂತ ಬೊಬ್ಬೆ ಹೊಡಿತಾರೆ. ಸಂಸಾರಗಳನ್ನೇ ಹಾಳು ಮಾಡೋ ಈ ಸ್ಪಿಟ್ ಕ್ಲಬ್ಗಳನ್ನ ಇನ್ನು ಯಾಕೆ ಸೀಸ್ ಮಾಡಿಲ್ವೋ ಭಗವಂತನಿಗೆ ಗೊತ್ತು. ತಗೊಳ್ಳಿ 100 ರೂಪಾಯಿ, 300. ನೋಡಿ ನೋಡಿದ್ರೆ ನಂಗೆ ಹೋಗ್ತಾ ಇದೆಯಾ? ನೋಡು ನೀನ್ ದುಡ್ಡು ಮುಂದಿನ ತಿಂಗಳು ಕೊಡ್ತೀನಿ. ಏನ್ ಮುಂದಿನ ತಿಂಗಳು ಕೊಡೋದು ನಿನ್ ತಲೆ? ಯೋ ಮಡಗಾಯ, ಸುಮ್ಮನೆ ಬಾಯಿ ಬಂದರೆ ಮಾತಾಡ್ಬೇಡ, ಮುಂದಿನ ತಿಂಗಳು ಕೊಡ್ತೀನಿ. ಏನ್ ಚಿಪ್ಪ ಹೇಳೋ, ನಿನ್ ದರಿದ್ರ ಮುಖಕ್ಕೆ ಬೆಂಕಿ ಹಾಕ, ಈಸ್ಕೊಳವಾಗಿರೋ ಮುತುವರ್ಜಿ ಕೊಡವಾಗಿರ್ಬೇಕಪ್ಪ. ನೋಡು ಈ ತಿಂಗಳು ಸಂಬಳದಲ್ಲಿ ಏನೂ ಬರಲಿಲ್ಲ, ಬರೀ ಕೈಲಿ ಮನೆ ಹೋಗ್ತಾ ಇದೀನಿ. ಮುಂದಿನ ತಿಂಗಳು ಎಲ್ಲ ಸೆಟ್ಲ್ ಮಾಡ್ತೀನಿ. ಏಯ್ ಪೂರ್ತಿ ಮಡ್ಗೋ. ಏಯ್ ಯಾರಿಗೋ ಹೇಳ್ತಿರೋದು? ಏಯ್ ದುಡ್ಡಿಲ್ಲ ಅಂತ ಯಾರು ಹೇಳಿದ್ದು? ದುಡ್ಡಿಲ್ವಾ? ಹಾಗಾದ್ರೂ ಒಂದ್ ಕೆಲ್ಸ ಮಾಡು, ನಿನ್ ಹೆಂಡತಿನ ತಂದ್ಬಿಡು, ನಾನ್ ವಸೂಲಿ ಮಾಡ್ಕೋತೀನಿ. ನನ್ ಹೆಂಡತಿ ತಂದ್ಬಿಡ್ಬೇಕೇನ? ಏನ್ ಯೋಚನೆ ಮಾಡ್ತಾ ಇದ್ದೀರಿ? ಎದ್ದೇಳಿ, ಕೈಕಾಲು ತೊಳ್ಕೊಂಡು ಊಟ ಮಾಡುವರಂತೆ. ಇಷ್ಟು ದಿನ ಇರುತ್ತೆ ರೀ ನಮ್ಮ ಈ ಕಷ್ಟವೆಲ್ಲ, ನಮಗೆ ಅಂತ ಒಂದೊಳ್ಳೆ ಕಾಲ ಬರೋದೇ ಇಲ್ವಾ? ನಿಮ್ಮ ಕಷ್ಟಗಳನ್ನು ಹಂಚ್ಕೊಳಕ್ಕೆ ನಾನಿದ್ದೀನಲ್ಲ, ಯಾಕೆ ಯೋಚನೆ ಮಾಡ್ತೀರಾ? ಹೌದು ಕಣ್ರಿ, ನಾನು ನಿಮ್ ಹೆಂಡತಿ ಅಲ್ವಾ? ನಿಮ್ ಕಷ್ಟದಲ್ಲಿ ನಂಗೂ ಅರ್ಧ ಪಾಲಿಲ್ವಾ? ತುಳಸಿ, ನಾನೇನಿ ತುಂಬಾ ದ್ರೋಹ ಮಾಡ್ತಾ ಇದ್ದೀನಿ ತುಳಸಿ? ನೋಡಿ
ಮಾಡಿದ ವಿಷಯಗಳು ಯಾವುದು ಬೇಡ, ಅದನ್ನೆಲ್ಲ ಮರೆತು ಇನ್ಮೇಲೆ ಸಂತೋಷವಾಗಿರೋಣ. ಬನ್ನಿ, ಅಡಿಗೆ ಮಾಡಿದ್ದೀನಿ, ಇಬ್ಬರ ಜೊತೆಲೆ ಊಟ ಮಾಡೋಣ. ಬೇಡ, ನನಗೆ ಹೊಟ್ಟೆ ಹಸಿವಿಲ್ಲ. ಸ್ವಲ್ಪ ಇರಿ, ಬಂದೆ. ಬೇಡ, ನೀನ್ ಕೊಡಿ. ಸ್ವಲ್ಪ ತಗೊಳ್ಳಿ. ಮೇಲೆ ಆಣೆ ಮಾಡಿ ಹೇಳ್ದೆ, ನನ್ನ ಗಂಡನ್ಗೆ ನನ್ ಸೇರ್ಗ್ ಹಾಸೋದಿಲ್ಲ ಅಂತ. ಆದ್ರೆ ಏನ್ ಮಾಡೋದು, ನನ್ ಗಂಡನೇ ನಂಗೆ ದೇವ್ರಲ್ವಾ, ಅವ್ರಿಗೋಸ್ಕರ ನನ್ ಜೀವನನೇ ಮುಡುಪಾಗಿಟ್ಟಿದ್ದೀನಿ. ನನ್ ಕ್ಷಮಿಸು. ನಗ್ತಾ ಇದೆಯೇನೆ, ನನ್ನ ನೋಡಿ ಹೀಯಾಳಿಸ್ತಾ ಇದೀಯಾ? ಏನಮ್ಮ ಮಾಡೋದು, ಹೆಣ್ಣಿಗಿರೋ ಬಂಧನಗಳು ನಿನಗೂ ಇದ್ದಿದ್ರೆ ಆಗ ನೀನು ಅಳ್ತಾ ಇದ್ದೆ. ಏನಂತೀಯ? ಇದೇನಿದು ಫುಲ್ಲ, ನಿಮ್ಮ ಅಪ್ಪ ಕೊಡ್ತಾನ? ಅಪ್ಪನ ಸುದ್ದಿ ಎತ್ತಿರಿ, ಚೆನ್ನಾಗಿರೋದಿಲ್ಲ. ಏನೋ ಮಾಡ್ತೀಯ, ನನ್ನ ಮಗನೇ ಇವತ್ತು ಕೊನೆ ದಿನ ಇಸ್ಪಿಟ್ ಆಗ್ಬಿಟ್ಟು ಹೋಗೋಣ ಅಂತ ಬಂದ್ರೆ ನನಗೇ ಮೋಸ ಮಾಡ್ತೀಯ. ಯಾವನಾದ್ರೂ ಅಡ್ಡ ಬಂದ್ರೆ ಕೊಂದಾಕ್ಬಿಡ್ತೀನಿ. ಅನ್ಯಾಯವಾಗಿ ಹೊಡೆದು ಸಾಯಿಸ್ಬಿಟ್ಟಿಯಲ್ಲೋ, ಅಯ್ಯೋ ಕೊಲೆಗಾರ! ಸಾಕ್ಷಿಗಳ ಆಧಾರದ ಮೇರೆಗೆ ರಾಜಶೇಖರ್ ಎಂಬುವನನ್ನು ಕೊಲೆಗಾರನೆಂದು ತೀರ್ಮಾನಿಸಿ ಐಪಿಸಿ ಸೆಕ್ಷನ್ 302 ಪ್ರಕಾರ ಆರೋಪಿಗೆ 7 ವರ್ಷ ಕಠಿಣ ಶಿಕ್ಷೆ ವಿಧಿಸಲಾಗಿದೆ. ಮತಿಹೀನನಾದರೂ
ಎಲ್ಲ ಕೊಳೆ ಹೊರಟೋಗ್ಬೇಕು. ನೀವು ಹೊಸಮನುಷ್ಯ ಆಗ್ಬೇಕು. ಈ 7 ವರ್ಷಗಳಿಂದ ಎಷ್ಟೆಷ್ಟು ಜನ ನನ್ನ ಆಡ್ಕೊಂಡಿದ್ರು, ಅವ್ರ ಮುಂದೆಲ್ಲ ನಾವು ತಲೆ ಎತ್ಕೊಂಡು ಬಾಳ್ಬೇಕು. ನನ್ನ ಕಣ್ಣಲ್ಲಿ ಕಣ್ಣೀರ್ ಇಳಿಸ್ದವ್ರಿಗೆಲ್ಲ ಮೂಗಿನಲ್ಲಿ ಬೆರಳಿಟ್ಕೊಂಡು ನೋಡ್ಬೇಕು. ಹಾಗ್ ನಡೆಸ್ತೀನಿ ನಮ್ಮ ಸಂಸಾರನ. ಚೆನ್ನಾಗಿ ಉಜ್ಜಿತೊಳಿರಿ, ಎಲ್ಲ ಕೊಳೆ ಹೊರಟೋಗ್ಬೇಕು.
ಯಾಕಯ್ಯ ಹಾಗ ನೋಡ್ತಾ ಇದೀಯಾ? ತಿನ್ನು ಮಗನೇ, ಇವರು ನಿಮ್ಮ ಅಪ್ಪ ಕಣೋ. ಎಲ್ಲಿ ಬಾಯಲ್ಲಿ ಬಾಯಲ್ಲಿ ಕಿತ್ತು ಬಾಯಲ್ಲಿ ಅದು ಎಲ್ಲಿ ಬಾಯ ಅನ್ನು. ಕಣ್ಬಿಡಯ್ಯ ಮಹಾರಾಜ್ ಕುಮಾರ, ನೀರ್ ಹಾಕಿದೀನಿ ನೋಡು, ಹೋಗ್ಬಿಡ್ಬ ಹೋಗು ನೋಡು, ಅಲ್ಲಿ ಕುಂತ್ಕೊಂಡು ತೂಗುಡ್ಸ್ಬಿಡ್ಬೇಡ, ಮ್ಯಾಗ ಬಂದ್ಬಿಡು. ಅಡದುಳ್ಳ ರಾತ್ರಿ ನಿದ್ದೆ ಮಾಡಕ್ ಬಿಡಲ್ಲ. ಯಾರಪ್ಪ ಅದೊಳಗೆ? ಬೇಗ ಬರ್ರಪ್ಪ, ಬೇಗ ಬರ್ರಪ್ಪ. ಅಯ್ಯಪ್ಪ ಬಹಳ ಕಷ್ಟದಲ್ಲಿದ್ದೀನಿ, ಬೇಗ ಬರ್ರಪ್ಪ. ಏನ್ ನಾಜಿಕ್ ಅನ್ನೋರೆ? ಅಯ್ಯ ಕೊಲಗಾರ, ನನ್ ಗಂಡ ಏನ್ ಮಾಡ್ದು? ಗಂಡ ಅಂತಿರ್ದವನೆ, ಗಂಡ ಅಂತಿರ್ದವನೆ. ನಿನ್ ಮನೆ ಹಾಳಾದ, ನಿನ್ ವಂಶ ನಿರ್ವಂಶ ಆದ, ನಿನ್ ನಾಲ್ಗೆ ಸೇರೋಗ, ಒಂದ್ ಕೊಲೆ ಮಾಡಿ ಸಾಲ್ದು ಅಂತ ನನ್ ತಲೆಗೆ ಕೈ ಹಾಕಕ್ ಬಂದೇನೋ ದರ್ವೇಶ್ ನನ್ ಮಗನೇ. ಬಾಯ್ ಬಿಟ್ರೆ ನಿಮ್ ಬುರುಡ ಬಿಸ್ಬಿಡ್ತೀನಿ. ಅದೇ ನನ್ ಮಗನಿಗೆ ಏನು? ಜೈಲ್ ಹೋಗ್ ಬಂದ್ರೆ ಅಪ್ಪನಿಗೆ ಬುದ್ಧಿ ಬರ್ಲಿಲ್ವಲ್ಲ. ಥೂ, ಏ ನಡೀರ ಒಳಗೆ ನಡಿಯ. ಅಬ್ಬಬ್ಬಬ್ಬ, ಮೊದ್ಲು ಈ ಮನೆ ಖಾಲಿ ಮಾಡ್ಬೇಕು. ಏನ್ರೆ ನೋಡ್ತಾ ನಿಂತಿದ್ದೀರಾ? ನಡೀರಿ ಒಳಗೆ. ಸಮಾಧಾನ ಮಾಡ್ಕೊಳ್ರಿ. ಏನ್ ಸಮಾಧಾನ ಮಾಡ್ಕೊಳ್ಳದೆ? ನಿನ್ ತಲೆ ನಾನ್ ಜೈಲಿಂದ ಬಿಡುಗಡೆ ಬಂದಿದ್ದೆ ದೊಡ್ಡ ತಪ್ಪಾಗೋಯ್ತು. ನೀವು ಬಿಡುಗಡೆ ಆಗಿ ಬಂದಿರೋದು ನನಗೆ ನನ್ ಮಗನಗೋಸ್ಕರ, ಊರಿನ ಜನಕ್ಕಲ್ಲ. ಈಗ ಬದುಕಬೇಕಾಗಿರೋದು ಈ ಜನಗಳ ಮಧ್ಯೆ ತಾನೆ? ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗೋಗುತ್ತೇನ್ರಿ. ಇಂಥ ಜನಗಳೆದ್ರಿಗೆ ನಾವು ಚೆನ್ನಾಗಿ ಬದುಕು ತೋರಿಸ್ಬೇಕ್ರಿ. ಇಲ್ಲಿ ಬದುಕೋ ಬದಲು ಅಲ್ಲೇ ಸತ್ತೋಗಿದ್ರೆ ಎಷ್ಟೋ ಚೆನ್ನಾಗಿರೋದು. ದಯವಿಟ್ಟು ಆ ಮಾತು ಮಾತ್ರ ಹೇಳ್ಬೇಡ್ರಿ. ನಾನು ಎಷ್ಟೋ ಸಾರಿ ಸಾಯ್ಬೇಕು ಅಂತ ನಿರ್ಧಾರ ಮಾಡಿದ್ದೆ ಗೊತ್ತಾ? ಆದ್ರೆ ಇವತ್ತಲ್ಲ ನಾಳೆ ನನ್ ಸಂಸಾರ ಚೆನ್ನಾಗಾಗುತ್ತೆ ಅನ್ನೋ ಒಂದೇ ಒಂದು ಆಸೆಯಿಂದ ಇವತ್ತಿನವರೆಗೂ ಬದುಕಿದ್ರಿ. ನಾನು ಹಾಗ ಅನ್ಕೊಂಡೆ ಕಡೆ ಇದ್ರು ಬದುಕಿರೋದು. ನಾನ್ ಬದುಕ್ತೀನಂದ್ರು ಈ ಹಾಳು ಸಮಾಜ ಬಿಡ್ತಿಲ್ವೇ? ಇಲ್ ನೋಡಿ, ಇನ್ನೊಂದು ಹತ್ತು ದಿನ, ಹತ್ತೇ ಹತ್ತು ದಿನ ಸಮಾಧಾನವಾಗಿ ಮನೇಲಿ ಇದ್ಬಿಡಿ, ಎಲ್ಲೂ ಹೊರಗೆ ಹೋಗ್ಬೇಡಿ. ಅಷ್ಟೊಳಗೆ ನನ್ನ ಮನೆ ಕೆಲಸದ ಸಂಬಳ ಬರುತ್ತೆ. ನಾವೀ ಊರೇ ಬಿಟ್ಟು ಯಾರಿಗೂ ಗೊತ್ತಿಲ್ಲದ ಹಾಗೆ ದೂರ ಹೊರಟೋಗೋಣ. ನಾನು ದುಡಿದು ನಿಮ್ಮನ್ನ ಸಾಕ್ತೀನ್ರಿ. ಖರ್ಚಿಗೆ ಇಟ್ಕೊಳ್ಳಿ, ಹತ್ತು ದಿವಸದ ಮಟ್ಟಿಗೆ ರೀ. ಸಾಯ್ತೀನಿ ಅನ್ನೋ ಮಾತು ಮಾತ್ರ ಇನ್ನೊಂದ್ ಸಾರಿ ಆಡ್ಬೇಡ್ರಿ. ಇಷ್ಟು ದಿವಸ ನಾನು ನನ್ ಮಗ ಅನಾಥರಾಗಿದ್ವಿ, ಇನ್ಮುಂದೆ ನೀವೊಬ್ರೆ ನಮಗ್ ದಿಕ್ಕು ರೀ. ಅಮ್ಮ ಏನಮ್ಮ, ನನ್ ಮುಂದಿನ ತಿಂಗಳಿಂದ ಕೆಲ್ಸಕ್ ಬರೋದಿಲ್ಲ ಅಮ್ಮ. ಯಾಕೆ? ನಾವು ಮನೆ ಖಾಲಿ ಮಾಡ್ಬಿಟ್ಟು ಬೇರೆ ಊರಿಗೆ ಹೋಗ್ತಾ ಇದೀವಿ. ಹೌದಾ? ಸರಿ ಅಮ್ಮ, ಬರ್ತೀನಿ. ಎಲ್ಲಿ ಬೇಗ ಆಡು, ಆಡು ಬೇಗ ಆಡು. ಏನಾಗ್ದೆ ಕಿಂಗು? ವೆರಿ ಗುಡ್. ಇತ್ತಗೋ ಬೇಡವಾ? ಎಲ್ಲಿ ಆಡು, ಎಲ್ಲಿ ಆಡ್ಬಿಡು.
ಸರಿಯಾಗಿ ಕಾಡು ಬರ್ಲಿಲ್ವಾ? ಹಿಂಗ್ ಬಂತ ಎಲ್ಲಿ ಕಾಡು ಬಿಡೋದಾಗ? ನನ್ ಶೋ ಆಯ್ತು ಅದನ್ನೇ ಕಾಡ್ತಾ ಇದೀಯಾ? ಹರಿಯೋದಲ್ಲ, ಸುಟ್ಟಾಕ್ಬಿಡ್ತೀನಿ ಸುಟ್ಟಾಕ್ಬಿಡ್ತೀನಿ. ಆ ಕಾಡ್ತಾನೆ ಮಾಡ್ತೀನಿ ಈ ಸ್ಪೀಕರ್ ನನ್ಗೆ ಏನ್ ಮಾಡ್ತ ನಿಮಗ್ ಗೊತ್ತಿಲ್ಲ? ಅದ್ ಏನ್ ಮಾಡ್ತು ಅಂತ ನನ್ ಸಂಸಾರನೇ ಹಾಳು ಮಾಡ್ತಲ್ರಿ ಇದು. 7 ವರ್ಷ ನಮ್ ಮೂವರ್ಗೂ ವನವಾಸ ಶಿಕ್ಷೆ ಕೊಡ್ತಲ್ರಿ ಇದು, ನಿಮಗ್ ಗೊತ್ತಿಲ್ವಾ? ಅದೇನ್ ಹಿಡಿತುರಿ ನಿಮ್ ಬುದ್ಧಿಗೆ? 10 ದಿನ ಮನೇಲಿ ಇದ್ಬಿಡು ಅಂದ್ರೆ ಹೊರಗಡೆ ತಲೆ ಹಾಕೋಂಗಿಲ್ಲ. ಟೈಮ್ ಪಾಸ್ ಮಾಡೋದು ತಂದು ಆಡ್ತಾ ಇದ್ರೆ ನಿಮ್ಮಪ್ಪನ ಮೇಲೆ ಗಂಟೆ ನೋಯ್ತು. ಟೈಮ್ ಪಾಸ್ ಮಾಡ್ಬೇಕು ಅಂತಿದ್ರೆ ಹೋಗಿ ದೇವಸ್ಥಾನದಲ್ಲಿ ಕೂತು ಹರಿಕತೆ ಕೇಳ್ರಿ, ಸಿನಿಮಾ ನೋಡ್ರಿ, ಲಾಲ್ ಬಾಗ್ ನಲ್ಲಿ ನಿಂತ್ಕೊಂಡು ಮಕ್ಕಳು ಆಡೋದನ್ನ ನೋಡ್ರಿ. ನೀವು ಹಾಳಾಗಿ ಸಾಲ್ದು ಅಂತ ನನ್ ಮಗನ್ಗೂ ಯಾಕ್ರಿ ದುರಭ್ಯಾಸ ನಟಿಸ್ತಾ ಇದ್ದೀರಾ? ನಿಮ್ ನಾಚಿಕೆ ಮಾನ ಮರ್ಯಾದೆ. ಮುಸ್ರೆ ತೊಳ್ತಾನ ದುಡ್ಡಲ್ಲಿ 2 ಹೊತ್ತು ಅನ್ನ ತಿಂದಿದ್ದಕ್ಕೆ ಇವತ್ತಿನಿಂದ ಏನಾದ್ರೂ ಯಜಮಾನಿಯಾಗಿ ನನ್ನ ಬುದ್ಧಿಗೆ ಹೇಳಕ್ ಬಂದ್ರೆ ಕೊಂಡಾಕ್ಬಿಡ್ತೀನಿ. ಏನೋ ಸೂರಲ್ಲಿ ಸೂರ್ ಗಂಡನ ನನ್ ಗಂಡನ ಮೇಲೆ ಬಿಟ್ಟು ಒಳಗ್ ಮಳ್ಳಿ ಅನ್ಕೊಂತಿದ್ದೇನೆ. ಗರ್ತಿ ಸೊಪ್ಪಿ ಪಾಂಚಾಲಿ ನನ್ ಗಂಡನ್ ಕಂಡ್ರೆ ಕಣ್ಣೂರಿನೇನೆ ನಾವ್ ಚೆನ್ನಾಗ್ ಬದುಕ್ತಾರದು ಸಹಿಸಕ್ಕಾಗಲ್ವೇ ಚಾಂದಾಳಿ. ಇವತ್ತೇನಾರ ನಿನ್ ಗಂಡ ವಟಾರದೊಳಗೆ ಕಾಲಿಟ್ರೆ ಪೀಸ್ ಪೀಸ್ ಮಾಡಾಕ್ಬಿಡ್ತೀನಿ. ಏನಿದು ವಟಾರ ಅಂತ ಹೇಳ್ಕೊಂಡಿದ್ರ ಕುಸ್ತಿ ಅಕಾರ ಅಂತ ಹೇಳ್ಕೊಂಡಿದ್ರ ನೀವು? ಮೊದ್ಲಿ ಮನೆ ಕಾಲಿ ಮರ್ಸುತ್ತಾ ಏನ ನೋಡ್ತಾ ನಿಂತಿದ್ಯಾ? ಹೋಗ ಪೊಲೀಸ್ ಸ್ಟೇಷನ್ಗೆ, ನಮ್ಮ ಅಪ್ಪನ್ ಕೊಲೆ ಮಾಡಕ್ ಬಂದಿದ ಅಂತ ಕಂಪ್ಲೇಂಟ್ ಕೊಡೋದ. ಬಾಯ್, ನೀ ಏನಾಗತ್ತಿದ್ಯಾ ಹೇಳ್ದಾಗತ್ತೀನ? ನಾನು ಇರುವಾಗ ಪೊಲೀಸ್ ವಟಾರದೊಳಗೆ ಬರೋಣ ಅಂದೇನು? ನೋಡಮ್ಮ ತುಳಸಿ, ಆವತ್ ನಿನ್ ಗಂಡ ಜೈಲ್ಗೆ ಹೋದಾಗಲೇ ನಿನ್ ಮನೆ ಖಾಲಿ ಮಾಡಿಸ್ಬೇಕಂತಿದ್ದೆ. ಪಾಪ ಒಂಟಿ ಹೆಂಗ್ಸು ಕಷ್ಟ ಪಡ್ತಾಳಲ್ಲ ಅಂತ ನಿನ್ ಒಳ್ಳೆ ಗುಣ ನೋಡಿ ನಾನು ಸುಮ್ಮನಾದೆ ಗೊತ್ತಾ? ನಿನ್ನ ಗಂಡ ಕ್ಲಬ್ ನುಗ್ಗಿ ಗೂಂಡಾಗಿರಿ ಮಾಡಿದ್ದು ಅಲ್ಲದೆ ದುಡ್ಡೆಲ್ಲ ದೋಚ್ಕೊಂಡು ಅವ್ನ ಕೊಲೆ ಬೇರೆ ಮಾಡಕ್ ಹೋಗೋಣ. ನೋಡು ನೀನೇ ನೋಡು ಅವನಾಗಿರೋ ಪೊಜಿತೀನ. ಜೈಲಿನ ಬಂದ 2 ದಿನ ಆಗಿಲ್ಲ, ಮತ್ತೆ ಅವನ ಅಲ್ಲಿಗೆ ಕಳಿಸ್ಬೇಕಾ? ಅದಕ್ಕೆಲ್ಲ ಅವಕಾಶ ಕೊಡಬೇಡ. ಇನ್ನೊಂದು ವಾರದೊಳಗೆ ವಟಾರ ಖಾಲಿ ಮಾಡಬೇಕು, ಗೊತ್ತಾಯ್ತಾ? ಅದ್ ಮಾಡು, ನೀ ಹೋಗಮ್ಮ. ಏಯ್ ಹಲೋ, ಬೇರೆ ಏನು ನಿನ್ನ ಬೇಡಲಿಲ್ಲವ
ಬಂದ್ರೆ ಮನೆಗೆ ನಡಿ. ಇಲ್ಲಿಗೆ ಬಂದೆ ನಿಮ್ಮನ್ನ ಕರ್ಕೊಂಡು ಹೋಗುದು. ಬರ್ತೀನಿ ಬರ್ತೀರಾ ಬರ್ತೀರಾ ಅಂತಲೇ ಇಷ್ಟು ದಿವಸ ಸಹನೆಯಿಂದ ಕಾದಿದ್ದಾಯ್ತು. ಇವತ್ ನಿಮ್ಮನ್ನ ನನ್ನ ದಾರಿ ಕರ್ಕೊಂಡು ಹೋಗಕ್ ಬಂದಿದ್ದೀನಿ ನಡೀರಿ. ಏನಯ್ಯ ಸಂಸಾರ ತಾಪತ್ರ ಕ್ಲಬ್ ಅಲ್ಲಿ ಆಣಯ್ಯ. ಅಯ್ಯ ಬೃಹಸ್ಪತಿ ಸ್ವಲ್ಪ ತಡಿಯಯ್ಯ, ಹಾಳಾಗೋದಕ್ಕೆ ಯಾಕೆ ಅಷ್ಟಾತ್ರ ಪಡ್ತೀಯ? ಬೆಳಗ್ನಿಂದ ರಾತ್ರಿವರೆಗೆ ಬರೀ ಮುಂದಿರೋ ನಂಬರ್ಗಳನ್ನ ನೋಡ್ತಾ ಕೂತಿರ್ತಿರಲ್ಲ, ಆದ್ರೆ ಹಿಂದಿರೋ ಹೂಗಳ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ. ಈ ಹೂಗಳು ನಿಮ್ ಹೆಂಡತಿ ಮಕ್ಕಳಿದ್ದ ಹಾಗೆ, ದಿವಸದಲ್ಲಿ ಒಂದೆರಡು ಗಂಟೆ ಈ ಹೂಗಳ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ, ಪುಣ್ಯ ಕಟ್ಕೊಳ್ಳಿ. ಲೈ ಎಲ್ರ ಮುಂದೆ ಸುಮ್ಮನೆ ಮರ್ಯಾದೆ ತೆಗಿಬೇಡ, ಬರ್ತೀನಿ ಮನೆ ನೋಡಿ. ಮರ್ಯಾದೆ ಎಲ್ಲ ಹೋಯ್ತು ರೀ, ಇನ್ನೇನು ಬಾಕಿ ಉಳಿದಿಲ್ಲ. ನನಗೆ ನನ್ನ ಮಗು ಮನೆ ಉಳಿದ್ರೆ ಸಾಕಾಗಿದೆ, ನೀ ಉಳಿದ್ರೆ ಸಾಕಾಗಿದೆ. ಎದ್ದು ನಡೀರಿ ಮನೆಗೆ. ಯಾರು ಹೇಳ್ತಾ ಇರೋದು? ನೀನ್ ಹೇಳಿದ ಅರ್ಥ ಆಗಲ್ಲ. ನಾನ್ ನಿಮ್ಗೆ ಹೇಳ್ತಾ ಇರೋದು ಎದ್ದು ನಡೀರಿ ಮನೆಗೆ. ಆಡಪ್ಪ ಹೋಗಿ ಮನೆಗೆ. ಹೊಡೀರಿ ಬಡೀರಿ, ನಾನ್ ಸತ್ತು ಚಿಂತೆ ಇಲ್ಲ. ಈ ಹಾಳು ಕೊಂಪೆ ಸಹವಾಸ ಇವತ್ತೇ ನಿಮಗೆ ಕೊನೆಯಾಗಬೇಕು, ನಡೀರಿ. ನೀವು ಬರ್ತಾ ಕೂಡ ಇಲ್ಲಿಂದ ಹೋಗೋದಿಲ್ಲ, ನಾನು ಹೋಗೋದಿಲ್ಲ ರೀ ಮನೆಗೆ. ಹುಚ್ಚಿ, ನಿನ್ ಗಂಡ ನನ್ ಕೈ ವಶದಲ್ಲಿ, ನಿನ್ನಿಂದ ಏನು ಮಾಡೋಕ್ಕಾಗಲ್ಲ. ನಿನ್ನಂತ ಸಾವಿರಾರು ಹೆಣ್ಣು ಹುಟ್ಟು ಬಂದ್ರು ನನ್ನ ಏನು ಮಾಡೋಕ್ಕಾಗಲ್ಲ.